ಆತ್ಮೀಯರೇ, ಇವತ್ತು ಸಂಗೀತದ ಸ್ಮರಣೀಯರನ್ನ, ಶರಣ ಸಂಗೀತ ಸ್ಮರಣೀಯರನ್ನ ನೆನ ಸ್ಮರಣೆ ಮಾಡ್ತಕ್ಕಂಥ ಕಾರ್ಯಕ್ರಮದ ಎರಡನೇ ದಿನದ ಕಾರ್ಯಕ್ರಮ ಇವತ್ತು. ನಮ್ಗೆ ವಿಷಯ ಬಹಳ ಸಂತೋಷ ಅಂತ ಅಂದ್ರೆ, ಮೊದಲನೇ ದಿನದ ಕಾರ್ಯಕ್ರಮದಲ್ಲಿ ಅಂದ್ರೆ ಹೋದ ವಾರ ನಾವು ಬಸವರಾಜ್ ರಾಜಗುರುರವರ ಸ್ಮರಣೆಯನ್ನ ಮಾಡಿದ್ವಿ. ಈ ವಾರ ನಾವು ಸ್ಮರಣೆ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರ ಪ್ರಸಿದ್ಧ ಸಂಗೀತಗಾರರಾಗಿದ್ದಂಥವ್ರು, ರಂಗಭೂಮಿ ಮತ್ತು ವಚನ ಸಂಗೀತಕ್ಕೆ ಬಹುದೊಡ್ಡ ಕಾಣಿಕೆಯನ್ನು ಕೊಟ್ಟಿರ್ತಕ್ಕಂತ ಪಂಡಿತ ಸಿದ್ದರಾಮ ಜಂಬಲ್ದಿನ್ನಿಯವರ ಸ್ಮರಣೆಯನ್ನ ಮಾಡ್ತಾ ಇದ್ದೀವಿ. ಸಿದ್ದರಾಮ ಜಂಬಲ್ದಿನ್ನಿಯವರ ಈ ಸ್ಮರಣೆಯನ್ನ ಮಾಡೋದು ಅಂತ ಅಂದ್ರೆ, ನಿಜವಾಗ್ಲೂ ಕೂಡ ಬಸವರಾಜ ರಾಜಗುರು ಸಿದ್ದರಾಮ ಜಂಬಲ್ದಿನ್ನಿ ಅಂತ ಅಂದ್ರೆ ನಮ್ಮ ಗದಗಿನ ಪಂಚಾಕ್ಷರಿ ಗವಾಯಿಗಳವರ ಒಂದು ಪ್ರತಿರೂಪದಂತೆ ಅಂತ ನಾನು ಭಾವಿಸಿದ್ದೀನಿ. ಯಾಕಂದ್ರೆ ಅವರ ಗರಡಿಯಲ್ಲಿ, ಪಂಚಾಕ್ಷರಿ ಗವಾಯಿಗಳ ಗರಡಿಯಲ್ಲಿ ತಯಾರಾದಂತ ಎರಡು ಅದ್ಭುತ ರತ್ನಗಳು ಯಾವ್ದಾದ್ರು ಇದ್ರೆ ಅದು ಸಿದ್ದರಾಮ್ ಜಂಬಲ್ದಿನ್ನಿ ಮತ್ತು ಪಂಡಿತ್ ಬಸವರಾಜ್ ರಾಜಗುರುರವರು. ಇವತ್ತು ನಮ್ಗೆ ಬಸವರಾಜ್ ರಾಜಗುರುರವರು ಕೊಟ್ಟಂತ ವಿಚಾರಗಳನ್ನ, ಕೊಟ್ಟಿರ್ತಕ್ಕಂಥ ಕಾಣಿಕೆಯನ್ನ ನಾವೆಲ್ಲರೂ ಕೂಡ ಹೋದ ವಾರ ಸಂಗೀತ ಕಟ್ಟಿಯವರು, ಮುದ್ದು ಮೋಹನ್ ರವರು ಇವರೆಲ್ಲರೂ ಕೂಡ ನಾವು ಮುಂದೆ ತೆರೆದಿಟ್ರು. ಈ ವಾರ ನಮ್ಗೆ ಅವರ ನೇರ ಶಿಷ್ಯರಾಗಿದ್ದಂಥವ್ರು, ಪಂಡಿತ್ ಜಂಬಲ್ದಿನಿಯವರ, ಸಿದ್ದರಾಮ್ ಜಂಬಲ್ದಿನಿಯವರ ನೇರ ಶಿಷ್ಯರಾಗಿದ್ದಂತಹ ಸನ್ಮಾನ್ಯ ನರಸಿಂಹಲು ಒಡವಾಟಿಯವರು ಇವತ್ತು ನಮ್ಮ ಜೊತೆ ಇದ್ದಾರೆ. ನರಸಿಂಹಲು ಒಡವಾಟಿಯವರು ಅಂತ ಅಂದ್ರೆ ನಿಜವಾಗ್ಲೂ ಕೂಡ ನಮಗೆ ಸಂತೋಷ ಏನು ಅಂತ ಅಂದ್ರೆ, ನರಸಿಂಹಲು ಒಡವಾಟಿಯವರು ಈ ನಾಡು ಕೊಂಡಂತ, ದೇಶ ಕೊಂಡಂತ ಅದ್ಭುತವಾದಂತಹ ಹಿಂದೂಸ್ತಾನಿಯ ಸಂಗೀತಜ್ಞರು. ಯಾಕೆ ಸಂಗೀತಜ್ಞರು ಅಂತ ಹೇಳ್ತೀನಿ ಅಂತ ಅಂದ್ರೆ, ಅವರು ಕ್ಲಾರಿನೇಟ್ ವಾದನದಲ್ಲೂ ಬಹಳ ಸಿದ್ಧಹಸ್ತರು, ಅದೇ ರೀತಿಯಾಗಿ ಗಾಯನದಲ್ಲೂ ಕೂಡ ಸಿದ್ಧಹಸ್ತರು. ಅವರ ಮನೆಯಲ್ಲಿ ಅವರ ಮಗಳಾಗಿರ್ಬೋದು, ಮಗ, ಎಲ್ಲರೂ ಕೂಡ ಸಂಗೀತಕ್ಕೋಸ್ಕರನೇ ತಮ್ಮನ್ನು ತಾವು ಸಮರ್ಪಿಸ್ಕೊಂಡಂಥವ್ರು ಪಂಡಿತ್ ನರಸಿಂಹಲು ಒಡವಾಟಿಯವರು. ನರಸಿಂಹಲು ಒಡವಾಟಿಯವರು ಇವತ್ತು ಮಹಾದೇವಯ್ಯನವರು ಇಲ್ಲಿದ್ದಾರೆ, ಲಂಡನ್ನ ಮಹಾದೇವಯ್ಯನವರು. ಪಂಡಿತ್ ನರಸಿಂಹಲು ಒಡವಾಟಿಯವರು ಮಹಾದೇವಯ್ಯನವರ ಮನೆಯಲ್ಲಿ ಕೂಡ ಅವರ ಕ್ಲಾರಿನೇಟ್ ವಾದನವನ್ನ ಮಾಡಿದರು. ಅವರು 1987ರಲ್ಲಿ ಲಂಡನ್ಗೆ ಮ್ಯಾಂಚೆಸ್ಟರ್ನಲ್ಲಿ ನಡೆದಂಥ ವಿಶ್ವಕನ್ನಡ ಸಮ್ಮೇಳನಕ್ಕೆ ಹೋದಾಗ ವಿಠಲ್ ಮೂರ್ತಿಯವರು, ಅವರು ಎಲ್ಲರೂ ಮಹಾದೇವಯ್ಯನವರ ಮನೆಯಲ್ಲಿ ಉಳ್ಕೊಂಡಾಗ ಅವ್ರ ಮನೆಯಲ್ಲಿ ಇವ್ರಿಗೆ ಒಡವಾಟಿಯವರು ಕೂಡ ಉಳ್ಕೊಂಡು ಆ ಕಾರ್ಯಕ್ರಮವನ್ನು ನೀಡಿದರು. ಲಂಡನ್ನ ಮ್ಯಾಂಚೆಸ್ಟರ್ನಲ್ಲಿ ಬಹಳ ಅದ್ಭುತವಾದ ಕಾರ್ಯಕ್ರಮ ಒಡವಾಟಿಯವರದ್ದಾಗಿತ್ತು. ಅಂತಹ ಒಬ್ಬ ದೊಡ್ಡ ಸಂಗೀತ ವೃತ್ತಿಯ ಅಕಾಡೆಮಿಯ ಅಧ್ಯಕ್ಷ ಆಗಿ ಬಹಳ ದೊಡ್ಡ ಕೆಲಸವನ್ನು ಮಾಡಿದಂಥವ್ರು ಸನ್ಮಾನ್ಯ ನರಸಿಂಹಲು ಒಡವಾಟಿಯವರು. ನರಸಿಂಹಲು ಒಡವಾಟಿಯವರು ಈಗಾಗಲೇ ಕಾರ್ಯಕ್ರಮದಲ್ಲಿ ಬಂದಿದ್ದಾರೆ. ಅವರು ಈಗ ದಯಮಾಡಿ ಉಪಸ್ಥಿತರಾಗ್ಬೇಕು ಸರ್, ಕುರ್ಚಿ ಒಳಗಡೆಯಿಂದ ವಿನಂತಿಸ್ಕೊಳ್ತಾ. ಈಗ ಇವತ್ತಿನ ಕಾರ್ಯಕ್ರಮದಲ್ಲಿ ಈಗಾಗಲೇ ಈ ನಾಡಿನ ಪ್ರಸಿದ್ಧ ಸಂಗೀತ ತಜ್ಞರಾಗಿರ್ತಕ್ಕಂಥ ಕುಮಾರ್ ಕಣಿವೆಯವರು, ಕುಮಾರ್ ಕಣಿವೆಯವರು ಈಗಾಗಲೇ ನಮ್ಮ ಸ್ಕ್ರೀನ್ ಮೇಲಿದ್ದಾರೆ. ಹಾಗೇನೆ ಸೂಗುರೇಶ್ ಎಸ್ಕೆಯಾಳ್ ನರಸಿಂಹಲು ಒಡವಾಟಿಯವರ ಜೊತೆಯಲ್ಲಿ, ಅವರ ಅಂದರೆ ನಮ್ಮ ಪಂಡಿತ್ ಸಿದ್ದರಾಮ್ ಜಂಬಲ್ದಿನಿಯವರ ಶಿಷ್ಯರ ಶಿಷ್ಯರಾಗಿ ಸೂಗುರೇಶ್ ಎಸ್ಕೆಯಾಳ್ರವರು, ಅವರು ಕೂಡ ರಾಯಚೂರಿನವರೇನೆ. ಈಗಾಗಲೇ ನಾಡಿನಾದ್ಯಂತ ಹಲವಾರು ಉತ್ಸವಗಳಲ್ಲಿ ಭಾಗವಹಿಸಿಕಂತ ಸನ್ಮಾನ್ಯ ಸೂಗುರೇಶ್ ಎಸ್ಕೆಯಾಳ್ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಮತ್ತು ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿದು ಕೆಲವು ಮಾತುಗಳನ್ನ ಆಡ್ತಕ್ಕಂಥ ಉಷಾ ಕಿರಣ್ರವರು, ಡಾಕ್ಟರ್ ಉಷಾ ಕಿರಣ್ರವರು ನಮ್ಮ ಜೊತೆ ಇದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಇವತ್ತು ಮಾರ್ಗದ ಮಲ್ಲಪ್ಪನವರ ದತ್ತಿ, ಮಾರ್ಗದ ಮಲ್ಲಪ್ಪನವರು ಈ ನಾಡು, ಈ ದೇಶ ಕಂಡಂಥ ಒಬ್ಬ ಸಹೃದಯಿ ರಾಜಕಾರಣಿಯಾಗಿದ್ದಂಥವ್ರು, ಹಿಂದೆ ಈ ರಾಜ್ಯದ ಆರೋಗ್ಯ ಸಚಿವರಾಗಿದ್ದಂಥವ್ರು, ಬೀರೂರಿನಲ್ಲಿ ಇದ್ದಂಥವ್ರು. ನಾನು ಮತ್ತೆ ಚನ್ನಬಸಪ್ಪನವರು ಅಮೃತ ನಿಧಿ ಹಣವನ್ನ ಅಂದ್ರೆ ಒಂದೊಂದು ರೂಪಾಯಿ ಮನೆಗೊಂದು ಒಂದು ರೂಪಾಯಿನ ಕಲೆಕ್ಟ್ ಮಾಡಕ್ ಹೋದಾಗ ಗುರು ಚನ್ನಬಸಪ್ಪನ ನಾನು ಇಬ್ರು ಕೂಡ ಸನ್ಮಾನ್ಯ ಮಾರ್ಗದ ಮಲ್ಲಪ್ಪನವ್ರ ಮನೆಗೆ, ಹಾಗೇನೆ ಬೀರೂರಿನಲ್ಲಿ ಅವ್ರ ಮನೆಗೆ ಹೋಗಿದ್ವಿ, ಹಾಗೇನೆ ಬೀರೂರಿನಲ್ಲಿ ರುದ್ರಪ್ಪನವ್ರ ಮನೆಗೆ ಹೋಗಿದ್ವಿ, ಅವರಿಬ್ರು ಮನೆಗೂ ಕೂಡ ಹೋಗಿದ್ವಿ. ಬಹಳ ಸಹೃದಯ ಮನೆತನದವರು ಅಂತವರು ಸನ್ಮಾನ್ಯ ಮಾರ್ಗದ ಮಲ್ಲಪ್ಪನವರು. ಮಾರ್ಗದ ಮಲ್ಲಪ್ಪ ಒಬ್ಬ ರಾಜಕಾರಣಿ ಆಗಿರಲಿಲ್ಲ, ಒಬ್ಬ ಮಾನವೀಯ ಮೌಲ್ಯಗಳ ಆದರ್ಶ ಸಮಾಜ ಸೇವಕರಾಗಿದ್ದಂಥವ್ರು ಸನ್ಮಾನ್ಯ ಮಾರ್ಗದ ಮಲ್ಲಪ್ಪನವರು. ಅವ್ರ ಮಗ ವಿಶ್ವನಾಥ್ ಅವರು ಈ ದತ್ತಿಯನ್ನ ಸ್ಥಾಪಿಸಿದ್ದಾರೆ. ಆ ದತ್ತಿ ಸಂಬಂಧವಾಗಿ ಕೆಲವು ಮಾತುಗಳನ್ನ ಉಷಾ ಕಿರಣ್ ಅವರು ಆಡ್ತಾರೆ. ಅವ್ರ ಮಗಳು ಕವಿತಾ ಅವರು ಕೂಡ ಈಗಾಗಲೇ ಬಂದಿರಬಹುದು, ಜಾಯಿನ್ ಆಗಿರಬಹುದು. ಕವಿತಾ ಅವರು ಕೂಡ ಬಂದಿರ್ತಾರೆ, ಅವ್ರಿಗೂ ನಾನು ಸ್ವಾಗತವನ್ನ ಬಯಸ್ತಾ, ಅವರ ಸೊಸೆ ಕವಿತಾ ಅವರು ಕೂಡ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಆತ್ಮೀಯರೇ, ಈಗ ಕಾರ್ಯಕ್ರಮದ ಪ್ರಾರಂಭದಲ್ಲಿ
ನಾನು ಒಂದು ವಿನಂತಿಯನ್ನು ಮಾಡ್ಕೋಬಹುದಾ ಅಂತ ಕಣಿವೆಯವ್ರನ್ನ, ನಾನು ಬೇರೆಯವ್ರಿಗೆ ಯಾಕೆ ಕೇಳೋದು, ಒಂದು ಪ್ರಾರಂಭದಲ್ಲಿ ಒಂದು ವಚನ ಹಾಡ್ಬೋದಾ ಸರ್? ಆಗ್ಲಿ ಸರ್, ಖಂಡಿತ ಖಂಡಿತ ಸರ್. ಭಕ್ತಿ ಸುಭಾಷಯ ನುಡಿಯನು ನುಡಿವೆ, ಭಕ್ತಿ ಸುಭಾಷಯ ನುಡಿಯನು ನುಡಿವೆ, ನುಡಿದಂತೆ ನಡೆವೆ, ನುಡಿದಂತೆ ನಡೆವೆ. ಭಕ್ತಿ ಸುಭಾಷಯ ನುಡಿಯನು ನುಡಿವೆ, ಭಕ್ತಿ ಸುಭಾಷಯ ನುಡಿಯನು ನುಡಿವೆ, ನುಡಿದಂತೆ ನಡೆವೆ, ನುಡಿದಂತೆ ನಡೆವೆ, ನುಡಿದಂತೆ ನಡೆವೆ. ನಡೆಯೊಳಗೆ ನುಡಿಯ ಪೂರೈಸುವೆ, ನಡೆಯೊಳಗೆ ನುಡಿಯ ಪೂರೈಸುವೆ, ನಡೆಯೊಳಗೆ ನುಡಿಯ ಪೂರೈಸುವೆ. ಮೇಲೆ ತೂಗುವ ತ್ರಾಸು ಕಟ್ಟಳೆ ನಿಮ್ಮ ಕೈಯಲ್ಲಿದೆ, ಮೇಲೆ ತೂಗುವ ತ್ರಾಸು ಕಟ್ಟಳೆ ನಿಮ್ಮ ಕೈಯಲ್ಲಿದೆ. ಒಂದು ಜವೆ ಕೊರತೆಯಾದರೆ, ಒಂದು ಜವೆ ಕೊರತೆಯಾದರೆ, ಎನ್ನನತ್ತಿನಿ ಎದ್ದು ಹೋಗು, ಎನ್ನನತ್ತಿನಿ ಎದ್ದು ಹೋಗು, ಕೂಡದ ಸಂಗಮ ದೇವಾ ದೇವಾ, ಕೂಡಲ ಸಂಗಮ ದೇವಾ ದೇವಾ. ಭಕ್ತಿ ಸುಭಾಷಯ ನುಡಿಯನು ನುಡಿವೆ, ನುಡಿದಂತೆ ನಡೆವೆ, ನುಡಿದಂತೆ ನಡೆವೆ. ನಡೆಯೊಳಗೆ ನುಡಿಯ ಪೂರೈಸುವೆ, ನಡೆಯೊಳಗೆ ನುಡಿಯ ಪೂರೈಸುವೆ, ಮೇಲೆ ತೂಗುವ ಕೊರತೆಯಾದಡೆ, ಒಂದು ಜವೆ ಕೊರತೆಯಾದಡೆ, ಎನ್ನನತ್ತಿನಿ ಎದ್ದು ಹೋಗು, ಎನ್ನನತ್ತಿನಿ ಎದ್ದು ಹೋಗು, ಕೂಡಲ ಸಂಗಮ ದೇವಾ ದೇವಾ, ಕೂಡಲ ಸಂಗಮ ದೇವಾ ದೇವಾ. ಭಕ್ತಿ ಸುಭಾಷಯ ನುಡಿಯನು ನುಡಿವೆ, ಭಕ್ತಿ ಸುಭಾಷಯ ನುಡಿಯನು ನುಡಿವೆ,
ನುಡಿದಂತೆ ನಡೆವೆ, ನುಡಿದಂತೆ ನಡೆವೆ, ನುಡಿದಂತೆ ನಡೆವೆ, ನುಡಿದಂತೆ ನಡೆವೆ, ನುಡಿದಂತೆ ನಡೆವೆ. ಧನ್ಯವಾದ ಗುರು ಕುಮಾರ್. ಕುಮಾರ್ ಅವರ ಸಂಗೀತ ಕೇಳೋದು ಅಂದ್ರೆ ನಿಜವಾಗ್ಲೂ ಕೂಡ ಮನಸ್ತುಂಬಿ ಬರುತ್ತದೆ. ಯಾಕಂದ್ರೆ ನಾನು ಕಳೆದ ಒಂದೂವರೆ ವರ್ಷಗಳಿಂದ ನಿರಂತರವಾಗಿ ಕುಮಾರ್ ಕಣಿವೆಯವರ ಗೀತೆಗಳನ್ನ ಅಂದ್ರೆ ವಚನಗಳನ್ನ ಕೇಳ್ತಾ ಇದ್ದೀನಿ. ಅವರ ಪ್ರತಿದಿನ ಬರ್ತಾ ಇರ್ತಕ್ಕಂಥ ಕಾರ್ಯಕ್ರಮಗಳಲ್ಲಿ, ವಿಶೇಷ ಪ್ರಜಾವಾಣಿನಲ್ಲಿ ಅವರು ಮತ್ತೆ ಬಸವರಾಜ ಸಾದರ್ ಅವರು ಬಹಳ ಅದ್ಭುತವಾದಂತ ಕಾರ್ಯಕ್ರಮವನ್ನ ದಿನನಿತ್ಯ ನಮ್ಮ ಶ್ರೋತೃಗಳಿಗೆ ನೀಡ್ತಾ ಇದ್ದಾರೆ. ಧನ್ಯವಾದಗಳು ಕುಮಾರ್ ಕಣಿವೆಯವರು. ಈಗ ಎಲ್ಲರಿಗೂ ಸ್ವಾಗತವನ್ನ ಬಯಸ್ತಾ ಇದ್ದಾರೆ ಶರಣ ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿಗಳಲ್ಲಿ ಒಬ್ಬರಾಗಿರ್ತಕ್ಕಂತ ಡಾಕ್ಟರ್ ಮಂಜುನಾಥ್ ಅವರು. ಅಲ್ಲ ಮೈಕ್ ಆನ್ ಮಾಡ್ಕೋ, ಮ್ಯೂಟ್ ಆಗಿದೆ, ಮ್ಯೂಟ್ ಆಗಿದೆ, ಮ್ಯೂಟ್ ಆಗಿದೆ. ಮಾತಾಡಿ. ಇಲ್ಲ ಮ್ಯೂಟ್ ಆಗಿದೆಯಪ್ಪ. ಇಲ್ಲ ಮ್ಯೂಟ್ ಆಗಿರ್ತಾನೆ. ಬಿಡು ಆತ್ಮೀಯರೇ, ತಾಂತ್ರಿಕವಾಗಿ ಏನೋ ಸಮಸ್ಯೆ ಆಗ್ತಾ ಇದೆ ಅವ್ರಿಗಲ್ಲಿ. ಪರವಾಗಿಲ್ಲ, ನಾನು ಮೊದಲು ಕೆಲವು ಮಾತುಗಳನ್ನ ನಾನು ಆಶಯ ಭಾಷಣದ ಮಾತುಗಳನ್ನ ಮೊದಲೇ ಆಡೋದಕ್ಕೆ ಇಷ್ಟಪಡ್ತೀನಿ, ಯಾಕಂದ್ರೆ ಸ್ವಾಗತವನ್ನ ಮಾಡಿ. ಇವತ್ತು ಸಿದ್ದರಾಮ್ ಜಂಬಲ್ದಿನಿ ಅವರು ಈ ನಾಡಿಗೆ ಕೊಟ್ಟಿರ್ತಕ್ಕಂಥ ಕಾಣಿಕೆ ಬಹಳ ದೊಡ್ಡದು. ವಿಶೇಷವಾಗಿ ಸಿದ್ದರಾಮ್ ಜಂಬಲ್ದಿನಿ ಅವರ ಶಿಷ್ಯರಾಗಿ ಚಂದ್ರಶೇಖರ ಪುರಾಣಿಕ್ ಮಠ ಅವರು, ವಿಶ್ವೇಶ್ವರ ಹಿರೇಮಠ್ ಅವರು, ನರಸಿಂಹಲು ವಡಭಾಟಿಯವರು, ಜಯಲಕ್ಷ್ಮಿ ಶಾಸ್ತ್ರಿ ಅವರು, ಶಾಂತಾ ಚಲ್ಲ ಅವರು, ಎಂ ಚಂದ್ರಶೇಖರ ಅವರು, ಸೋಮಶೇಖರ ಹಾದರಗಿ ಅವರು, ಮೀರಾ ಗೋಳಿಕೇರಿ ಅವರು, ಸೀತಾ ಮುಲ್ಕಿ ಅವರು, ಹೀಗೆ ಸುಮಾರು 25ಕ್ಕೂ ಹೆಚ್ಚು ಜನ ಬಹಳ ಪ್ರಸಿದ್ಧರಾಗಿರ್ತಕ್ಕಂಥ, ಇದೇ ರಾಜ್ಯದಲ್ಲಿ ಪ್ರಸಿದ್ಧರಾಗಿರ್ತಕ್ಕಂಥವ್ರು, ದೇಶದಲ್ಲಿ ಪ್ರಸಿದ್ಧರಾಗಿರ್ತಕ್ಕಂಥ ಸಂಗೀತಗಾರರುಗಳಿದ್ದಾರೆ. ಹಾಗೇನೇ ಅವರ ಶಿಷ್ಯಂದ್ರಗಳು, ಅವರ ಶಿಷ್ಯಂದ್ರಗಳು ಕೂಡ ನಾನು ನೂರಾರು ಸಂಖ್ಯೆಯಲ್ಲಿ ತಯಾರಾಗಿದ್ದಾರೆ. ಈಗ ನರಸಿಂಹಲು ವಡಭಾಟಿ ಅವರ ಶಿಷ್ಯರೇ ನೂರಾರು ಸಂಖ್ಯೆಯಲ್ಲಿದ್ದಾರೆ. ಹೀಗಾಗಿ ಸಿದ್ದರಾಮ್ ಜಂಬಲ್ದಿನಿ ಅವರ ಶಿಷ್ಯ ಪರಂಪರೆ ಕೂಡ ಬಸವರಾಜ ರಾಜಗುರು ಅವರ ಶಿಷ್ಯ ಪರಂಪರೆಯಂತೆ ಇಡೀ ಕರ್ನಾಟಕದಾದ್ಯಂತ ವ್ಯಾಪಿಸಿದೆ. ಇವತ್ತು ನನಗೆ ಬಹಳ ಸಂತೋಷ ಅಂದ್ರೆ ಈ ಕಾರ್ಯಕ್ರಮದಲ್ಲಿ ಸುಭಾಷ್ ಏಣಿಗೆ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಸುಭಾಷ್ ಏಣಿಗೆ ಅವರು ನನ್ಗೆ ಯಾಕೆ ಮುಖ್ಯ ಆಗ್ತಾರೆ ಅಂತ ಅಂದ್ರೆ, ಸುಭಾಷ್ ಏಣಿಗೆ ಅವರ ಕಂಪನಿನಲ್ಲಿ ಅಂದ್ರೆ ಏಣಿಗೆ ಬಾಳಪ್ಪನವರ ಮಗ ಸುಭಾಷ್ ಏಣಿಗೆ ಅವರು, ಏಣಿಗೆ ಬಾಳಪ್ಪನವ್ರ ಕಂಪನಿನಲ್ಲಿ ಸುಮಾರು ವರ್ಷಗಳಲ್ಲಿ ಕಾಲ ಅಲ್ಲಿ ಇದ್ದಂತ ಸಿದ್ದರಾಮ್ ಜಂಬಲ್ದಿನಿ ಅವರು ಅನೇಕ ನಾಟಕಗಳಿಗೆ, ಬಸವೇಶ್ವರ ನಾಟಕ ಸೇರಿದಂತೆ ಅನೇಕ ನಾಟಕಗಳಿಗೆ ಸಂಗೀತ ಸಂಯೋಜನೆಯನ್ನ ಮಾಡಿದ್ದಾರೆ. ಹಲೋ, ಸಂಗೀತ ಸಂಯೋಜನೆಯನ್ನ ಮಾಡಿದ್ದಾರೆ. ಓಕೆ, ಸಂಗೀತ ಸಂಯೋಜನೆಯನ್ನ ಮಾಡಿದ್ದಾರೆ. ಇಂತಹ ಮಹಾನ್ ಚೇತನವನ್ನ ಏಣಿಗೆ ಬಾಳಪ್ಪನವರೇ ಒಂದು ದೊಡ್ಡ ನಮ್ಗೆಲ್ಲ ಒಂದು ಚೈತನ್ಯ ಶಕ್ತಿ. ಅಂಥವರ ಕಂಪನಿನಲ್ಲಿ ಸಿದ್ದರಾಮ್ ಜಂಬಲ್ದಿನಿ ಅವರು
ಅವರ ಬಸವೇಶ್ವರನ ಪಾತ್ರ ಮಾಡಿದಾಗ ಅಲ್ಲಿ ಇಡೀ ನಾಡಲ್ಲಿ ಅಂದ್ರೆ ಉತ್ತರ ಕರ್ನಾಟಕದಲ್ಲಿ ಆ ಕಾಲದಲ್ಲಿ ಬಸವೇಶ್ವರನ ಫೋಟೋ ಅಂದ್ರೆ ಏಣಗಿ ಬಾಳಪ್ಪನ ಅವ್ರ ಫೋಟೋ ಇಟ್ಕೊಂಡು ಜನ ಪೂಜೆ ಮಾಡ್ತಾ ಇದ್ರು. ಬಸವಣ್ಣ ಅಂದ್ರೆ ಅವರೇ ಅಂತ ಅಂದ್ರೆ ಅಷ್ಟರ ಮಟ್ಟಿಗೆ ಅವರ ನಾಟಕ ಪ್ರಖ್ಯಾತಿ ಆಗಿತ್ತು. ಅದರಲ್ಲಿ ಬರ್ಸ್ದಂತ ವಚನಗಳಿಗೆ ಸಂಗೀತ ಸಂಯೋಜನೆಯನ್ನ ಮಾಡಿದಂಥವ್ರು ಸನ್ಮಾನ್ಯ ಸಿದ್ದರಾಮ್ ಜಂಬಲ್ಜಿನಿ ಅವರು. ಅವರ ಶ್ರೀಮತಿ ತಾರಕ ಅವರು ಅವರು ಮತ್ತೆ ಸಿದ್ದರಾಮ್ ಜಂಬಲ್ಜಿನಿ ಇವರು ಇಬ್ರು ಕೂಡ ನಮ್ಮ ಆ ಒಂದು ಏಣಿಗೆಯವರ ಶಾಲೆಯಲ್ಲಿ ಇದ್ಕೊಂಡು ಅನೇಕ ಶಿಷ್ಯರನ್ನ ತಯಾರು ಮಾಡಿದ್ರು. ಅದರಲ್ಲಿ ನಮ್ಮ ಸುಭಾಷ್ ಕೂಡ ಒಬ್ರು, ಅವ್ರ ಹತ್ರನೇ ಕಲ್ತಿರೋದು ಸುಭಾಷ್ ಕೂಡ. ನಾನು ಹೀಗೆ ನಮ್ಗೆ ಬಹಳ ಸಂತೋಷ ಇವತ್ತು ಸುಭಾಷ್ ಅವ್ರು ಕೂಡ ನಮ್ಮ ವೀಕ್ಷಕರಂದಲ್ಲಿ ಅವರು ಕೂಡ ಇದ್ದಾರೆ. ಧನ್ಯವಾದ, ಸ್ವಾಗತ ನಿಮ್ಗೆ ಸುಭಾಷ್. ಈಗ ಡಾಕ್ಟರ್ ಮಂಜುನಾಥ್ ಅವರಿಂದ ದಯವಿಟ್ಟು ಶುರು ಮಾಡಿ. ಸ್ವಾಗತ ಎಲ್ಲರಿಗೂ. ಶರಣ ಶರಣಾರ್ಥಿಗಳು, ದಯವಿಟ್ಟು ಕ್ಷಮಿಸಿ, ಸ್ವಲ್ಪ ತಾಂತ್ರಿಕ ತೊಂದರೆಯಿಂದಾಗಿ ಸ್ವಾಗತ ಭಾಷಣ ಸ್ವಲ್ಪ ತಡವಾಗಿ ಮಾಡ್ತಾ ಇದ್ದೀನಿ. ಆತ್ಮೀಯರೇ, ನಿಮ್ಗೆಲ್ಲ ತಿಳಿದಿರ್ತಕ್ಕಂತೆ ಅಖಿಲ ಭಾರತ ಸಣ್ಣ ಸಾಹಿತ್ಯ ಪರಿಷತ್ತು ಅದರ ಬೆಂಗಳೂರು ಘಟಕ ಮತ್ತು ಬಸವ ಅಂತಾರಾಷ್ಟ್ರೀಯ ಪ್ರತಿಷ್ಠಾನ ಲಂಡನ್, ಈ ಎರಡು ಸಂಸ್ಥೆಗಳು ಕಳೆದ ಒಂದು ತಿಂಗಳಿನಿಂದ ಈ ಕರೋನಾ ಸಮಯದಲ್ಲಿ ನಮಗೆ ಮನಸ್ಸಿಗೆ ಸ್ವಲ್ಪ ಮಾನಸಿಕವಾಗಿ ನೆಮ್ಮದಿನ ನೋಡಬೇಕು ಅಂತ ಒಂದು ಉದ್ದೇಶ ಇಟ್ಕೊಂಡು ಅನೇಕ ತರಹದ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ಕೊಂತ ಬಂದಿದೆ. ಈಗಾಗಲೇ 14 ದಿವಸಗಳ ಕಾಲ ವಚನ ದತ್ತಿ ಉಪನ್ಯಾಸಗಳನ್ನ ನಡೆಸ್ಕೊಂಡು ಮುಗಿಸಿ ಈಗ ಕಳೆದ ವಾರದಿಂದ ಖ್ಯಾತ ಹಿಂದೂಸ್ತಾನಿ ಗಾಯಕರ ಸ್ಮರಣೆಯನ್ನ ಮಾಡೋ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದೆ. ಈಗಾಗಲೇ ಕಳೆದ ಶನಿವಾರ ಖ್ಯಾತ ಹಿಂದೂಸ್ತಾನಿ ಗಾಯಕರಾದಂತ ಬಸವರಾಜ ರಾಜುಗುರುರವರ ಸ್ಮರಣೆ ಕಾರ್ಯಕ್ರಮವನ್ನ ನಡೆಸಿ ಈಗ ಇಂದು ಎರಡನೇದಾಗಿ ಇನ್ನು ಮತ್ತೋರ್ವ ಖ್ಯಾತ ಹಿಂದೂಸ್ತಾನಿ ಗಾಯಕರಾದಂತ ಕರ್ನಾಟಕ ಕಲಾತಿಲಕ ಶ್ರೀ ಸಿದ್ದರಾಮ ಜಂಬಲ್ಜಿನ್ನಿ ರವರ ಸ್ಮರಣೆ ಕಾರ್ಯಕ್ರಮವನ್ನ ಇಂದು ಹಮ್ಮಿಕೊಂಡಿದ್ದಾರೆ. ಇಂದಿನ ಈ ಕಾರ್ಯಕ್ರಮದ ನೇತೃತ್ವವನ್ನ ವಹಿಸತಕ್ಕಂತ ನಮ್ಮೆಲ್ಲರ ಹಿರಿಯರು ಪೂಜ್ಯರು ಆದಂತ ಅಖಿಲ ಭಾರತ ಸಣ್ಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಆದಂತ ಡಾಕ್ಟರ್ ಗೋರು ಚನ್ನಬಸಪ್ಪನವರನ್ನ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ಇಂದಿನ ಕಾರ್ಯಕ್ರಮದಲ್ಲಿ ವಿಶೇಷ ಪ್ರಧಾನ ಭಾಷಣವನ್ನ ಮಾಡೋದಕ್ಕೆ ಆಗಮಿಸಿರ್ತಕ್ಕಂತ ಖ್ಯಾತ ಗಾಯಕರು ಅಂದ್ರೆ ನನಗೆ ತಿಳಿದ ಮಟ್ಟದಂತೆ ಅವರು ಸ್ಯಾಕ್ಸೋಫೋನ್ ವಾದಕರು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕಂತ ಕರ್ನಾಟಕ ಸಂಗೀತ ಮತ್ತು ನೃತ್ಯ ಅಕಾಡೆಮಿಯ ಮಾಜಿ ಅಧ್ಯಕ್ಷರು ಆದಂತ ಡಾಕ್ಟರ್ ಪಂಡಿತ್ ನರಸಿಂಹಲು ಒಡವಟ್ಟಿ ಅವರು ಇಂದು ನಮ್ಮನಿಗೆ ಇದ್ದಾರೆ. ಅವರನ್ನು ಸಹ ಶರಣ ಸಾಹಿತ್ಯ ಪರಿಷತ್ತು ಮತ್ತು ಬಸವ ಅಂತಾರಾಷ್ಟ್ರೀಯ ಪ್ರತಿಷ್ಠಾನದ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆಯೇ ಇಂದಿನ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಈಗಾಗಲೇ ತಮ್ಮ ಸುಶ್ರಾವ್ಯ ಕಂಠದ ಮೂಲಕ ವಚನವನ್ನ ಪ್ರಾರಂಭವಾಗಿ ಮಾಡಿದಂತ ಶ್ರೀ ಕುಮಾರ ಕಣಿವೆರವರು, ಹಾಗೆಯೇ ಮತ್ತೋರ್ವ ಪ್ರಸಿದ್ಧ ಗಾಯಕರಾದಂತ ಶ್ರೀ ಸುಗುರೇಶ್ ಅಸ್ತಿಯಾಳ್ರವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರನ್ನು ಸಹ ಈ ಎರಡೂ ಸಂಸ್ಥೆಗಳ ಪರವಾಗಿ ಹಾಗೂ ನಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಖ್ಯಾತ ಶರಣ ಚಿಂತಕರಾದಂತ ಡಾಕ್ಟರ್ ಉಷಾ ಕಿರಣ್ ರವರು ಸಹ ಭಾಗವಹಿಸಿದ್ದಾರೆ. ಅವರನ್ನು ಸಹ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಮತ್ತೆ ಈಗಾಗಲೇ ತಿಳಿದಂತೆ ಈ ಕಾರ್ಯಕ್ರಮವನ್ನ ನಡೆಸ್ತಾ ಇರ್ತಕ್ಕಂತ ಬಸವ ಅಂತಾರಾಷ್ಟ್ರೀಯ ಪ್ರತಿಷ್ಠಾನದ ಅಧ್ಯಕ್ಷರಾದಂತ ಡಾಕ್ಟರ್ ಮಹಾದೇವನ್ ಅವರು ಲಂಡನ್ ನಿಂದ ಪ್ರತಿ ದಿವಸ ತಪ್ಪದೇ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇಂದು ಸಹ ಅವರು ಭಾಗವಹಿಸಿದ್ದಾರೆ ಈ ಇಳಿ ವಯಸ್ಸಿನಲ್ಲಿ ಸಹ. ಅವರನ್ನು ಸಹ ಆತ್ಮೀಯವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಹಾಗೂ ಈ ಕಾರ್ಯಕ್ರಮದ ರೂವಾರಿಗಳು ಹಾಗೂ ಇಂದು ಈ ಕಾರ್ಯಕ್ರಮದ ಆಶಯ ಭಾಷಣವನ್ನ ನೀಡಿದಂತ ಬೆಂಗಳೂರು ನಗರ ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂತ ಶ್ರೀ ಕೆ ವಿ ನಾಗರಾಜ್ ಮೂರ್ತಿ ಅವರನ್ನು ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ಇಂದಿನ ಈ ಕಾರ್ಯಕ್ರಮದ ದತ್ತಿಗಳಾದಂತ ಮಾರ್ಗದ ಮಲ್ಲಪ್ಪ ದತ್ತಿ, ಅದರ ಚಾರಿಟಬಲ್ ಟ್ರಸ್ಟ್ ನ ಎಲ್ಲಾ ಪದಾಧಿಕಾರಿಗಳನ್ನು ಸಹ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಬಹಳಷ್ಟು ಶರಣ ಚಿಂತಕರು ಪ್ರತಿ ಜನದಂತೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವರ ಹೆಸರನ್ನು ಹೇಳ್ತಾ ಹೋದ್ರೆ ಈಗಾಗಲೇ ನಾಗರಾಜ್ ಮೂರ್ತಿ ಅವರು ಸಾಕಷ್ಟು ಜನ ಹೆಸರನ್ನ ಪ್ರಸ್ತಾಪ ಮಾಡಿದ್ದಾರೆ. ಕೇಶವ್ ಕುಮಾರ್ ಇರ್ಬೋದು, ಗುರುಪ್ರಸಾದ್ ಉಚ್ಚಂಗಿ ಅವರದು ಇರ್ಬೋದು, ದಯಾನಂದ್ ಪಾಟೀಲ್ ಅವರದು, ಜಗದೀಶ್ ಜಾಲ, ಕೇಶವ್ ಕುಮಾರ್ ಅವರು, ಅಡವೇಪ್ಪ ಪಾಟಿ ಅವರು, ಆಗ ಬಾಗಲಕೋಟೆಯಿಂದ SS ಆದಿಮನಿ ಅವರು, ಅವ್ರು ನಮ್ಮ ಡಾಕ್ಟರ್ SS ಕೋರಿ ಅವರ ಸಂಬಂಧಿಕರು,
ಅವರು ಸಹ ಭಾಗವಹಿಸಿದ್ದಾರೆ ಹೀಗೆ ಹಲವಾರು ವಿವಿಧ ಶರಣ ಸಾಹಿತ್ಯ ಪರಿಷತ್ನ ವಿವಿಧ ಜಿಲ್ಲಾ ಘಟಕದ ಅಧ್ಯಕ್ಷರುಗಳು ಅದರ ಪದಾಧಿಕಾರಿಗಳು ಬೆಂಗಳೂರು ನಗರ ಜಿಲ್ಲಾ ಘಟಕದ ಅಧ್ಯಕ್ಷರುಗಳು ಹಾಗೂ ಪದಾಧಿಕಾರಿಗಳು ಎಲ್ಲರೂ ಭಾಗವಹಿಸಿದ್ದಾರೆ ಅವರೆಲ್ಲರೂ ಸಹ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ ನಮಸ್ಕಾರ ಧನ್ಯವಾದಗಳು ಡಾಕ್ಟರ್ ಮಂಜುನಾಥ್ ಅವರಿಗೆ ಆತ್ಮೀಯರೇ ಇನ್ನು ಮುಂದೆ ನಮ್ಮನ್ನು ಉದ್ದೇಶಿಸಿ ನೇತೃತ್ವವನ್ನು ವಹಿಸಿರ್ತಕ್ಕಂಥ ನಮ್ಮಲ್ಲೆಲ್ಲ ನೆಚ್ಚಿನ ಹಿರಿಯರಾಗಿರ್ತಕ್ಕಂಥ ಪೂಜ್ಯರಾಗಿರ್ತಕ್ಕಂಥ ಡಾಕ್ಟರ್ ಗುರು ಚನ್ನಬಸಪ್ಪನವರು ಮಾತನಾಡಬೇಕು ಅಂತ ಹೇಳಿ ವಿನಂತಿಸ್ತಾ ಇದ್ದೀನಿ ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ಇರ್ತಕ್ಕಂಥ ಸುಭಾಷ್ ಏಣಗಿ ಅವರಿಗೆ ಮತ್ತು ಕೆ ಬಿ ಷಣ್ಮುಖಪ್ಪ ಅವರು ನಮ್ಮ ದಾವಣಗೆರೆಯ ಕೆ ಬಿ ಇಂದಿನ ಸಚಿವರಾಗಿರ್ತಕ್ಕಂಥ ಸಚಿವ ಅವರ ಪುತ್ರ ಕೆ ಬಿ ಷಣ್ಮುಖಪ್ಪನವರು ಬಂದಿದ್ದಾರೆ ಸ್ಕೌಟ್ಸ್ನ ಕಮಿಷನರ್ ಆಗಿದ್ದಂಥವರು ಅವರು ಕೂಡ ನಾನು ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೀನಿ ಬೆಂಗಳೂರು ನಗರ ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ನಮ್ಮ ನಾಗರಾಜ ಮೂರ್ತಿಯವರು ಯೋಜಿಸಿರ್ತಕ್ಕಂಥ ನಾಡಿನ ಮೂವರು ಸಂಗೀತ ಶ್ರೇಷ್ಠರ ಸ್ಮರಣೆ ಮಾಲಿಕೆಯಲ್ಲಿ ಇದು ಎರಡನೇ ಸ್ಮರಣೆ. ಈಗ ನಾವು ಸ್ಮರಿಸಿರ್ತಕ್ಕಂಥ ಸಂಗೀತ ಶ್ರೇಷ್ಠರು ಪಂಡಿತ ಸಿದ್ದರಾಮ ಜಂಬಲ್ದಿನ್ನಿಯವರು. ಕಳೆದ ವಾರ ನಾವು ಸ್ಮರಿಸಿದಂತಹ ಲಿಂಗೈಕ್ಯ ಡಾಕ್ಟರ್ ಬಸವರಾಜ ರಾಜಗುರು ಇಂದು ಸ್ಮರಿಸ್ತಾ ಇರೋ ನಮ್ಮ ಸಿದ್ದರಾಮ ಜಂಬಲ್ದಿನ್ನಿಯವರು ಮತ್ತು ಮುಂದಿನ ವಾರ ಸ್ಮರಿಸ್ತಾ ಇರತಕ್ಕಂಥ ಡಾಕ್ಟರ್ ಮಲ್ಲಿಕಾರ್ಜುನ ಮನ್ಸೂರ ಈ ಮೂರು ಕೂಡ ವಚನ ಸಾಹಿತ್ಯ ಸಂಗೀತ ಯೋಗಿಗಳೇ ಆಗಿದ್ದಾರೆ. ಇದೊಂದು ವಿಶೇಷ. ಈ ದೃಷ್ಟಿಯಿಂದ ನಮ್ಮ ಬೆಂಗಳೂರು ನಗರ ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ತಿನವರು ಈ ಸ್ಮರಣೆ ಕಾರ್ಯಕ್ರಮ ಏರ್ಪಡಿಸಿರುವುದು ತುಂಬ ಅರ್ಥಪೂರ್ಣವಾಗಿದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಅದಕ್ಕಾಗಿ ಈ ಎಲ್ಲ ಬಂಧುಗಳನ್ನು ನಾನು ಅಭಿನಂದಿಸ್ತೇನೆ. ಇಂದು ಸ್ಮರಣೆಯ ಕಾರ್ಯಕ್ರಮದಲ್ಲಿ ಪ್ರಧಾನ ಭಾಷಣ ಮಾಡತಕ್ಕಂಥ ನನ್ನ ಆತ್ಮೀಯರಾದಂತಹ ಡಾಕ್ಟರ್ ನರಸಿಂಹಲು ಒಡಿಯಾಟಿಯವರು ಒಂದು ಸಂದರ್ಭದಲ್ಲಿ ನನಗೆ ಹೇಳಿದಂಥ ಒಂದು ಪ್ರಸಂಗ. ಜೈಪುರದ ಅಲ್ಲಾದಿಯಾ ಘರಾಣೆ ಎಂಬ ಹೊಸ ಪದ್ಧತಿಯನ್ನೇ ಹುಟ್ಟು ಹಾಕಿದಂತಹ ಪಂಡಿತ್ ಅಲ್ಲಾದಿಯಾ ಖಾನ್ರ ಪುತ್ರ ಪಂಡಿತ್ ಮಂಜಿ ಖಾನ್ರೇ ಮಲ್ಲಿಕಾರ್ಜುನ ಮನ್ಸೂರ್ ಅವರನ್ನು ಕಂಡು ನಿಮ್ಮಂಥ ಪ್ರತಿಭಾವಂತರಿಗೆ ಪಾಠ ಮಾಡಿದರೆ ಸಂಗೀತ ಪರಂಪರೆ ಉಳಿತದೆ ಬಾ ಎಂದು ಕರೆದು ತಮ್ಮ ವಿದ್ವತ್ತಿನ ದಾರಿಯನ್ನೇ ಅವರಿಗೆ ಎರೆದರಂತೆ. ಅಷ್ಟೇ ಅಲ್ಲ, ಬೇರೆಯವರಿಗೆ ಕಲಿಸಲು 10 ವರ್ಷ ಬೇಕಾಗಿದ್ದರೆ ನೀನು ಬೇಕಾಗಿದ್ದಷ್ಟನ್ನು ನೀನು 1 ವರ್ಷದಲ್ಲಿ ಕಲಿತು ಬಿಟ್ಟೆ. ಗುರುವಿನ ವಿದ್ಯೆಯ ತಿಜೋರಿಯ ಕೀಲಿ ಕೈಯನ್ನು ಪಡೆಯುವುದಷ್ಟೇ ಅಲ್ಲ, ಆ ತಿಜೋರಿಯಲ್ಲಿರ್ತಕ್ಕಂಥ ಸಂಪತ್ತೆಲ್ಲವನ್ನು ಕೂಡ ತನದಾಗಿಸಿಕೊಳ್ಳುವುದು ನಿಜವಾದಂಥ ಸಾಧನೆ ಅಂಥೇಳಿ, ನೀನು ಅಂಥ ಸಾಧಕ ಅಂಥೇಳಿ ಮಲ್ಲಿಕಾರ್ಜುನ ಮನ್ಸೂರ್ ಅವರಿಗೆ ಮಂಜಿಕಾನ್ ಹೇಳ್ತಾರೆ. ಅಂತಹ ಸಂಗೀತ ರಸಋಷಿ ಮಲ್ಲಿಕಾರ್ಜುನ ಮನ್ಸೂರ್ ಅವರ ಆಪ್ತ ಶಿಷ್ಯರಾಗಿದ್ದವರು ನಮ್ಮ ಪಂಡಿತ್ ಸಿದ್ದರಾಮ ಜಂಬಲ್ದಿನ್ನಿಯವರು. ಸಂಗೀತ ಒಂದು ಅಂಕಗಣಿತ ಇದ್ದಂತೆ, ವ್ಯಾಕರಣ ಇದ್ದಂತೆ. ಗಣಿತದಲ್ಲಿ ಸಂಖ್ಯೆ, ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರ ಸೂತ್ರಗಳಿವೆ. ವ್ಯಾಕರಣದಲ್ಲಿ ಅಕ್ಷರ, ಶಬ್ದ, ವಾಕ್ಯ, ನಾಮಪದ, ಕ್ರಿಯಾಪದ, ಗುಣವಾಚಕ, ಪ್ರತ್ಯಯ ಇತ್ಯಾದಿ ಸೂತ್ರಗಳಿವೆ. ಅಂತೆಯೇ ಸಂಗೀತದಲ್ಲಿ ಶ್ರುತಿ, ಲಯ, ರಾಗ, ಧಾಟಿ, ಆರೋಹಣ, ಅವರೋಹಣ, ಆಲಾಪನ ಇತ್ಯಾದಿ ನಿಯಮಗಳಿವೆ. ಸಾಧಕನಾದವನು ತನ್ನ ಗುರುವಿನ ಮಾರ್ಗದರ್ಶನದಲ್ಲಿ ಈ ನಿಯಮಗಳನ್ನು ನಿಷ್ಠೆಯಿಂದ ಅಭ್ಯಾಸ ಮಾಡಬೇಕಾಗ್ತದೆ. ಅಂತಹ ನಿಷ್ಠೆಯ ಸಾರ್ಥಕ ಸಾಧಕರು ಪಂಡಿತ್ ಸಿದ್ದರಾಮ ಜಂಬಲ್ದಿನ್ನಿಯವರು. ಹೆಸರನ್ನು ಬಯಸದ, ಅತಿ ಸುಖ ಕೆಳಸದ ನೇಗಿಲ ಯೋಗಿಯಂತೆ ನಮ್ಮ ಸಂಗೀತ ಯೋಗಿ ಜಂಬಲ್ದಿನ್ನಿ. ಶ್ರೋತೃಗಳ ಮನವೊಲಿಸುವುದಕ್ಕೆ ಮುನ್ನ ಗಾಯಕ ತನ್ನ ಮನವನ್ನು ತಾನು ಒಲಿಸಿಕೊಳ್ಳಬೇಕು ಎಂತಿದ್ರು ಜಂಬಲ್ದಿನ್ನಿ. ತಮ್ಮ ಅಭಿಮಾನಿಗಳನ್ನು ಅವರು ಕಂಡು ಅವರ ಕಣ್ಣು ತೆಳಿಲಿಲ್ಲ, ಅದು ಅಭಿಮಾನಿಗಳ ಎದುರಿಗೆ ಹಾಡಿ ಅವರ ಕಂಠ ತೆಳಿಲಿಲ್ಲ. ಹಾಡಿದರೆ ಶರಣರ ವಚನಗಳನ್ನೇ ಹಾಡುವೆ ಎಂಬ ಸಂಕಲ್ಪ ಮಾಡಿದ್ದ ಜಂಬಲ್ದಿನ್ನಿಯವರು ವಚನ ಸಂಗೀತದಲ್ಲಿ ಒಂದು ರೀತಿಯ ಆನಂದ ಅನುಭವಿಸಿದವರು. ಸ್ವಾರಸ್ಯವೆಂದರೆ ಸ್ವತಃ ಸಂಗೀತ ಶಾಸ್ತ್ರದ ಎಲ್ಲ ಸೂತ್ರಗಳನ್ನು ಬಲ್ಲವರಾಗಿದ್ದಂತಹ ಜಂಬಲ್ದಿನಿಯವರೇ ಬಸವಣ್ಣವರ
ತಾಳಮಾನ ಸರಸವನರಿಯೆ ಓಜೆ ಬಜಾವಣಿಯ ಲೆಕ್ಕವನರಿಯೆ ಅಮೃತಗಣ ದೇವಗಣವನರಿಯೆ ಕೂಡಲ ಸಂಗಮ ದೇವಾ ಎನಗೆ ಕೇಡಿಲ್ಲವಾಗಿ ನಾನು ಒಲಿದಂತೆ ಹಾಡುವೆ ಎಂಬ ವಚನವನ್ನು ಜಂಬಲ್ದಿನಿ ಸ್ವರಸ್ಯವಾಗಿ ಹಾಡ್ತಾ ಇದೆ. ಜಂಬಲ್ದಿನಿಯವರಿಗೆ ವಚನಗಳಿಗೆ ರಾಗ ಸಂಯೋಜನೆ ಮಾಡುವುದೆಂದರೆ ಅವುಗಳನ್ನು ಮನತುಂಬಿ ಹಾಡುವುದೆಂದರೆ ಲಿಂಗ ಪೂಜೆಯ ನಿಷ್ಠೆ. ಅವರ ಕಂಠ ಮೃದು ಮಧುರ. ಒಂದು ರೀತಿಯಲ್ಲಿ ವಚನ ಗಾಯನಕ್ಕಾಗಿಯೇ ಸೃಷ್ಟಿಯಾದ ಕಂಠವೆಂದರೂ ಸಲ್ತದೆ. ಅವರ ಗಾಯನ ಎಷ್ಟು ಸಾಧಕವೋ ಅವರ ನಡೆನುಡಿಗಳು ಕೂಡ ಅಷ್ಟೇ ಸಾತ್ವಿಕ. ಅವರದು ಸಂಪೂರ್ಣವಾದಂಥ ಶರಣ ಸಂಸ್ಕೃತಿ. ಬಹುಶಃ ಅವರಿಗೆ ಮೈಗೂಡಿದ್ದ ಸಂಗೀತ ಸಂಸ್ಕಾರ ಶರಣ ಪರಂಪರೆಯಿಂದಲೇ ಬಂದಿರಬೇಕೆಂದು ಕಾಣಿಸ್ತದೆ. ನಮಗೆಲ್ಲ ತಿಳಿದಿರುವಂತೆ ಬಸವಣ್ಣವರ ಆದಿಯಾಗಿ ಅನೇಕ ಶರಣರ ವಚನಗಳಲ್ಲಿ ಸಂಗೀತ ವಾದ್ಯ ಗಾಯನ ಈ ಶಬ್ದಗಳ ಒಂದಲ್ಲ ಒಂದು ರೂಪದ ಸುಳಿವು ಕಾಣಿಸುತ್ತದೆ. ಆ ಕಾಲದ ಶರಣ ಸಕಲೇಶ ಮಾದರಸ ತನ್ನ ಪೂರ್ವಾಶ್ರಮದಲ್ಲಿ ಒಬ್ಬ ರಾಜನಾಗಿದ್ದ. ನಂತರ ತನ್ನ ತಂದೆಯಂತೆಯೇ ವೈರಾಗ್ಯ ತಾಳಿ ಶರಣ ಮಾರ್ಗ ಹಿಡಿದ. ಅವನು ಬಹುದೊಡ್ಡ ವೀಣಾಪ್ರವೀಣನಾಗಿದ್ದ, ತಂತಿ ವಾದ್ಯದಲ್ಲಿ ವಿದ್ವಾಂಸನಾಗಿದ್ದ. ಅವನಲ್ಲಿ ರಾವಣ ವೀಣೆ, ರುದ್ರವೀಣೆ, ಕೂರ್ಮವೀಣೆ, ಕೈಲಾಸ ವೀಣೆ, ಸ್ವಯಂಭೂ ವೀಣೆ, ಗೌರಿ ವೀಣೆ, ಕಿನ್ನರ ವೀಣೆ, ಪಿನಾಕ ವೀಣೆ, ಹೀಗೆ 32 ಬಗೆಯ ವೀಣೆಗಳಿದ್ದವು ಅಂತ ಹೇಳಲಾಗಿದೆ. ಸಕಲೇಶ ಮಾದರ್ಸ ಆ 32 ವೀಣೆಗಳನ್ನು ಸಹ ವೇಣು ಸ್ವರಮಂಡಲದ ಶ್ರುತಿಗೆ ಜೊತೆಗೂಡಿಸ್ತಿದ್ದ ಅಂಥೇಳಿ ನಮಗೆ ತಿಳಿದು ಬರುತ್ತದೆ. ಈಗ ಅಂತಹ ಅಪ್ರತಿಮ ವಿದ್ವಾಂಸ ಆತ. ಹಾಗೆಯೇ 12ನೇ ಶತಮಾನದಲ್ಲಿ ಡಕ್ಕೆ ಬೊಮ್ಮಣ್ಣ, ಕೆಂದಿ ಬೊಮ್ಮಯ್ಯ, ನಗೆಮಾರಿ ತಂದೆ, ರಾಗದ ಸಂಕಣ್ಣ, ಬಹುರೂಪಿ ಚೌಡಯ್ಯ, ಹೀಗೆ ಅನೇಕ ಕಲಾವಿದರು ಕಂಡು ಬರ್ತಾರೆ. ನಾನು ಹೇಳಿದಂತೆ ಆ ಪರಂಪರೆಯ ಸಿದ್ದರಾಮಯ್ಯ ಜಂಬಲ್ದಲ್ಲಿ ನಮ್ಮ ಕಾಲದಲ್ಲಿ ಶರಣರ ಸಂದೇಶವನ್ನು ತಮ್ಮ ವಚನ ಸಂಗೀತದ ಮೂಲಕ ಪ್ರಸಾರ ಮಾಡುವಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿದ್ದವರು. ಅವರು ಹಾಡಿದ ವಚನಗಳನ್ನು ಕ್ಯಾಸೆಟ್ ಮಾಡಿಸಬೇಕೆಂಬ ಅವರ ಅಭಿಮಾನಿಗಳ ಒತ್ತಾಯಕ್ಕೆ ಮಣಿದು ಧ್ವನಿಮುದ್ರಣಕ್ಕೆಂದು ಅಂದಿನ ಮದ್ರಾಸಿಗೆ ಹೊರಟು ಬಂದ ಸಂದರ್ಭ ಒಂದು ನನಗೆ ಸಂಬಂಧಿಸಿದ್ದು. ಅದನ್ನಿಲ್ಲಿ ನೆನಪು ಮಾಡಿಕೊಳ್ಳಬಹುದು ಅಂತ ಕಾಣಿಸ್ತದೆ. ಮದ್ರಾಸಿಗೆ ಹೊರಟು ಬಂದಂದ ಜಂಬಲ್ದಿನಿ ಮಾರ್ಗ ಮಧ್ಯದಲ್ಲಿ ಬೆಂಗಳೂರಿಗೆ ಬಂದವರೇ ನೇರವಾಗಿ ನನ್ನ ಬಳಿಗೆ ಬಂದರು. ನಾನು ಆಗ ರಾಜ್ಯದ ಆರೋಗ್ಯ ಇಲಾಖೆಯಲ್ಲಿ ಸಂಪಾದಕನಾಗಿದ್ದೆ. ನಾನಿದ್ದ ಕಚೇರಿ ಕೊಠಡಿ ಇದ್ದಕ್ಕಿದ್ದಂತೆ ಬಂದಂಥ ಅವರನ್ನು ನೋಡಿ ಸಹಜವಾಗಿ ನನಗೂ ಕೂಡ ಸಂತೋಷ ಆಯಿತು. ಅವರು ತಾವು ಬಂದಂಥ ಕಾರಣ ತಿಳಿಸ್ತಾ, ನನಗೆ ಕ್ಯಾಸೆಟ್ ಮಾಡಿಸುವ ಆಸಕ್ತಿ ಇರಲಿಲ್ಲವಾದರೂ ಕೂಡ ಅಭಿಮಾನಿಗಳ ಒತ್ತಾಯಕ್ಕೆ ಮಣಿದು ಇಲ್ಲ ಅಂತ ಹೇಳಲಿಕ್ಕಾಗದೆ ನನಗೆ ಕೆಲವು ವಚನಗಳನ್ನು ಕ್ಯಾಸೆಟ್ ಮಾಡಿಸ್ಲಿಕ್ಕೆ ಧ್ವನಿಮುದ್ರಣಕ್ಕಾಗಿ ಮದ್ರಾಸಿಗೆ ಕೊಟ್ಟಿದ್ದೇನೆ. ನೀವು ನನ್ನ ಜೊತೆಯಲ್ಲಿ ಬರಬೇಕು. ನಾನು ಹಾಡಿದಂಥ ವಚನಗಳಿಗೆ ನೀವೇನೆ ಪರಿಚಯನ ನೀಡಬೇಕು ಅಂತ ಹೇಳಿ ಕೇಳಿದರು. ನನಗೆ ಆತ್ಮೀಯರಾಗಿದ್ದಂತಹ ಅವರ ವಚನ ಧ್ವನಿಮುದ್ರಿಕೆಗೆ ನನ್ನ ನಿರೂಪಣೆ ನೀಡುವುದು ನನಗೂ ಕೂಡ ಸಂತೋಷದ ವಿಷಯವೇ. ಆದರೆ ಆಗ ನಾನು ಇದ್ದಕ್ಕಿದ್ದಂತೆ ಅವ್ರ ಜೊತೆಗೆ ಹೊರಡುವಂತಹ ಸ್ಥಿತಿಯಲ್ಲಿರಲಿಲ್ಲ. ಆಗ ನಾನು ರಾಷ್ಟ್ರ ಮಟ್ಟದ ಒಂದು ಜನಪ್ರತಿನಿಧಿಗಳ ದೊಡ್ಡ ಸಮಾವೇಶದ ಸಿದ್ಧತೆಯಲ್ಲಿ ಆ ಅವಸರದಲ್ಲಿ ನಾನಿದ್ದೆ. ಪರಿಸ್ಥಿತಿಯನ್ನು ಅವರಿಗೆ ತಿಳಿಸಿದಾಗ ಅವರು ನಿಮ್ಮ ನಿರೂಪಣೆ ನನಗೆ ಬೇಕೇ ಬೇಕು ಅಂತ ಕೂರ್ತಿದ್ರು. ಆಗ ನಾನೇ ಒಂದು ಪರ್ಯಾಯ ಮಾರ್ಗ ಸೂಚಿಸಿದೆ. ಈಗ ನನಗೆ ಕೆಲಸದ ಒತ್ತಡ ಇರೋದ್ರಿಂದ ಬೇಕಾದರೆ ನಾನೇ ನೀವು ಹಾಡತಕ್ಕಂಥ ಪ್ರತಿಯೊಂದು ವಚನಕ್ಕೆ ಒಂದೆರಡು ಮಾತುಗಳಿರುವ ನಿರೂಪಣೆಯನ್ನು ಬರೆದುಕೊಡ್ತೇನೆ. ನೀವು ಮದ್ರಾಸಿಗೆ ಹೋಗಿ ಅಲ್ಲಿ ಕನ್ನಡ ಸಂಘದವರನ್ನು ಸಂಪರ್ಕ ಮಾಡಿದರೆ ಯಾರಾದರೂ ಬಲ್ಲಂಥವರು ಅವರಿಂದ ಈ ನಾನು ಬರೆದುಕೊಟ್ಟಂಥ ಸಾಹಿತ್ಯನ ಓದಿಸಿ ಧ್ವನಿಮುದ್ರಣ ಮಾಡಿಕೊಳ್ಳಬಹುದು ಅಂಥೇಳಿ ಅಂದೆ. ಅವರು ಪಾಪ ಅನಿವಾರ್ಯವಾಗಿ ಒಪ್ಪಿಕೊಂಡ್ರು. ನಾನು ಅವರಿಗೆ ತಿಂಡಿ ಕಾಫಿಗೆ ವ್ಯವಸ್ಥೆ ಮಾಡಿ ಪಕ್ಕದ ಕೊಠಡಿಗೆ ಹೋಗಿ ಅವರ ವಚನಗಳಿಗೆ ಒಂದು ಸಂಕ್ಷಿಪ್ತ ವ್ಯಾಖ್ಯಾನ ಬರೆದು ತಂದು ಅವ್ರ ಕಡೆ ಕೊಟ್ಟೆ. ಅವರು ಅದರೊಡ್ಡಿ ಮದ್ರಾಸಿಗೆ ಹೋದರು. ಆದರೆ ಅಲ್ಲಿ ಧ್ವನಿಮುದ್ರಣಕ್ಕೆ ಗೊತ್ತಾದಂಥ ಸಮಯಕ್ಕೆ ಅದನ್ನು ಓದೋ ಅಂಥ ಯಾವ ಕನ್ನಡಿಗರು ಅವರಿಗೆ ಸಿಕ್ಕಲಿಲ್ಲ. ಹಾಗಾಗಿ ಅನ್ಯ ಮಾರ್ಗ ಇಲ್ಲದೆ ಅವರೇ ನನ್ನ ನಿರೂಪಣೆಯನ್ನು ಓದಿದ್ದಾರೆ. ಅದರಲ್ಲಿ ನಾನು ಬರೆದಿದ್ದೆ, ಇಲ್ಲೇನು ವಚನಗಳನ್ನು
ನಮ್ಮ ನಾಡಿನ ಪ್ರಸಿದ್ಧ ವಚನ ಸಂಗೀತಗಾರರಾದ ಪಂಡಿತ ಸಿದ್ದರಾಮ ಜಂಬಲ್ದಿನಿಯವರು ಹಾಡಿದ್ದಾರೆ ಅಂತ ಅವರೇನೆ ಈ ಮಾತನ್ನು ಕೂಡ ಹೇಳಿದರು. ಇದು ಸ್ಮರಿಸಿದ ಸಂಗತಿ. ಒಂದೇನು ಹತ್ತು ಹತ್ತಿಪ್ಪತ್ತು ಕ್ಯಾಸೆಟ್ಗಳನ್ನು ಮಾಡಬಹುದಾದಷ್ಟು ವಚನಗಳನ್ನು ಜಂಬಲ್ದಿನಿ ಹಾಡಿದ್ರು. ಬಹುಶಃ ಕ್ಯಾಸೆಟ್ ರೂಪದಲ್ಲಿ ಹೊರಬಂದದ್ದು ಅದು ಒಂದೇ ಅಂತ ಕಾಣ್ತದೆ. ಬೇರೆ ಏನಾದರೂ ಧ್ವನಿಸಲುಗಳು ಬಂದಿದ್ರೆ ನನಗೆ ತಿಳಿಯಿದೆ. ಆನಂತರ ನಾನು ಜಂಬಲ್ದಿನಿ ಅವರನ್ನ ಕಾಣಲೇ ಆಗಲಿಲ್ಲ. ಅವರು ಅಸ್ವಸ್ಥರಾಗಿದ್ರು ಅನ್ನೋದಷ್ಟೇ ಕೇಳಿದ್ದೆ. ಕೊನೆಗೊಮ್ಮೆ ಆ ಗಾನ ದೀಪ ಆರಿ ಹೋದ ಸುದ್ದಿ ಕೇಳಿದೆ. ಪ್ರಜ್ಞೆಯುಳ್ಳನ್ನವರ ಪೂಜೆಯುಳ್ಳನ್ನವರ ಲಿಂಗವ ಹಾಡಿದೆ, ಮಾಟವುಳ್ಳನ್ನವರ ಜಂಗಮವ ಹಾಡಿದೆ, ಜಿಹಿಯುಳ್ಳನ್ನಕ್ಕರ ಪ್ರಸಾದವ ಹಾಡಿದೆ, ಈ ತ್ರಿವಿಧ ಪ್ರಾಪ್ತಿಯಾದ ಬಳಿಕ ಎನ್ನನ ಹಾಡಿದೆ ಕೂಡಲ ಸಂಗಮ ದೇವ ಎಂದಿರುವ ಬಸವಣ್ಣವರಂತೆ ಜಂಬಲ್ದಿನಿ ಅವರು ತಮ್ಮ ಅಂತಿಮ ದಿನಗಳಲ್ಲಿ ತಮ್ಮನ್ನೇ ತಾವು ಹಾಡಿಕೊಂಡು ವಚನ ಸಂಗೀತಕ್ಕೆ ವಿದಾಯ ಹೇಳಿದರು. ನಿಜವಾಗೂ ಆ ಕ್ಷೇತ್ರಕ್ಕೆ ಒಂದು ತುಂಬಲಾಗದ ನಷ್ಟವಾಯಿತು ಅಂತ ಹೇಳಲಿಕ್ಕೆ ಹೇಳಬೇಕಾಗಿ. ಆದರೂ ಒಂದು ಸಮಾಧಾನದ ಸಂಗತಿ ಅಂತಂದರೆ ಲಿಂಗೈಕ್ಯ ಪಂಡಿತ ಸಿದ್ದರಾಮ ಜಂಬಲ್ದಿನಿಯವರ ಪರಮಾಪ್ತ ಶಿಷ್ಯರಾಗಿ ಇಂದು ಜಗತ್ ಪ್ರಸಿದ್ಧ ಕ್ಲಾರಿಯನೇಟ್ ವಾದಕರಾಗಿ ಕನ್ನಡದ ನೆಲಕ್ಕೆ ಹೆಮ್ಮೆ ಉಂಟು ಮಾಡಿರುವ ನಮ್ಮ ನರಸಿಂಹಲಿ ಒಡವಾಟಿಯವರು ಪ್ರತಿ ವರ್ಷ ತಮ್ಮ ಗುರುವಿನ ಸ್ಮರಣೆಯ ಸಂಗೀತೋತ್ಸವ ನಡೆಸ್ಕೊಂಡು ಬರ್ತಾ ಇರೋದು. ಹಾಗೆಯೇ ತಮ್ಮ ಗುರುವಿನ ದನಿ ಧಾಟಿಗಳಲ್ಲೇ ಅವರು ಹಾಡ್ತಾ ಇದ್ದ ಅನೇಕ ವಚನಗಳನ್ನು ಹಾಡ್ತಾ ಆ ಪರಂಪರೆಯನ್ನು ಮುಂದುವರಿಸಿರುವುದು ನಿಜಕ್ಕೂ ಸಮಾಧಾನ. ಇದಕ್ಕಾಗಿ ನಾನು ಆತ್ಮೀಯ ಒಡಿವಾಟಿಯವರನ್ನು ನಾನು ಅಭಿನಂದಿಸ್ತೇನೆ. ಬಂಧುಗಳೇ, ನಾವೆಲ್ಲ ಇಂದು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಅನುಭವಿಸ್ತಿರ್ತಕ್ಕಂತಹ ಈ ಕೊರೋನಾ ಹಿಂಸೆಗೆ ಕರಾಳ ಕೃತಿಯ ಮಧ್ಯೆ ನಮಗಿಷ್ಟು ಮಾನಸಿಕ ನೆಮ್ಮದಿ ತಂದುಕೊಡುವ ಮಾಂತ್ರಿಕ ಶಕ್ತಿ ಎಂದರೆ ಸಂಗೀತ. ಅದು ಎಂತಹ ಅದ್ಭುತ ಶಕ್ತಿಯನ್ನು ಹೊಂದಿದೆ ಎನ್ನುವುದಕ್ಕೆ ನಾನು ಕಳೆದ ವಾರ ಇಂತಹದೇ ಸ್ಮರಣೆಯ ಕಾರ್ಯಕ್ರಮದಲ್ಲಿ ವಿವೇಕಾನಂದರಿಗೆ ಸಂಬಂಧಿಸಿದ ಒಂದು ಪ್ರಸಂಗವನ್ನು ಪ್ರಸ್ತಾಪ ಮಾಡಿದ್ದೆ. ಅಂತಹದೇ ಪ್ರಸಂಗವನ್ನು ಇನ್ನೊಂದು ಪ್ರಸಂಗವನ್ನು ಈ ಉಲ್ಲೇಖಿಸ್ತಾ ಇದ್ದಾರೆ. ನಿಮಗೆಲ್ಲ ತಿಳಿದಿರುವಂತೆ ಯಹೂದಿ ಮೆನುಹನ್ ವಿಶ್ವ ಪ್ರಸಿದ್ಧ ಪಿಟೀಲು ವಾದಕ. ಅವನು ತನ್ನ 14ನೇ ವಯಸ್ಸಿನಲ್ಲೇ ಅವನು ಒಂದು ಸಂಗೀತ ಕಚೇರಿನ ನಡೆಸ್ತಾನೆ. ಆ ಕಚೇರಿಗೆ ಅಲ್ಲಿ ಅವತ್ತು ಅವನ ಆ ಬಾಲ್ಯದ ಕಚೇರಿಗೆ ವಿಶ್ವ ಪ್ರಸಿದ್ಧ ವಿಜ್ಞಾನಿ ಆಲ್ಬರ್ಟ್ ಐನ್ಸ್ಟೀನ್ ಅವರು ಕೂಡ ಬಂದಿರ್ತಾರೆ. ಸಂಗೀತ ಸಾಮಾನ್ಯವಾಗಿ ವಿಜ್ಞಾನಿಗಳೆಂದರೆ ಸಾಹಿತ್ಯ, ದೇವರು, ಧರ್ಮ, ಕಲೆ, ಕ್ರೀಡೆ ಇಂಥ ವಿಷಯಗಳಲ್ಲಿ ಅವರಿಗೆ ಆಸಕ್ತಿ ಇರೋದಿಲ್ಲ ಅಂತ ಅನ್ನೋದು ಒಂದು ಸಾಮಾನ್ಯ ತಿಳುವಳಿಕೆ. ಆದರೆ ಇಲ್ಲಿ ಯಹೂದಿ ಮೆನುಹನ್ ಪಿಟೀಲ್ ಕಚೇರಿ ಮುಗಿಯುತ್ತಿದ್ದಂತೆ ಐನ್ಸ್ಟೀನ್ ಅವರು ಸಭಾಭವನದಿಂದ ವೇದಿಕೆ ಮೇಲೆ ಬಂದು ಯಹೂದಿ ಮೆನುಹನ್ನ ಅಪ್ಪಿಕೊಂಡು ಹೇಳ್ತಾರೆ, ನೌ ಐ ರಿಯಲೈಸ್ ದಟ್ ದೇರ್ ಇಸ್ ಗಾಡ್ ಇನ್ ಹೆವನ್ ಅಂದಿರತ್ತೆ. ಇದು ಸಂಗೀತದ ಒಂದು ಪರಿವರ್ತನೆ ಪ್ರಭಾವ. ಸಂಗೀತ ಒಂದು ಯೋಗ ಎನ್ನುವ ಮಾತು 100ಕ್ಕೆ 100ರಷ್ಟು ಸತ್ಯ. ಅದಕ್ಕೆ ತಜ್ಞರು ಸಂಗೀತ ಹೇಳ್ತಾರೆ, ಬಾಹ್ಯದ ವಾದನ ಮತ್ತು ಗಾಯನ ಪ್ರದರ್ಶನವು ಅಂತರಂಗದ ಅನುಭವದ ಎತ್ತರಕ್ಕೆ ಒಯ್ಯುತ್ತದೆ ಅಂತ ಹೇಳಿದ್ದಾರೆ. ವಂಡರ್ಸ್ ಆರ್ ಮೆನಿ ಇನ್ ದಿಸ್ ವರ್ಲ್ಡ್ ಬಟ್ ನನ್ ಈಸ್ ಮೋರ್ ವಂಡರ್ಫುಲ್ ದನ್ ಮ್ಯೂಸಿಕ್ ಅಂತ ಹೇಳಿದ್ದಾರೆ. ಇಂತಹ ಸಂಗೀತದ ರಸಯೋಗಿ ಎತ್ತಿದ್ದ ನಮ್ಮ ಲಿಂಗೈಕ್ಯ ಪಂಡಿತ್ ಸಿದ್ದರಾಮ ಜಂಬಲ್ದೇನಿಯವರ ಸ್ಮರಣೆಯ ಕಾರ್ಯಕ್ರಮದಲ್ಲಿ ನಮ್ಮ ಕುಮಾರ ಕಣವಿಯವರು ಮತ್ತು ಸುಬುರಿ ಶಸ್ಕಿಯಾಳವರು ಇಂತಹ ಕಲಾವಿದರು ಕೂಡ ಇರೋದು ಬಹಳ ಸಂತೋಷ. ಈ ಅವರ ಶಿಷ್ಯ ಪರಂಪರೆಯ ಪ್ರಮುಖರಲ್ಲಿ ಇವರೆಲ್ಲ ಪಾಲ್ಗೊಂಡಿರೋದು ಸಹಜವಾಗಿ ಸಂತೋಷ. ಇವತ್ತು ನನ್ನ ಸಹೋದರಿ ಡಾಕ್ಟರ್ ಉಷಾ ಕಿರಣ್ ಅವರು ಕೂಡ ಇದರಲ್ಲಿ ಪಾಲ್ಗೊಂಡಿದ್ದಾರೆ. ಅನೇಕರು ಅಭಿಮಾನಿಗಳು ಇದ್ದಾರೆ. ಇಂಥ ಒಂದು ಸಂಘಟನೆಯನ್ನು ನಮ್ಮ ನಾಗರಾಜ ಮೂರ್ತಿ ಯಶಸ್ವಿಯಾಗಿ ಮಾಡಿದ್ದಾರೆ. ಎಲ್ಲರಿಗೂ ನನ್ನ ಅಭಿನಂದನೆಗಳು. ಪಂಡಿತ ಸಿದ್ದರಾಮ ಜಂಬಲ್ದಿನಿಯವರಿಗೆ ನನ್ನ ಪ್ರಣಾಮಗಳು. ಧನ್ಯವಾದಗಳು ಸರ್. ತುಂಬಾ ಚೆನ್ನಾಗಿ ನಮಗೆ ಜಂಬಲ್ದಿನಿಯವ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಿ. ಮತ್ತೊಮ್ಮೆ ನಮಸ್ಕಾರಗಳು. ಆತ್ಮೀಯರೇ, ಇವತ್ತು ನಮಗೆ ಪ್ರಧಾನವಾಗಿ ಅವರ ಶಿಷ್ಯರಾಗಿ ಈ ಭಾರತದಲ್ಲೇ ಒಬ್ಬ ಶ್ರೇಷ್ಠ ಸಂಗೀತಜ್ಞರಾಗಿ ನಮ್ಮ ಮುಂದೆ ಇರತಕ್ಕಂಥವ್ರು
ಸನ್ಮಾನ್ಯ ನರಸಿಂಹಲು ಒಡಬಾಟಿಯವರು. ನರಸಿಂಹಲು ಒಡಬಾಟಿಯವರು ಈಗ ತಮ್ಮ ಮಾತುಗಳನ್ನ ಆಡಬೇಕು ಅಂತೇಳಿ ವಿನಂತಿಸ್ಕೊಳ್ತಾ ಇದ್ದೀನಿ. ಅಪ್ಪ ಅಪ್ಪಾಜಿ ಅಪ್ಪಾಜಿ ಪಾದಕ ನಮಸ್ಕಾರ ಕೋರುಚಿಯವರಿಗೆ. ಮೊದಲನೇದಾಗಿ ಈ ಕಾರ್ಯಕ್ರಮ ಆಯೋಜನೆಗೆ ತಮ್ಮ ನಾನು ತುಂಬಾ ಅಭಿನಂದಿಸ್ತಾ ಇದ್ದೀನಿ. ಸಂಗೀತ ಒಂದು ಹಿನ್ನೆಲೆ ಆಧ್ಯಾತ್ಮ ಬಗ್ಗೆ ಈಗಾಗಲೇ ಅಪ್ಪಾಜಿ ಮಾತಾಡಿದ ಪ್ರಕಾರ ಕಿಂಚಿತ ಭಕ್ತಿಯಿಂದೊಡಗೂಡಿದ ಸಂಗೀತ ಅನಂತ ಕೋಟಿ ಜಪಕ್ಕೆ ಸಮಾನ. ಇದು ಜಗಜ್ಯೋತಿ ಬಸವೇಶ್ವರರ ವಚನ. ನನ್ನ ಪೂಜ್ಯ ಗುರುಗಳಾದ ಪಂಡಿತ್ ಶ್ರೀ ಸಿದ್ದರಾಮ ಜಂಬುಲ್ದಿನ್ನಿಯವರ ಹಿನ್ನೆಲೆ ಆಧ್ಯಾತ್ಮ ಚಿಂತನೆಯ ಪರಂಪರೆಯ ಸಂಗೀತ. ತಮ್ಮ ಗುರುಗಳಾದ ಗಾನಯೋಗಿ ಪಂಡಿತ ಪಂಚಾಕ್ಷರ ಗವಾಯಿಗಳು ಹಾಗೂ ಅವರ ಶಿಷ್ಯರಾದ ಪರಮ ಪೂಜ್ಯರಾದ ಪದ್ಮಭೂಷಣರಾದ ಪುಟ್ಟರಾಜ ಗವಾಯಿಗಳು ಸಂಗೀತದ ಮೇರು ಪರ್ವತದ ರಸ ಋಷಿ ಪಂಡಿತ್ ಶ್ರೀ ಮಲ್ಲಿಕಾರ್ಜುನ ಮನ್ಸೂರ್ ಹಾಗೂ ನಮ್ಮ ಗುರುಗಳಾದ ಪಂಡಿತ್ ಸಿದ್ದರಾಮ್ ಜಂಬುಲ್ದಿನ್ನಿ ಇವರೆಲ್ಲರ ಸಂಗೀತ ಸಾಧನೆಯು ಮನೋರಂಜನೆಯದಲ್ಲ. ಸಂಗೀತಕ್ಕಾಗಿ ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟು ಸಿದ್ಧಿ ಪಡೆದುಕೊಂಡು ಸಮಾಜಕ್ಕೆ ಬಿಟ್ಟು ಹೋಗಿದ್ದಾರೆ. ನನ್ನ ಪೂಜ್ಯ ಗುರುಗಳಾದ ಪಂಡಿತ್ ಶ್ರೀ ಸಿದ್ದರಾಮ ಜಂಬುಲ್ದಿನ್ನಿ ಅವರು ಜಗಜ್ಯೋತಿ ಬಸವೇಶ್ವರ ವಚನಗಳು ಹಾಗೂ ಅಕ್ಕಮಹಾದೇವಿಯ ವಚನಗಳು ಇನ್ನೂ ಅನೇಕ ಶರಣರ ವಚನಗಳನ್ನ ರಾಗ ಸಂಯೋಜನೆ ಮಾಡಿ ರಾಗ ಸಂಯೋಜನೆ ಮಾಡಿದರು. ಸಾಮಾನ್ಯವಾಗಿ ವಚನಗಳು ದಾಸ ಸಾಹಿತ್ಯ ಅಂದ್ರೆ ಸ್ವಲ್ಪ ಒಂದು ರೀತಿ ಮಾಡ್ತಾರೆ ನಮ್ಮ ಗುರುಗಳು. ಅದನ್ನ ಗ್ವಾಲಿಯರ್ ಮತ್ತು ಜೈಪುರ್ ಘರಾಣೆಯ ಎರಡೂ ಸಂಗೀತದ ಮೇರು ಪರ್ವತಗಳನ್ನು ಅವರ ಕಲಿತಂತ ಗುರುಗಳಲ್ಲಿ ಕಲಿತಂತ ವಿದ್ಯೆಯನ್ನ ಅದನ್ನ ಶಾಸ್ತ್ರೀಯ ಸಂಗೀತ ರೂಪದಲ್ಲಿನೇ ಆ ಗ್ವಾಲಿಯರ್ ಮತ್ತು ಜೈಪುರ್ ಘರಾಣೆಯ ರಾಗಗಳಲ್ಲಿ ರಾಗ ಸಂಯೋಜನೆ ಮಾಡಿದ್ದಾರೆ. ಕ್ಲಿಷ್ಟವಾದ ತಾಳಗಳಲ್ಲಿ, ಕ್ಲಿಷ್ಟ ಅಂದ್ರೆ ಕರೆಕ್ಟ್ ಆಗಿ ಈ ಕ್ಲಾಸಿಕಲ್ಗೆ ಯಾವ ತಾಳ ಏನಿರುತ್ತೆ ಆ ತಾಳಗಳಲ್ಲೇ ವಚನ ಅಂದ್ರೆ ಒಂದು ಸಂಪ್ರದಾಯಕವಾಗಿ ಅದನ್ನ ಮಾಡಿದ್ದಾರೆ. ಅವರ ಸಂಯೋಜನೆಗಳನ್ನು ಹಾಡಲು ಮನಸ್ಸು ಮಾಡುವುದು ಸ್ವಲ್ಪ ಕಷ್ಟ. ಹಾಗೂ ಈಗಾಗಲೇ ಅಪ್ಪಾಜಿ ಗೋರುಚವ್ರು ಹೇಳಿದಂಗೆ ಶ್ರೀಮನ್ ನಿಜಗುಣ ಶಿವಯೋಗಿಗಳ ಸಾಹಿತ್ಯವನ್ನ ಅವರಿದ್ದಾಗ ಏನು ಕಂಪೋಸ್ ಮಾಡಿ ಏನು ಹಾಡಿದ್ರು ಅದು ಅಲ್ಲೇ ನಿಂತೋಯ್ತು, ಮತ್ತೆ ಯಾರ ಮುಂದುವರ್ಸಲೇ ಇದೆ. ಆ ಒಂದು 10 ಪದ್ಯಗಳನ್ನು ಮಾತ್ರ ಅವರು ಆಡಿದ ದಾಟಿಯಲ್ಲಿ ನಾನು ಅಪ್ಪಾಜಿ ಗೋರುಚಿ ಅಪ್ಪಾಜಿ ಮಾತಾಡ್ಕೊಂಡು ನಾನು ಅದೇ ಹಾಡಿದ್ದೀನಿ, ಅವರೇ ಮಾತಾಡಿದ್ದಾರೆ ಗುರುಗಳ ಬಗ್ಗೆ ಮಾತಾಡಿದ್ದಾರೆ. ಅದು ಬಿಟ್ರೆ ಮುಂದೆ ಯಾಕೆ ಹಾಡಕ್ಕಾಗ್ಲಿಲ್ಲ ಅಂದ್ರೆ ತುಂಬಾ ಕ್ಲಿಷ್ಟವಾದಂತ ಸಾಹಿತ್ಯ, ಅದು ದೊಡ್ಡ ದೊಡ್ಡ ಸಾಲುಗಳು, ತುಂಬಾ ಅರ್ಥಗರ್ಭಿತವಾದ ಸಾಲು, ಆ ಸಾಹಿತ್ಯ ಅರ್ಥ ಮಾಡ್ಕೊಳ್ಳೋದು ಕಷ್ಟ. ಹಿಂಗಾಗಿ ಇವತ್ತಿಗೂ ಶ್ರೀಮನ್ ನಿಂಜಿಗೂಡ ಶಿವಯೋಗಿಗಳ ಶಾಸ್ತ್ರಿಗಳ ಪದ್ಯಗಳನ್ನ ಹರಿಹರ ದೇವರ ಪದ್ಯಗಳನ್ನ ಇದುವರೆಗೆ ಯಾರು ಹಾಡ್ಲಿಲ್ಲ. ಅವರು ಗುರುಜಿ ಅದನ್ನ ಆಡ್ತಿದ್ರು. ಯಾಕೆ ಅವ್ರು ಆಡ್ತಿದ್ರು ಅಂದ್ರೆ ಆ ಪರಂಪರೆನೇ ಹಂಗಿತ್ತು. ಪಂಚಾಕ್ಷರ ಗವಾಯಿಗಳ ಅಜ್ಜವರು ಪುಟ್ಟರಾಜ ಅಜ್ಜವರು ಈ ಪರಂಪರೆ ಇವರು ಸಂತ ಪರಂಪರೆ ಇತ್ತು ನೋಡ್ರಿ. ಆ ಸಂತ ಪರಂಪರೆಯಲ್ಲಿ ಅವರು ಬಂದಿರೋದ್ರಿಂದ ಆ ಸಾಹಿತ್ಯ ಸಂಸ್ಕೃತಿ ಆಧ್ಯಾತ್ಮ ಗುರುಭಕ್ತಿ ಅವೆಲ್ಲ ಎಲ್ಲನೂ ಅವ್ರಿಗೆ ಕರಗತ ಆಗಿತ್ತು. ಹಿಂಗಾಗಿ ಅವೆಲ್ಲ ಇರೋದ್ರಿಂದ ಅವ್ರು ಆಡಕ್ ಸಾಧ್ಯ ಆಯ್ತು, ಬೇರೆಯವ್ರು ಆಡೋದು ಸ್ವಲ್ಪ ಕಷ್ಟ ಆಗುತ್ತೆ.
ಆಮೇಲೆ ನಮ್ಮ ಗುರುಗಳು 71 ವರ್ಷ ಬದುಕಿದ್ರು. 71 ವರ್ಷದಲ್ಲಿ ಅವರು ಎಷ್ಟು ಮಾಡ್ಬೇಕು, 106 ವರ್ಷದ ಸಾಧನೆ ಏನ್ ಮಾಡ್ಬೇಕು ಆ ಸಾಧನೆ ಮಾಡಿದ್ದಾರೆ. ಅವರು ಶಿಷ್ಯರಿಗೆ ವಿದ್ಯೆ ಕೊಟ್ಟಿದ್ದಾರೆ, ಸ್ವಂತ ಸಿದ್ಧಿ ಪಡ್ಕೊಂಡಿದ್ದನ್ನ. ಆಮೇಲೆ ಅವ್ರು ಎಷ್ಟು ದೊಡ್ಡವರು ಅಂದ್ರೆ ಅವರಿಗೆ ಈ ಬೇರೆ ಸಣ್ಣ ಪುಟ್ಟ ಅಂತ ಯಾವ್ದು ಗೊತ್ತಾಗ್ಲಿಲ್ಲ, ಅಷ್ಟು ಆ ಮಟ್ಟದಲ್ಲಿ ಅವರು ಹೋದವರು. ಅವರಲ್ಲಿ ನಾನು 22 ವರ್ಷ ಸಂಗೀತ ಕಲ್ತಿದ್ದೆ. ರಾಯಚೂರಿಂದ ಗುಲ್ಬರ್ಗ ಹೋಗಿ ಅವರಿಗೆ ಸೇವೆ ಮಾಡಿಕೊಂಡು 22 ವರ್ಷ ಕಲ್ತಿರೋದ್ರಿಂದ ಆ ಒಂದು ಕೃಪಾ ಆಶೀರ್ವಾದ ನಮ್ಮ ಮೇಲೆ. ಒಂದು ವಿಶಿಷ್ಟವಾಗಿ ಹೇಳ್ಬೇಕಾದ್ರೆ ಒಂದು ಪಾಶ್ಚಿಮಾತ್ಯ ವಾದ್ಯವಾದಂತ ಒಂದು ಕ್ಲಾರಿನೇಟ್ ವಾದ್ಯ, ಅದರಲ್ಲಿ ನಾನು ಶಾಸ್ತ್ರೀಯ ಸಂಗೀತ ನಡೆಸಬೇಕು ಅಂತ ನಾನು ನನ್ನ ಹಠ. ಗುರುಜಿ ಕೇಳಿದೆ, ಗುರುಜಿ ನಾನು ಇದ್ರಲ್ಲಿ ಶಾಸ್ತ್ರೀಯ ಸಂಗೀತ ನಡೆಸಬೇಕು. ಅವರಲ್ಲಿ ಇರುವಂತ ದೊಡ್ಡತನ ಏನಿತ್ತಂದ್ರೆ ಯಾವ ಮನುಷ್ಯನಲ್ಲಿ ಏನೋ ಒಂದು ಉತ್ಕಟವಾದ ಒಂದು ಆಸೆ ಇದೆ ಅದನ್ನ ಬೇಡ ಅಂತ ಹೇಳ್ತಿದ್ದಿಲ್ಲ, ಆಯ್ತಪ್ಪ ಪ್ರಯತ್ನ ಮಾಡ ಅಂತಿದ್ರು ಅಷ್ಟೆ. ಹಿಂಗಾಗಿ ನಾನು ಅದನ್ನ ಆ ವಾದ್ಯ ಶಾಸ್ತ್ರೋಕ್ತ ತರೋದಕ್ಕೆ ಬಹಳ ಪ್ರಯತ್ನ ಪಡ್ತಾ ಇದ್ದೆ. ಅದು ಆಮೇಲೆ ಗೊತ್ತಾಯ್ತು, ಮೊದಲು ಗಾಯನ ಕಲಿಬೇಕು, ಕಂಠ ಸಂಗೀತ ಕಲಿತ ಮೇಲೆ ಆ ಸಂಗೀತವಾದ ವಾದ್ಯದಲ್ಲಿ ಯಾವ ರೀತಿ ಅಳವಡಿಸ್ಬೇಕನ್ನೋದು ಬರ್ತದಪ್ಪ, ಮೊದಲು ಕಂಠ ಸಂಗೀತ ಕಲೆ ಅಂತೇಳಿ ನನಗೆ ಮತ್ತೆ ಗಾಯನ ಶುರು ಮಾಡಿದ್ರು. ನನಗೆ ಒಂದು ಎರಡು ರೀತಿಯಿಂದ ನನಗೆ ಗುರುವಿನ ಕೃಪ ಆಯ್ತು. ಮೊದಲು ಗಾಯನ ಕಲಿತಾ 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 ಕಲಿತಕ್ಕಂಥ ಆ ವಾದ್ಯದಲ್ಲಿ ಆ ಸಂಗೀತವನ್ನು ಅಳವಡಿಸ್ತಾ ಬಂದೆ. ಬಂದ್ಮೇಲೆ ಅದು ಗುರುಕೃಪೆಯಿಂದ ನನಗೆ ಎಲ್ಲಿವರೆಗೆ ಆ ಹೆಸರು ಅಂತ ಗುರುಕೃಪ ಅಂದ್ರೆ ರಾಷ್ಟ್ರ ಮತ್ತು ಅಂತಾರಾಷ್ಟ್ರ ಮಟ್ಟದಲ್ಲಿ ಅಮೆರಿಕ ಇಂಗ್ಲೆಂಡ್ ಎಲ್ಲ ಕಡೆ ನನಗೆ ಕರೆದು ಈ ವಾದ್ಯವನ್ನು ಕಲಿಯುವಂತ ಶಿಷ್ಯರು ಶುರುವಾಯ್ತು ನನಗೆ. ಒಂದು ನನ್ನ ಕ್ಲಾರ್ನೆಟ್ ನಲ್ಲಿ ಇರುವಂತ ಒಂದು ವಿಶೇಷತೆ ಗಾಯಕಿ ಶೈಲಿ. ಎಷ್ಟು ಜನರು ಕ್ಲಾರ್ನೆಟ್ ನುಡಿಸ್ಬೋದು, ವಾದ್ಯಗಳು ನುಡಿಸ್ಬೋದು, ವಾದ್ಯದ ಬಾನಿನೇ ಬೇರೆ. ನನ್ನ ವಾದ್ಯದಲ್ಲಿ ಗಾಯನ ಬಾನಿ, ಆ ವಾದ್ಯದಲ್ಲಿ ಕರೆಕ್ಟ್ ಆಗಿ ಸ್ಥಾಯಿ ಅಂತರ ಈ ಚೀಜಿನ ಮುಖ ಅಂತೀವಿ, ಆ ಸ್ಥಾಯಿ ಅಂತರ ಈ ಚೀಜಿನ ಮುಖಗಳನ್ನ ಗಾಯಕಿ ಶೈಲಿಯಲ್ಲಿ ಹಾಡ್ಕೊಂಡು ಅದನ್ನ ನಡೆಸೋದ್ರಿಂದ ಅದು ವಿದೇಶಿಯರಿಗೂ ಎಷ್ಟು ಆಶ್ಚರ್ಯ ಆಯ್ತಂದ್ರೆ ಇದು ಹೇಗೆ ಸಾಧ್ಯ ಆಯ್ತು ಅಂತ ಅವರು ಅವರನ್ನು ರಿಸರ್ಚ್ ಮಾಡಿದ್ರು. ನನ್ನ ಬಗ್ಗೆ ತುಂಬಾ ರಿಸರ್ಚ್ ಮಾಡಿದ್ದಾರೆ ಅಮೆರಿಕದಲ್ಲಿ ಆ ಇಂಗ್ಲೆಂಡ್ ಅಲ್ಲಿ. ಯಾಕಂದ್ರೆ ಆ ವಾದ್ಯ ಇಡೀ ತುಂಬಾ ವಾದ್ಯದ ಮೈ ಎಲ್ಲ ಕೀ ಸಿಸ್ಟಮ್ ಅದು. ಆ ಕೀ ಸಿಸ್ಟಮ್ ನಲ್ಲಿ ಮೇಂಡು ಮತ್ತು ಗಮಕು ಮತ್ತು ಸರಳತೆ ಬರೋದು ತುಂಬಾನೇ ಕಷ್ಟ ಇದೆ. ನನಗೆ ಅನಿಸ್ತಾ ಇದೆ ಗುರುಕೃಪ ಇದ್ರೆ ಎಲ್ಲವನ್ನು ಸರಳ ಆಗ್ತದೆ. ಶ್ರದ್ಧೆ ಭಕ್ತಿ ಸತತ ಪ್ರಯತ್ನ ಇದು ಬೇಕು, ಮತ್ತು ಗುರು ಕೃಪಾ ಆಶೀರ್ವಾದದಿಂದ ಅದು ಸಾಧ್ಯ. ನನಗಾಗಿ ಗುರುಗಳಿದ್ದಾಗ ನಾನು ಇಂಗ್ಲೆಂಡ್ಗೆ ಹೋಗಿದ್ದೆ, ಹೇಳ್ತಿದ್ರು ಗುರುಗಳು ಆಯ್ತಪ್ಪ ನಿನ್ನ ಬಹಳ ಒಳ್ಳೆ ಆಗ್ತದೆ ಅಂತೆಲ್ಲ ಹೇಳಿದ್ರು. ನಾನು ಗುರು ಇದು ಅಮೆರಿಕದ ಕ್ಯಾಲಿಫೋರ್ನಿಯಾಗೆ ಯೂನಿವರ್ಸಿಟಿಗೆ ಎಷ್ಟೋ ಸಲ ನನಗೆ ಕರೆದು ನಾನು ಇದು ಕಲ್ತಿದ್ದಾರೆ, ಫ್ರಾನ್ಸ್ನಲ್ಲಿ ಕಲ್ತಿದ್ದಾರೆ, ಅಮೆರಿಕದಲ್ಲಿ ಕಲ್ತಿದ್ದಾರೆ, ಇಂಗ್ಲೆಂಡ್ನಲ್ಲಿ ಕಲ್ತಿದ್ದಾರೆ, ಇಂಗ್ಲೆಂಡ್ ಕೇಂಬ್ರಿಡ್ಜ್ ಯೂನಿವರ್ಸಿಟಿಯಿಂದ ಬಾಬಾಲ ಬಂದೆ ಎಲ್ಲ ಗುರು ಕೃಪೆಯಿಂದ ಎಲ್ಲರೂ ಆಗಿದೆ. ಒಂದು ವಿಶೇಷ ಅಂದ್ರೆ ಗುರು ಕಾಪಾಡ್ತಾರೆ. ಬಹಳ ಜನ ಹೇಳ್ತಾರೆ ಹರ ಮುನಿದರು ಗುರು ಕಾಯುವ, ಅದು ಸತ್ಯ. ಗುರು ಯಾರು ಕಾಯ್ತಾನೆ ಅನ್ನೋದು ಬಹಳ ಮುಖ್ಯ. ಯಾರು ನಂಬಿಗಿಟ್ಟಿದ್ದಾರೆ ಗುರುನ ಅವ್ರನ್ನ ಕಾಯ್ತಾರೆ. ಹಿಂಗಾಗಿ ಗುರು ಮಹಾರಾಜರು ಅವರೊಂದು ಕೃಪಾಶೀರ್ವಾದ. ಆಮೇಲೆ ಇಷ್ಟೆಲ್ಲ ಆದಮೇಲೆ 88ರಲ್ಲಿ ಗುರುಜಿ 31/12/88 ರಾತ್ರಿ ಅವರು ದೇಹ ತ್ಯಾಗ ಮಾಡಿದರು. ಒಂದು ವಿಶೇಷ ಹೇಳ್ತೀನಿ, ಅವರ ಒಂದು ನಿಲುವು ಏನಿತ್ತು ಶರಣರ ತತ್ವ ಅನ್ನೋದು. ಅವರಿಗೆ ಕ್ಯಾನ್ಸರ್ ಬಂತು,
ಬಂದಾಗ ಬಹಳ ಜನ ಕೇಳಿದ್ರು ಗುರುಜಿ ಇಡೀ ಲೈಫ್ ತುಂಬಾ ಶರಣರ ವಚನಗಳನ್ನ ಈ ಗಂಟದಿಂದ ಆಡಿದ್ರಿ, ಇದೇನಿಸ್ತು ನಿಮಗೆ ಈ ತರ ಯಾಕೆ ಬಂತು ಅಂತ. ಗುರುಜಿ ಹೇಳಿದ್ರು, ಇಲ್ಲಪ್ಪ ನಾನು ಮಾಡಿದ ಕರ್ತವ್ಯ ಕರ್ಮ ಇದನ್ನೇ ಬೇರೆ, ದೇಹಕ್ಕೆ ಬರ್ಬೇಕಾದಂತದ್ದು ಬಾಧೆ ಏನ್ ಬರ್ಬೇಕಾದ ಬಂದೇ ಬಂತು, ಆದ್ರೆ ಇದು ಬಂತು ನಾನು ಇಷ್ಟೆಲ್ಲ ಮಾಡಿಕೋಸ್ಕರ ಇದು ಬಂತಂತ ನಾನೇನು ಅಂದ್ಕೊಳ್ಳಲ್ಲ, ಆ ಥರ ಏನಿಲ್ಲ, ನನಗೆ ಅದೇನು ಬರ್ಬೇಕಾದಂತ ಬಂತು ಸರಿ, ನನಗೇನು ತೊಂದರೆ ಇಲ್ಲ ಅಂತ ಹೇಳಿದ್ರು. ಸುಮಾರು ಒಂದು 4-5 ತಿಂಗಳ ಬಹಳನೇ ನೋವು ಊಟ ಮಾಡಿದ್ರು, ತುಂಬಾ ಕಷ್ಟಪಟ್ರು. ಒಂದು ಸಂತ ಒಂದು ದುಃಖದ ಸಮಾಚಾರ ಅಂದ್ರೆ, ಅಂತ ಕ್ಯಾನ್ಸರ್ ಟೈಮ್ನಲ್ಲಿ ಅವರು ಬಳಲಿದ್ರು ಸಮಾಜ ಗುರುತಿಸಲಿಲ್ಲ ಅನ್ನೋದು ನನಗೆ ಬಹಳ ನೋವಿದೆ. ಸಮಾಜ ಅಂದ್ರೆ ಸಾಕಷ್ಟು ಒಂದು ಅವ್ರನ್ನ ನೋಡ್ಕೊಳ್ತಾ ಇದ್ರು, ಸ್ವಲ್ಪ ನೋಡ್ಲಿಲ್ಲ ಅಲ್ಲ ಯಾಕಂತ ಅನಿಸ್ತಿತ್ತು. ಇದು ಗುರುಗಳು ನಾನು ಕೇಳಿದೆ, ಇಲ್ಲಪ್ಪ ಏನ್ ಮಾಡಕ್ಕಾಗುತ್ತೆ, ನಮ್ಮ ನಮ್ಮ ಪ್ರಾರಬ್ಧ ಕರ್ಮ ಅದು, ಯಾರಿಗೆ ಏನ್ ಮಾಡಕ್ಕಾಗಲ್ಲ ಇರ್ಲಿ ಅಂತ ಹೇಳಿದ್ರು. ಆಮೇಲೆ ಅವರು 31-88 ಅವ್ರ ರಾತ್ರಿ ದೇಹತ್ಯಾಗ ಮಾಡಿದ್ರು. ಆಮೇಲೆ ಹೋದ್ವಿ ಮತ್ತೆ ಅವರ ಅಂತ ದರ್ಶನ ಮಾಡಿಕೊಂಡು, ಆಮೇಲೆ ನಾನು ಮಾಡಿದ್ದು ಒಂದು ಸಂಕಲ್ಪ, ನಮ್ಮ ಗುರು ಮಹಾರಾಜ ನಮ್ಗೆ ಎಷ್ಟು ಸಂಗೀತ ಇಷ್ಟು ಕೃಪಾ ನಮ್ಗೆ ಮಾಡೋಗ್ಯಾರ, ಅವರ ಸಂಗೀತ ಅಜರಾಮರಿಗೆ ಉಳಿಬೇಕದು ಅನ್ನೋ ದೃಷ್ಟಿಯಲ್ಲಿ ಅವರೊಂದು ಕೃಪಾ ಇಟ್ಕೊಂಡು, ಅವರ ಸ್ಮರಣೆ ಇಟ್ಕೊಂಡು, ಅವ್ರ ಧ್ಯಾನ ಇಟ್ಕೊಂಡು ನಾನೊಂದು ಸಂಸ್ಥೆ ಕಟ್ಟಕ್ಕೆ ಪ್ರಾರಂಭ ಮಾಡಿದೆ. ನಿಜ ಹೇಳ್ಬೇಕಾದ್ರೆ ಅದನ್ನ ಸಾಧ್ಯ ಆಗೋದಿಲ್ಲ ಅಂತೂ ಇತ್ತು, ಆಗುತ್ತ ಅಂತ ಗೊತ್ತಿಲ್ಲ, ಬಟ್ ನಾನು ಒಳ್ಳೆ ಮನಸ್ಸಿನ ಗುರುಗಳಿಗೆ ಒಂದು ಸಂಸ್ಥೆ ಕಟ್ಟಬೇಕು, ಈ ಭಾಗದಲ್ಲಿ ಸಂಗೀತ ಉಳಿಬೇಕು ಅನ್ನೋ ದೃಷ್ಟಿಯಲ್ಲಿ ಪ್ರಯತ್ನ ಪಟ್ಟೆ. ಒಂದು 4-5 ವರ್ಷ ಪ್ರಯತ್ನ ಪಡೋದ್ರಾಗ ನನ್ನ ಕಾರ್ಯ ನೆರವೇರಿತ್ತು. ಅದಕ್ಕೆ ಪಂಡಿತ್ ಶ್ರೀ ಸಿದ್ದರಾಮ ಜನ್ಮದಿನ ಸ್ಮಾರಕ ಸ್ವರ ಸಂಗಮ ಸಂಗೀತ ವಿದ್ಯಾ ಸಂಸ್ಥೆ ಅಂತ ಮಾಡಿದ್ದೀನಿ ರಾಯಚೂರಲ್ಲಿ. ಅಪ್ಪಾಜಿ ಬಂದಿದ್ರು, ಗೌರಿಚಂದ್ರ ಬಸಪ್ಪ ಅಪ್ಪಾಜಿ ಬಂದಿದ್ರು, ಅದು ಖುಷಿ ಆಯ್ತು ನನಗೆ. ನಮ್ಮ ನಾಗರಾಜ ಮೂರ್ತಿ ಅವರು ಬಂದು ನೋಡಿದ್ದಾರೆ. ಇವತ್ತು ಖುಷಿ ಸಮಾಚಾರ ಅಂದ್ರೆ ನನಗೆ ನನ್ನ ಗುರುಗಳಿಲ್ಲ ಅಂತ ನನಗೇನು ಅನಿಸಿಲ್ಲ. ಆ ವಿದ್ಯಾಸಂಸ್ಥೆಯಲ್ಲಿ ಗುರುಗಳದೊಂದು ಕಡೆ ಮೂರ್ತಿ ಪ್ರತಿಷ್ಠಾಪನ, ಮತ್ತ ಆ ವಿದ್ಯಾಸಂಸ್ಥೆಯಲ್ಲಿ ತುಂಬಾ ವ್ಯವಹಾರಿಕವಾಗಿಲ್ಲ, ವಿಕಲಚೇತನರಿಗೆ ಹಾಗೂ ಬಡಬಗ್ಗ ಮಕ್ಕಳಿಗೆ ಉಚಿತವಾಗಿ ತರಬೇತಿ ನೀಡ್ತಾ ಇದ್ದೀವಿ. ಒಂದು ಬಂದಂತ ಮಕ್ಕಳಿಗೆ ಅನುಕೂಲವಾಗಿ ಇರುವ ರೀತಿಯಲ್ಲಿ ವಿದ್ಯಾಸಂಸ್ಥೆ ಆಗಿದೆ, ಅದು ಬಹಳ ಸಂತೋಷ ಆಗಿದೆ. ಆದ್ರಿಷ್ಟೇ ನಾನು ಕೂಡ ಇವತ್ತು ಒಂದು ನನ್ನ ಒಳಗಿನ ಮನಸ್ಸು ಸ್ವಲ್ಪ ಎಲ್ಲೆಲ್ಲಿ ಒಳ್ಳೇದಿದೆ ಅದ್ರೆ ಆ ಕಡೆ ಕೊಡ್ ಸ್ವಲ್ಪ ನೋಡಿ ಎಷ್ಟು ಸಾಧ್ಯ ಆದ ಅಷ್ಟು ಸ್ವಲ್ಪ ಸಂಬಂಧಿಸಿದಂತ ವ್ಯಕ್ತಿಗಳು ಸ್ವಲ್ಪ ಆ ಕಡೆ ನೋಡಿದ್ರೆ ಒಳ್ಳೇದಂತ ನನಗನ್ನಿಸ್ತಾ ಇದೆ. ನಮ್ಮ ನಾಗರಾಜ ಮೂರ್ತಿಯವರು ಇವತ್ತ ಇಂಥ ಒಂದು ಕಾರ್ಯಕ್ರಮದಲ್ಲಿ ಮಾತಾಡಕ್ಕ ನನ್ನ ಅನಿಸಿಕೆಗಳನ್ನ ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಗುರುಗಳ ಶತಮಾನೋತ್ಸವ ಸರ್ಕಾರದ ಮಾಡ್ಬೇಕಾಗಿತ್ತು, ಯಾಕದು ಸಂದರ್ಭ ಬರಲಿಲ್ಲ, ಶತಮಾನೋತ್ಸವ ಆಗೋಯ್ತು 2018. ಇತ್ತೀಚಿನ ಒಂದು ಸ್ವಲ್ಪ ನೋವಿನ ಸಮಾಚಾರ ಏನು ಅಂದ್ರೆ, ಈ ಮೊಬೈಲ್ಗಳಲ್ಲಿ ಎಲ್ಲ ಸಂಗೀತ ಉಚಿತವಾಗಿ ಸಿಗ್ತಾ ಇದೆ. ಅದು ಇದು ಚಿಪ್ ಅಂತ ಬಂದಿದೆ ನೋಡಿ, ಚಿಪ್. ಈ ಮೊಬೈಲ್ಗಳಲ್ಲಿ ಚಿಪ್ ಹಾಕೊಂಡು ಸಾವಿರಾರು ರಾಗಗಳನ್ನ ಸಾವಿರಾರು ಸಾಧಕರನ್ನ ಎಲ್ಲಿವರೆ ತಂದಿದ್ದಾರೆ ಅಂತಂದ್ರೆ, ಆ ಮೊಬೈಲ್ನಲ್ಲಿ ಬಂದಿರುವಂತ ಚಿಪ್ಪು ಕಲಾವಿದರಿಗೆ ಒಂದು ಕೈ ಚಿಪ್ಪ ಅದು ಅಲ್ಲಿವರೆಗೆ ಬಂತು. ಪರಮಾತ್ಮ ಮುಂದಾದ್ರು ಇಂಥ ಪುಣ್ಯಭೂಮಿ ನಮ್ಮ ಭಾರತದ ಪುಣ್ಯಭೂಮಿಯಲ್ಲಿ ಕಲಾವಿದರು ನೊಂದುಕೊಳ್ಬಾರ್ದು. ಕಲಾವಿದರು ಊಟ ಮಾಡಿ ಸಂತೋಷ ಇದ್ರೆ ಕಲೆ ಬೆಳೀತದೆ. ಇಂಥ ಒಂದು ಪುಣ್ಯ ಕಾಲ ಪರಮಾತ್ಮ ಮತ್ತೆ ಒದಗಿ ಬರಲಿ ಅಂತೇಳಿ
ಬಹಳ ಜನರು ಕರೋನಾ ಮಾತೆಗೆ ಏನೋ ಮಾತಾಡಬಹುದು, ನಾನು ಕರೋನಾ ಮಹಾಮಾತೆ ಅಂತೀನಿ. ಅನಂತ ರೂಪಿಣಿ, ಅನಂತ ನಾಮಿನಿ, ಅನಂತ ರೂಪಿಣಿಯಾಕೆ, ಶಿವಹೊನ್ಮೋಹಿನಿ, ವಿಶ್ವ ಕಲಾವಿಧಾನಿ. ಅವರು ಇಲ್ಲದ ನೀನಿದೆ ಇರ್ಲಿ, ಸಂದರ್ಭ ಬಂದಿದೆ, ಬಂದದ್ದು ಭಗವಂತ ದೂರ ಮಾಡಪ್ಪ ಅಂತ ಪರಮಾತ್ಮನ ಬೇಡಿಕೆ ಇಟ್ಟುಕೊಂಡು ಖುಷಿ ಅಂದ್ರೆ ಖುಷಿ ಆಯ್ತು, ಸಂತೋಷ ಆಯ್ತು. ಈಗ ಒಂದು ವಚನ ಹೇಳ್ತೀನಿ, ನನಗೂ ಆರಾಮ ಇರ್ಲಿಲ್ಲ, ಹಾಸ್ಪಿಟಲ್ ಇದ್ದೆ ಒಂದು ವಾರ. ಮೊನ್ನೆ ನಾಗರಾಜ ಮೂರ್ತಿ ಅವ್ರು ಹೇಳಿದ್ರು ಇಲ್ಲಿಲ್ಲ ಎರಡು ದಿನ ಸ್ವಲ್ಪ ಮಾತಾಡ್ಬೇಕು ಅಂದ್ರು, ಪರವಾಗಿಲ್ಲ ನಾಗರಾಜ ಮೂರ್ತಿ ಅವ್ರು ಮಾತಾಡ್ತೀನಿ ಅಂತಂದೆ. ಎರಡು ದಿವಸ ಆಯ್ತು ನಾನು ಹಾಸ್ಪಿಟ್ಲಿಂದ ಬಂದು ಸ್ವಲ್ಪ ಆರಾಮಿಲ್ಲ. ಒಂದೆರಡು ನಿಮಿಷ ಒಂದು ವಚನ. ಹೊತ್ತಾರೆ ಎದ್ದು ಹಗ್ಗವಣೆ ಪತ್ರಿಯ ತಂದು ಹೊತ್ತು ಹೋಗದ ಮುನ್ನ ಪೂಜೆ ಸುಲಿಂಗವ, ಹೊತ್ತು ಹೋದ ಬಳಿಕ ನಿನ್ನ ನಾರು ಬಲ್ಲರು, ಹೊತ್ತು ಹೋದ ಬಳಿಕ ನಿನ್ನ ನಾರು ಬಲ್ಲರು, ಹೊತ್ತು ಹೋಗದ ಮುನ್ನ ಮೃತ್ಯು ಮುಟ್ಟದ ಮುನ್ನ ತೊತ್ತು ಕೆಲಸ ಮಾಡು ನಮ್ಮ ಕೂಡಲ ಸಂಗಮ ದೇವ. ಎದ್ದು ಅಗ್ಗವಣೆ ಪತ್ರಿಯ ಹೊತ್ತಾರೆ ಎದ್ದು ಅಗ್ಗವಣೆ ಪತ್ರಿಯ ಹೊತ್ತು ಹೋಗದ ಮುನ್ನ ಪೂಜಿಸೋ ಲಿಂಗವ, ಹೊತ್ತು ಹೋಗದ ಮುನ್ನ ಪೂಜಿಸೋ ಲಿಂಗವ, ಹೊತ್ತಾರೆ ಎದ್ದು ಹೊತ್ತು ಹೋದ ಬಳಿಕ ಹೊತ್ತು ಹೋದ ಬಳಿಕ ನಿನ್ನ ಯಾರು ಬಲ್ಲರು, ಹೊತ್ತು ಹೋದ ಬಳಿಕ ನಿನ್ನಾರು ಬಲ್ಲರು, ಹೊತ್ತು ಹೋಗದ ಮುನ್ನ ಮೃತ್ಯು ಮುಟ್ಟದ ಮುನ್ನ, ಹೊತ್ತು ಹೋಗದ ಮುನ್ನ ಮೃತ್ಯು ಮುಟ್ಟದ ಮುನ್ನ ಕೆಲಸವ ಮಾಡು ನಮ್ಮ ಕೂಡಲ ಸಂಗಮ ದೇವರ, ತೊತ್ತು ಕೆಲಸವ ಮಾಡು ನಮ್ಮ ಕೂಡಲ ಸಂಗಮ ದೇವರ, ಹೊತ್ತಾರೆ ಎದ್ದು ಅಗ್ಗವಣೆ ಪತ್ರಿಯ ಧನ್ಯವಾದಗಳು ಸರ್. ಬಹಳ ಚೆನ್ನಾಗಿ ಗುರುಗಳ ಬಗ್ಗೆ ತಾವು ಮಾತನಾಡಿದ್ರಿ, ಹಾಗೇನೆ ವಚನ ಕೂಡ ಬಹಳ ಚೆನ್ನಾಗಿ ಹಾಡಿದಿರಿ. ನಿಮಗೆ ಮತ್ತೊಮ್ಮೆ ನಾವು ಧನ್ಯವಾದ ಸಮರ್ಪಿಸ್ತೇನೆ. ಮಹಾದೇವಯ್ಯನವರು ಕೂಡ ಇಲ್ಲೇ ಇದ್ದಾರೆ, ಹೌದು ಸರ್. ನಾನು ಆಕ್ಚುಯಲ್ ಆಗಿ ನಾನು ಬಹಳ ಸಂತೋಷ, ಯಾಕಂದ್ರೆ ನಿಮಗೆ ಆರೋಗ್ಯ ಸರಿಗಿದಿಲ್ಲ, ಕೋವಿಡ್ ಆಗಿತ್ತು, ಆಗಿದ್ರು ಕೂಡ ಒಂದು ವಾರದಲ್ಲಿ ತಾವು ಮುಗಿ ಆಸ್ಪತ್ರೆಯಿಂದ ಬಂದು ಎರಡು ದಿವಸ ಆಗಿದೆ.
ಹಾಗಾಗಿ ನಿಮ್ಮನ್ನ ನಾನು ಕ್ಲಾರನೇಟ್ ಒಂದ್ಸತಿ ತೋರಿಸಿಸಾರಣ ಅನ್ಸಿದೆ. ಆದ್ರೆ ಸ್ವಲ್ಪ ಶಕ್ತಿ ಕಮ್ಮಿ ಆಗಿದೆ. ಬೇಡ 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 ಸರ್, ಅದಕ್ಕೋಸ್ಕರ ನಾನು ಕೇಳ್ಕೊಂಡಿಲ್ಲ. ಮತ್ತೊಮ್ಮೆ ನಿಮಗೆ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೀನಿ ಸರ್. ಅಪ್ಪಾಜಿ ನಮಸ್ಕಾರ. ನಮಸ್ಕಾರ, ಖುಷಿ ಆಯ್ತು, ತುಂಬಾ ಸಂತೋಷ ಆಯ್ತು. ನಿಜವಾಗ ಗುರುಗಳಿಂದ ಏನ್ ಶಕ್ತಿ ಇದೆ ಅಂತ ಇವತ್ತು ತೋರಿಸ್ಕೊಟ್ರಿ ನೀವು. ಧನ್ಯವಾದಗಳು ಸರ್. ಆತ್ಮೀಯರೇ, ಗುರುಗಳ ಬಗ್ಗೆ ನಿಜವಾಗ್ಲೂ ಕೂಡ ಶಿಷ್ಯರು ಯಾವ ರೀತಿಯ, ಯಾಕಂದ್ರೆ 22 ವರ್ಷಗಳ ಕಾಲ ಅವರು ಸಂಗೀತವನ್ನ ಅವರ ಗುರುಗಳ ಹತ್ರ ಅಭ್ಯಾಸ ಮಾಡಿದ್ರೆ ಅಂದ್ರೆ ನಿಜವಾಗ್ಲೂ ಎಂತಹ ಅವರ ಬದ್ಧತೆಯನ್ನ, ಸಂಗೀತದ ಬಗ್ಗೆ ಬದ್ಧತೆಯನ್ನ ತೋರಿಸುತ್ತೆ. ನಾವೆಲ್ಲರೂ ಕೂಡ ಒಂದು ದಿನ, ಒಂದು ವರ್ಷ, ಎರಡು ವರ್ಷ ಒಬ್ಬ ಗುರುಗಳ ಹತ್ರ ನಾವು ಇರಕ್ ಸಾಧ್ಯ ಇಲ್ಲ. ಆದ್ರೆ 22 ವರ್ಷ ಅವ್ರ ಸಂಗೀತ ಅಂದ್ರೆ ಆ ಗುರುಗಳ ಸಾಧನೆ ಇನ್ ಹೇಗಿರ್ಬೇಕು ನೋಡಿ. ಅವರ ತಂದೆ ಹೆಸರು ಚನ್ನಬಸವಯ್ಯ, ತಾಯಿ ಅವ್ವಮ್ಮ ಅಂತ. ಅವರ ತಂದೆ ಕೂಡ ಸಂಗೀತದ ವಿದ್ವಾಂಸರೇನೆ. ಅವರು ತನ್ನ ಮಗ ಯಂಗಾರ ಮಾಡಿ ಸಂಗೀತ ಕಲಿಬೇಕು, ಯಾಕಂದ್ರೆ ಅವ್ರ ತಂದೆ ನಾಟಕಗಳಿಗೆ ತಬಲಾ ನುಡ್ಸೋದು, ಮದ್ದಳೆ ನುಡ್ಸೋದು, ಡೋಲ್ ನುಡ್ಸೋದು ಇವೆಲ್ಲ ಮಾಡ್ತಿರ್ತಾರೆ. ಹೇಗಾದ್ರೂ ಮಾಡಿ ನನ್ನ ಮಗ ಕೂಡ ಸಂಗೀತ ಕಲಿಬೇಕು ಅಂತ. ಯಾಕಂದ್ರೆ ಅದೇ ಊರಿನಲ್ಲಿ ಇನ್ನೊಬ್ಬ ಡೋಲಿಗರು ಅಂತ ಇರ್ತಾರೆ, ಅವರ ಮಗ ಒಬ್ಬ ಬಹಳ ಚೆನ್ನಾಗಿ ತಬಲಾ ನುಡ್ಸೋದು ಕಲ್ತ್ಕೊಂಡ್ಬಿಟ್ಟಿರ್ತಾರೆ. ಅವಾಗ ಅವ್ರ ಮಗನಿಗೆ ಬೈತಾ ಇರ್ತಾರೆ, ನಿನ್ಗೆ ಅಷ್ಟು ಚೆನ್ನಾಗಿರೋ ಕಂಠ ಆಯ್ತಲ್ಲಿ ಮಗನ, ನೀನ್ ನೋಡಿದ್ರೆ ಒಂದು ಸಂಗೀತನ ಸ್ಯಾರತ್ರಣ ಹೋಗಿ ಕಲೀಲಿಲ್ವಲ್ಲ, ಎಲ್ಲಾನ ಮನೆಯಿಂದ ಹೊರಗೋಗಿ ಸಂಗೀತ ಕಲಿ ಅಂತಾರೆ. ಆದ್ರೆ ಅವ್ನು ಎಲ್ಗೆ ಹೋಗ್ಬೇಕು ಏನು ಅಂತ ಬಹಳ ಕಷ್ಟಪಡ್ತಿರ್ತಾನೆ. ಒಂದಿನ ಏನಾಗುತ್ತೆ, ಅವರ ರಾಯಚೂರಲ್ಲಿ ಅವ್ರ ಜಿಲ್ಲೆ, ಅವಾಗೆಲ್ಲ ಯಾದಗಿರಿ ಜಿಲ್ಲೆ ಎಲ್ಲ ಒಂದೇನೇನೆ, ರಾಯಚೂರಲ್ಲಿ ಯಾದಗಿರಿನಲ್ಲಿ ಏನಾಗುತ್ತೆ, ಚಂದ್ರಶೇಖರ ಶಾಸ್ತ್ರಿಗಳು ಅಂತ ಕೇಳಿರ್ಬೇಕು, ವ್ಯಾಕರಣ ತೀರ್ಥ ಚಂದ್ರಶೇಖರ ಶಾಸ್ತ್ರಿಗಳು ಅವಾಗ ಅಲ್ಲಿನ ಕಾಲೇಜ್ನಲ್ಲಿ ಪ್ರಿನ್ಸಿಪಾಲ್ ಆಗಿರ್ತಾರೆ, ಸಂಸ್ಕೃತ ವಿದ್ವಾಂಸರವರು. ಅವ್ರ ಹತ್ರ ಅವ್ರ ಒಂದು ಕಾರ್ಯಕ್ರಮ ಏರ್ಪಡಿಸಿದ್ದಾರೆ, ವಿರೂಪಾಕ್ಷ ಪಂಡಿತರ ಹತ್ರ ಹಿಂದೂಸ್ತಾನಿ ಸಂಗೀತ ಮತ್ತು ವ್ಯಾಖ್ಯಾನದ ಕಾರ್ಯಕ್ರಮ ಇರುತ್ತೆ. ಅವತ್ತು ಇವ್ರ ಸ್ನೇಹಿತರೊಬ್ರು ಅವರನ್ನ ಕರ್ಕೊಂಡು ಹೋಗ್ತಾರೆ ಅಲ್ಲಿ. ಕರ್ಕೊಂಡು ಹೋದಾಗ ಇವ್ ನಾವೊಂದು ಹಾಡು ಹೇಳ ಅಂತ ಕೇಳ್ತಾನೆ, ಜಂಬಲ್ದಿನಿ ಹಾಡು ಅಂತ ಅಂತಾರೆ ಅವರು. ಹಾಡು ಅಂತ ಅಂದಾಗ ಬಹಳ ಚೆನ್ನಾಗಿ, ಯಾಕಂದ್ರೆ ಇವ್ರಿಗೆ ಒಂದು ಒಳ್ಳೆಯ ಅದೃಷ್ಟ ಏನಪ್ಪ ಅಂತ ಅಂದ್ರೆ, ಯಾವ್ದಾದ್ರು ಸಂಗೀತ ಕೇಳಿದ್ರೆ ತಕ್ಷಣ ಅದನ್ನ ಕಂಠಪಾಠ ಮಾಡ್ಕೊಂಡ್ಬಿಡ್ತಾರೆ, ಅಂತ ಶಕ್ತಿ ಇರುತ್ತೆ ಜಂಬಲ್ದಿನಿ ಅವ್ರಿಗೆ. ಅವರು ಅದನ್ನ ಕೇಳ್ತಾರೆ, ಅವ್ರು ಇರೋರ್ಗೆಲ್ಲ ನಿಬ್ಬೆರ್ಗ ಆಗ್ಬಿಡ್ತಿದೆ, ಏನಿದು ಆ ಮೂಲ ಹಾಡ್ದಂತ ದೊಡ್ಡ ಹಿಂದೂಸ್ತಾನಿ ಗಾಯಕನ ತರದಲ್ಲೇ ಹಿಂದೂಸ್ತಾನಿ ಶೈಲಿನಲ್ಲಿ ಹಾಡ್ಬಿಟ್ಟೆಲ್ಲ ಅಂತ, ಯಾರು ನಿಮ್ ಗುರುಗಳು ಅಂತ ಕೇಳ್ತಾರೆ. ಅವಾಗ ಅವ್ನು ಹೇಳ್ತಾನೆ, ನನ್ಗೆ ಯಾವ ಗುರುಗಳು ಇಲ್ಲ ಸರ್, ನಾನು ಇನ್ನೂ ಯಾವ್ದೋ ಹಿಂಗೆ ಕೇಳಿ ಕಲ್ತ್ಕೊಂಡೆ ಅಂತ ಹೇಳಿ. ಅವಾಗ ನಮ್ಮ ಅಪ್ಪ ಬೈತಾ ಇರ್ತಾರೆ, ಎಲ್ಲ ಸಂಗೀತ ಕಲಿಯಕ್ ಹೋಗೋ ಯಾವ್ದಾನ ಗುರು ಹುಡಿಕೊಂಡು ಅಂತ, ನನ್ಗೆ ಯಾರು ಗೊತ್ತಾಗ್ತಾ ಇಲ್ಲ ಅಂತಾರೆ. ಅವಾಗ 10 ಪೈಸೆ ಅಂದ್ರು ಕೂಡ ಬಹಳ ದೊಡ್ಡದು ಅಂತದ್ರಲ್ಲಿ ಆ ಸಭೆನಲ್ಲಿ ಅವ್ರಿಗೆ 14 ರೂಪಾಯಿಗಳನ್ನ ಸಂಗ್ರಹ ಮಾಡಿ ವ್ಯಾಕರಣ ಶಾಸ್ತ್ರ ಚಂದ್ರಶೇಖರ ತೀರ್ಥರು ಏನ್ ಮಾಡ್ತಾ ಶಾಸ್ತ್ರಿಗಳು ಅವ್ರಿಗೆ 14 ರೂಪಾಯಿ ಕೊಟ್ಟು ಗದಗಿನ ಪಂಚಾಕ್ಷರಿ ಗವಾಯಿಗಳು ಶಾಲೆಗೆ ಸೇರಿಸ್ತಾರೆ, ಕಲಿಸ್ತಾರೆ. ಪಂಚಾಕ್ಷರಿ ಗವಾಯಿಗಳು ಅವ್ರನ್ನ ಮುಂದೆ ಕೋಟೆಕಲ್ನಲ್ಲಿ ಇರ್ತಕ್ಕಂಥ ಶಾಲೆಗೆ ಸೇರಿಸ್ತಾರೆ. ಕೋಟೆಕಲ್ನಲ್ಲಿ ಗವಾಯಿಗಳು ಅವ್ರಿಗೆ ತಬಲ, ಹಾರ್ಮೋನಿಯಮ್ಮು ಮತ್ತು ಸಂಗೀತ ಇವು ಮೂರನ್ನ ಕಳಿಸ್ತಾರೆ. ಮತ್ತೊಮ್ಮೆ ಇದು ಸಂಚಾರ ಕಂಪನಿ ಇರುತ್ತೆ ಇವ್ರದ್ದು, ಪಂಚಾಕ್ಷರಿ ಗವಾಯಿಗಳದು. ಮತ್ತೊಮ್ಮೆ ಅವರ ಸಂಚಾರಿ ಥಿಯೇಟರ್ ಅಲ್ಲಿ ಹೋದಾಗ ಈ ಹುಡುಗನ ಪ್ರತಿಭೆಯನ್ನ ಗಮನಿಸಿ ಅವ್ರು ಹೇಳ್ತಾರೆ, ಗವಾಯಿ ಆ ಗವಾಯಿಗಳಿಗೆ ಹೇಳ್ತಾರೆ, ನಿನ್ನ ಹತ್ರ ಸಾಕು ಕಲ್ತಿದ್ದು ಗದ್ಗೆಪ್ಪ, ಗದ್ಗೆಪ್ಪ ಗವಾಯಿಗೆ ನಾನು ಕರ್ಕೊಂಡು ಹೋಗ್ತೀನಿ ಅಂತೇಳಿ. ಅವತ್ತಿನಿಂದ ಪೂರ್ಣ ಪ್ರಮಾಣದಲ್ಲಿ ಅವರು ಪಂಚಾಕ್ಷರಿ ಗವಾಯಿಗಳು ಅವರನ್ನ ಶಿಷ್ಯರನ್ನ ಕರ್ಕೊಂಡು ಊರೂರು ಅಲ್ದು ಅವ್ರಿಗೆ ಸಂಗೀತ ಧಾರೆಯನ್ನ ಏರಿಡ್ತಾರೆ. ಅಂತಹ ಮಹಾನ್ ಸಂಗೀತ ಅಂದ್ರೆ 16 ವರ್ಷಗಳ ಕಾಲ ಅವರು ಕೂಡ ಪಂಚಾಕ್ಷರಿ ಗವಾಯಿಗಳವರ ಶಿಷ್ಯರಾಗಿ ಒಬ್ಬ ದೊಡ್ಡ ಸಂಗೀತಜ್ಞರಾಗಿ ರೂಪ್ಕೊಳ್ತಾರೆ. ತಬಲಾ ಆಗಿರ್ಬೋದು, ಹಾರ್ಮೋನಿಯಂ ಆಗಿರ್ಬೋದು, ಗಾಯನ ಆಗಿರ್ಬೋದು, ಹಾಗಾಗಿನೇ ಅವರು ರಂಗಭೂಮಿನಲ್ಲಿ ಬಹಳ ಎತ್ತಿದ ಕೈ ಹಾಕ್ತಾರೆ. ಯಾವುದೇ ಚನ್ನವೀರ ಕಣಿವೆಯಿಂದ ಹಿಡಿದು ಯಾವುದೇ ಪ್ರಸಿದ್ಧ ನಾಟಕ ಕಂಪನಿಗಳ ಕವಿಗಳು ಏನೇ ಅಂತಿದ್ರು ಅವಾಗ ಆ ಕಾಲದಲ್ಲಿ ಅವರ ಬರೆದಂತ ಎಲ್ಲ ಗೀತೆಗಳಿಗೆ ಅದ್ಭುತವಾದಂತಹ ರಾಗ ಸಂಯೋಜನೆಯನ್ನ ಮಾಡ್ತಿದ್ದಂಥವ್ರು ಸನ್ಮಾನ್ಯ ಸಿದ್ದರಾಮ ಜಂಬಲ್ದಿನಿಯವರು. ಇವತ್ತು ನಮ್ಗೆಲ್ಲ ಸಂತೋಷ ಅಂದ್ರೆ ಸಿದ್ದರಾಮ ಜಂಬಲ್ದಿನಿಯವರು ರಂಗಮಂದಿರ ಅಂದ್ರೆ ರಾಯಚೂರಿನಲ್ಲಿ ಸರ್ಕಾರ ಕಟ್ಟಿರ್ತಕ್ಕಂಥ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕಟ್ಟಿರ್ತಕ್ಕಂಥ ರಂಗಮಂದಿರಕ್ಕೆ ಸಿದ್ದರಾಮ ಜಂಬಲ್ದಿನಿ ರಂಗಮಂದಿರ ಅಂತ ಹೆಸರಿಡಲಾಗಿದೆ. ಜೊತೆಗೆ ಅಲ್ಲಿ ದಿನನಿತ್ಯ ಯಾವ್ದಾನ ಒಂದು ಸಂಗೀತ ನಾಟಕ ನಡೆದಿದೆ. ಹಾಗಾಗಿ ಇವತ್ತು ಕೂಡ ನಮ್ಮ ವಡವಟ್ಟಿಯವರು ಹೇಳ್ದಂಗೆ
ನಿಜವಾಗ್ಲೂ ಕೂಡ ಜಂಬಲ್ ದಿನಿ ಆ ರಂಗಮಂದಿರದ ಮೂಲಕ ಕಲಾವಿದರ ಜೊತೆ ನಲ್ಲಿ ಬದುಕಿದ್ದಾರೆ ಅವರು. ಅದೇ ತರ ನಮ್ಮ ವಡಭಟ್ಟಿಯವರು ಪ್ರತಿ ವರ್ಷ ಸಿದ್ದರಾಮ್ ಜಂಬಲ್ ದಿನಿ ಅವರ ಪುಣ್ಯ ಸ್ಮರಣೆಯ ಒಂದು ಅಧಿವೇಶ ಉತ್ಸವವನ್ನೇ ಮಾಡ್ತಾರೆ. ಪ್ರತಿ ವರ್ಷ ಅವರೊಂದು ರಥದಂತೆ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ ಅವತ್ತಿಂದ ಇವತ್ತವರೆಗೂ. ನಿಜವಾಗ್ಲೂ ಅವರ ಗುರುಭಕ್ತಿ ಯಾರು ಕೂಡ ಹೇಳಕ್ ಸೇರದು, ಅಂತಹ ಗುರುಭಕ್ತಿ ವಡಭಟ್ಟಿಯವರದು. ಹಾಗಾಗಿ ಇನ್ನೂ ಅನೇಕ ವಿಚಾರಗಳು, ಯಾಕಂದ್ರೆ ಗುಲ್ಬರ್ಗಾದಲ್ಲಿ ಅವರು ಶರಣೇಶ್ವರ ಸಂಗೀತ ವಿದ್ಯಾಲಯದಲ್ಲಿ ಪ್ರಥಮ ಸ್ಥಾಪಕ ಶಿಕ್ಷಕರಾಗಿ ಹೋಗಿ ಸುಮಾರು 8 ವರ್ಷಗಳ ಕಾಲ ಅಲ್ಲಿದ್ದು ಅದನ್ನು ಒಂದು ಒಳ್ಳೆಯ ಶಿಕ್ಷಣ ಸಂಸ್ಥೆಯನ್ನಾಗಿ ರೂಪಿಸ್ತಾರೆ ಸಿದ್ದರಾಮ್ ಜಂಬಲ್ ದಿನಿಯವರು. ಅದೇ ರೀತಿಯಾಗಿ ಅನೇಕ ಕಡೆ ಅವರು ಕಂಪನಿಗಳಲ್ಲಿ, ಏಳಿಗಿ ಬಾಳಪ್ಪನವರ ಕಂಪನಿ ಆಗಿರ್ಬೋದು, ಇನ್ನೂ ಅನೇಕ ಕಂಪನಿಗಳಲ್ಲಿ ಒಳ್ಳೆಯ ಸಂಗೀತ ನಿರ್ದೇಶಕರಾಗಿ ಅವರು ಮತ್ತೆ ಅವರ ಶ್ರೀಮತಿ ತಾರಕ್ಕ ಇಬ್ರು ಕೂಡ ನಾನು ಒಳ್ಳೆಯ ಕೆಲಸವನ್ನ ರಂಗಭೂಮಿಗೆ ಮಾಡಿದ್ದಾರೆ. ಇಂತಹ ಇವರ ಸ್ಮರಣೆ ಮಾಡೋದು ಅಂತ ಅಂದ್ರೆ ನಿಜವಾಗ್ಲೂ ಕೂಡ ಒಬ್ಬ ಶರಣರ ಸ್ಮರಣೆ ಮಾಡ್ದಂಗೆ ನಮ್ಗೆ. ಇವತ್ತು ನಮ್ಮ ಜೊತೆನಲ್ಲಿ ಕುಮಾರ್ ಕಣಿವೆ ಅವರಿದ್ದಾರೆ. ಕುಮಾರ್ ಅಂದ್ರೆ ಇವತ್ತು ವಚನ ಸಂಗೀತದ ಒಬ್ಬ ಶ್ರೇಷ್ಠ ಗಾಯಕರಲ್ಲಿ ಒಬ್ರು. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ದಿನನಿತ್ಯ ಅವರು ಪ್ರಜಾವಾಣಿಯ ಇರೋಗಡೆ ಬರ್ತಾ ಇರ್ತಿದ್ವಿ, ಎಲ್ಲ ಕೇಳಿರ್ತೀರಿ ಸಾಕಷ್ಟು ಜನ. ಅವರ ಜೊತೆಗೆ ಅವ್ರದೇ ವಚನವಾಣಿ ಅಂತ ಅನ್ಬಿಟ್ಟು ಡೈಲಿ ಒಂದೊಂದು ವಚನ ಮಾಡ್ತಾರೆ. ಬಸವರಾಜ ಸಾದ್ರವರು ಅದಕ್ಕೆ ನಿರೂಪಣೆ ಮಾಡ್ತಿದ್ದಾರೆ. ಅವರು ಈ ರೀತಿಯಾಗಿ ಸಂಗೀತದ ಮತ್ತು ವಚನ ಸಾಹಿತ್ಯದ ಸೇವೆಯನ್ನ ಒಂದು ತಪಸ್ಸಿನಂತೆ ಮಾಡ್ಕೊಂಡು ಬರ್ತಾರೆ ಅವರು, ಸನ್ಮಾನ್ಯ ಕುಮಾರ್ ಕಣಿವೆಯವರು. ಅವ್ರ ತಂದೆಯವ್ರ ಹೆಸರು ತಾವೆಲ್ಲ ಕೇಳಿರ್ತೀರಿ, ಫಕೀರೇಶ್ವರ ಕಣಿವೆಯವರು. ಅವರು ಕೂಡ ಒಬ್ಬ ದೊಡ್ಡ ಸಂಗೀತದ ಸಾಧಕರು, ಈ ನಾಡಿನ ಶ್ರೇಷ್ಠ ಒಬ್ಬ ಸಂಗೀತ ಸಂಯೋಜಕ ಗಾಯಕ ಕೂಡ. ಇವರ ಸೋದರಿ ಬಹಳ ಒಳ್ಳೆಯ ಸಂಗೀತಗಾರ್ತಿ ಮಾಲಾಶ್ರೀ ಕಣಿವೆಯವರು. ಇಂತಹ ಒಂದು ಸಂಗೀತದ ಕುಟುಂಬದಿಂದ ಬಂದಿರತಕ್ಕಂತಹ ಸನ್ಮಾನ್ಯ ಕುಮಾರ್ ಕಣಿವೆಯವರು ಈಗ ಒಂದೆರಡು ಮಾತುಗಳನ್ನಾಡಿ ಇನ್ನೊಂದೆರಡು ವಚನಗಳನ್ನ ಹಾಡ್ತಾರೆ ಕುಮಾರ್ ಕಣಿವೆ. ಪರಮ ಪೂಜರಾಗಿರುವಂತಹ ಗುರು ಚನ್ನಬಸಪ್ಪನವರ ಪಾದಗಳಿಗೆ ನಮಸ್ಕಾರ. ಇವತ್ತು ಈ ಕಾರ್ಯಕ್ರಮದೊಳಗೆ ಅವಕಾಶ ಮಾಡಿಕೊಟ್ಟಿರುವಂತಹ ಎಲ್ಲರಿಗೂ ಅನಂತ ಧನ್ಯವಾದ ತಿಳಿಸ್ತಾ ಇದ್ದೀನಿ. ನಾನು ಮೂಲತಃ ಗುಲ್ಬರ್ಗದವನೇ. ಹೈದರಾಬಾದ್ ಕರ್ನಾಟಕದಲ್ಲಿ ನನ್ನ ಸಂಪೂರ್ಣವಾಗಿರುವಂತಹ ಸಂಗೀತ ಶಿಕ್ಷಣ ಇರ್ಬೋದು ಎಲ್ಲ ಅಲ್ಲಿ ನಾನು ಸಂಪೂರ್ಣ ಮಾಡಿದ್ದೀನಿ. ನನ್ನ ಒಂದು ಹೆಮ್ಮೆ ಏನಂತಂದ್ರೆ ನನ್ನ ಒಂದು ಸೌಭಾಗ್ಯ ಅನ್ಬೇಕು, ಪರಮ ಪೂಜರಾಗಿರುವಂತಹ ಸಿದ್ದರಾಮ ಜಂಬಲ್ ದಿನ್ನಿ ಅವರು ಯಾವ ಕಾಲೇಜ್ನಲ್ಲಿ, ಶರಣ ಬಸವೇಶ್ವರ ಪದವಿ ಪೂರ್ವ ಕಾಲೇಜ್ನಲ್ಲಿ ಸಂಗೀತ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿದ್ದ ಅದೇ ಕಾಲೇಜ್ನಲ್ಲಿ ನಾನು ಸಂಗೀತದ ಅಭ್ಯಾಸವನ್ನ ಮಾಡಿ ಎಂ ಎ ಡಿಗ್ರಿಯನ್ನ ತಗೊಂಡು ಹೊರಬಂದಿರುವಂತಹ ವಿದ್ಯಾರ್ಥಿ. ಹೇಗೆ ಹರ್ಡೇಕರ್ ಮಂಜಪ್ಪನವರನ್ನ ವಚನದ ಪಿತಾಮಹ ಅಂತ ಹೇಗೆ ಕರೀತಾರೋ, ಸಂಗೀತ ಪ್ರಪಂಚದೊಳಗೆ ಅಂದ್ರೆ ವಚನ ಸಂಗೀತದ ಪ್ರಪಂಚಕ್ಕೆ ಪಂಡಿತ ಸಿದ್ದರಾಮ ಜಂಬಲ್ ದಿನ್ನಿಯವರನ್ನ ವಚನ ಸಂಗೀತದ ಪಿತಾಮಹ ಅಂತ ಕರೆದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಸಂದರ್ಭದಲ್ಲಿ ಅಂತಹ ಮಹಾನ್ ಚೇತನವನ್ನ ಇವತ್ತು ಸ್ಮರಿಸ್ತಾ ಇರೋದು ನಮ್ಮೆಲ್ಲರ ಪುಣ್ಯನೇ. ನನ್ನ ಒಂದು ಪರ್ಸನಲ್ ಒಪಿನಿಯನ್ ಅಂತಂದ್ರೆ, ಸಂಗೀತವನ್ನ ಕಲಿಯೋದಕ್ಕೆ ಪ್ರಾರಂಭ ಮಾಡಿದಾಗ ಸರಳವಾಗಿ ಹೇಳಿಕೊಟ್ಟಾಗ ಮಕ್ಕಳಿಗೆ ಬಹಳ ಬೇಗ ಅರ್ಥ ಆಗುತ್ತೆ. ನಾವು ಸಂಪೂರ್ಣವಾಗಿ ಶಾಸ್ತ್ರೀಯ ಸಂಗೀತವನ್ನ ಕಲ್ಸಕ್ ಹೋದಾಗ ಇವಾಗಿನ ಸಂದರ್ಭದಲ್ಲಿ ಮಕ್ಕಳಿಗೆ ಅಷ್ಟು ಪೇಷನ್ಸ್ ಇರಂಗಿಲ್ಲ, ಕಲಿಯೋದಕ್ಕೆ ಅಷ್ಟು ಅವರಿಗೆ ಹೇಗೆ ಕಲಿಬೇಕು ಅನ್ನೋಂಥ ಒಂದು ಕಷ್ಟದ ಇರುತ್ತೆ. ಅಂಥ ಸಂದರ್ಭದೊಳಗೆ ವಚನಗಳನ್ನ ಹೇಳಿಕೊಟ್ಟು ನಂತರ ಶಾಸ್ತ್ರೀಯ ಸಂಗೀತಕ್ಕೆ ನಾವು ಅವ್ರನ್ನ ಕನ್ವರ್ಟ್ ಮಾಡಿದಾಗ ಬಹಳ ಸರಳವಾಗಿ ಅವರು ಸಂಗೀತವನ್ನು, ಯಾಕಂದ್ರೆ ನಾನೊಬ್ಬ ಸಂಗೀತದ ಶಿಕ್ಷಕನಾಗಿ ನಾನು ನನ್ನ ಒಂದು ಅಭಿಪ್ರಾಯ ಅದು. ಯಾಕಂದ್ರೆ ನನ್ನ ಮಕ್ಕಳಿಗೆ ಕಲಿಸುವಾಗ ವಚನಗಳನ್ನ ಭಾವಗೀತೆ ಭಕ್ತಿಗಳನ್ನ ಹೇಳಿಕೊಟ್ಟು ನಂತರ ನಾವು ಶಾಸ್ತ್ರೀಯ ಸಂಗೀತಕ್ಕೆ ಒಲವನ್ನ ತೋರಿಸೋದಕ್ಕೆ ನಮ್ಗದು ಗೊತ್ತಾಗ್ಬಿಡುತ್ತೆ. ಹಂಗೆ ನಾನು ಸಂಗೀತವನ್ನು ಶುರು ಮಾಡಿದಾಗ ಮೊದಲು ಕಲ್ತಿದ್ದೆ ವಚನಗಳನ್ನ, ವಚನಗಳನ್ನ ಕಲ್ತ ನಂತರ ಆಮೇಲೆ ನಾನು ಹಿಂಸಾರೆ ಸಂಗೀತ ಶಾಸ್ತ್ರೀಯ ಸಂಗೀತವನ್ನು ಕಲ್ತಿರೋದು. ಅಂತ ಸಂದರ್ಭದಲ್ಲಿ ಸಾಕಷ್ಟು ಸಾವಿರಾರು ವಚನಗಳಿಗೆ ಸಂಗೀತ ನಿರ್ದೇಶನವನ್ನ ಮಾಡಿದ್ದಾರೆ. ಅದೇ ಪರಂಪರೆಯೊಳಗೆ ನಮ್ಮ ತಂದೆಯವರು ಕೂಡ ವಚನಗಳಿಗೆ ಸಂಗೀತ ನಿರ್ದೇಶನವನ್ನ ಮಾಡಿ ಅವರ ಗರಡಿಯೊಳಗೆ ನಾನು ಬೆಳಗಿ ಇವತ್ತು ವಚನಗಳನ್ನ ಹಾಡಿ ಅದಕ್ಕೆ ಸಂಗೀತ ನಿರ್ದೇಶನವನ್ನ ಮಾಡ್ತಾ ಇದ್ದೀನಿ. ಎಲ್ಲಾ ಹಿರಿಯರು ಸಾಕಷ್ಟು ಅಭಿಪ್ರಾಯಗಳನ್ನು ತಿಳಿಸಿದರೆ, ಗುರುಗಳ ಬಗ್ಗೆ ವಿಚಾರಗಳನ್ನು ತಿಳಿಸಿದರೆ, ನಾನು ಒಂದೆರಡು ವಚನಗಳನ್ನ ನಾನು ಈ ಸಂದರ್ಭದಲ್ಲಿ ಹಾಡೋದಕ್ಕೆ ಇಷ್ಟಪಡ್ತೀನಿ. ಅದು ಎರಡು ವಚನಗಳು ಪಂಡಿತ ಸಿದ್ದರಾಮ ಜಂಬಲ್ದಿನ್ನಿ ಗುರುಗಳು ಹಾಡಿರುವಂತಹ ಮತ್ತೆ
ಅದಕ್ಕೆ ಸಂಗೀತ ನಿರ್ದೇಶನ ಮಾಡಿರುವಂತಹ ವಚನಗಳು ಧರಣಿಯ ಮೇಲೊಂದು ಹಿರಿದ ಪಂಗಡಿಯಲೇಕೆ ಧರಣಿಯ ಮೇಲೊಂದು ಹಿರಿದ ಪಂಗಡಿಯಲೇಕೆ ಧರಣಿಯ ಮೇಲೊಂದು ಹಿರಿದ ಪಂಗಡಿಯಲೇಕೆ ಅರದ ಕುಳಿತ ನಮ್ಮ ಮಹಾದೇವ ಶಕ್ತಿ ಅರದ ಕುಳಿತ ನಮ್ಮ ಮಹಾದೇವ ಶಕ್ತಿ ಧರಣಿಯ ಮೇಲೊಂದು ಹಿರಿದ ಪಂಗಡಿಯಲೇಕೆ ಧರಣಿಯ ಮೇಲೊಂದು ಹಿರಿದ ಪಂಗಡಿಯ ನೆಕ್ಕೆ ವಮನವಾದರೆ ನುಡಿವ ಇಮನವಾದರೆ ನುಡಿಯ ವಮನವಾದರೆ ನುಡಿವ ಇಮನವಾದರೆ ನುಡಿಯ ವಮನವಾದರೆ ನುಡಿವ ಇಮನವಾದರೆ ನುಡಿಯ ಕಾಣೆಯ ಸೋಲತ ಕಾಣೆಯಗೆಲ್ಲ ಕಾಣೆಯ ಸೋಲದ ಕಾಣೆಯಗೆಲ್ಲ ಜಾಣ ನೋಡವ ನಮ್ಮ ಕೂಡಲ ಸಂಗಮ ದೇವ ಜಾಣ ನೋಡವ ನಮ್ಮ ಕೂಡಲ ಸಂಗಮ ದೇವ ಧರಣಿಯ ಮೇಲೊಂದು ಹಿರಿದ ಪಂಗಡಿಯ ನೆಕ್ಕೆ ಧರಣಿಯ ಮೇಲೊಂದು ಹಿರಿದ ಪಂಗಡಿಯ ನೆಕ್ಕೆ ಬೊಮ್ಮನವಾದರೆ ನೋಡಿವ ಇಮನವಾದರೆ ನೋಡಿಯ ಬೊಮ್ಮನವಾದರೆ ನೋಡಿವ ಇಮನವಾದರೆ ನುಡಿಯ ವಮನವಾದರೆ ನುಡಿವ ಇಮನವಾದರೆ ನುಡಿಯ ಕಾಣೆಯ ಸೋಲದ ಕಾಣೆಯ ಸೋಲದ ಕಾಣೆಯ ಸೋಲದ ಕಾಣೆಯ ಸೋಲದ ಕಾಣೆಯಗೆಲ್ಲ ಜಾಣ ನೋಡವ ನಮ್ಮ ಜಾಣ ನೋಡವ ನಮ್ಮ ಜಾಣ ನೋಡವ ನಮ್ಮ ಕೂಡಲ ಸಂಗಮ ದೇವ ಜಾಣ ನೋಡವ ನಮ್ಮ ಕೂಡಲ ಸಂಗಮ ದೇವ ಧರಣಿಯ ಮೇಲೊಂದು ಹಿರಿದ ಪಂಗಡಿಯಲೇಕೆ ಅರದ ಕುಳಿತ ನಮ್ಮ ಮಹಾದೇವ ಶಕ್ತಿ ಧರಣಿಯ ಮೇಲೊಂದು ಹಿರಿದ ಪಂಗಡಿಯಲೇಕೆ ಧರಣಿಯ ಮೇಲೊಂದು ಧರಣಿಯ ಮೇಲೊಂದು ಧರಣಿಯ ಮೇಲೊಂದು ಹಿರಿದ ಪಂಗಡಿಯ ನೇಕೆ ಈ ವಚನಗಳು ನಾವು ಕಲಿವಾಗ ಪ್ರತಿನಿತ್ಯ ಕೇಳ್ತಿದ್ವಿ. ಯಾಕಂದ್ರೆ ಅವಾಗ ನಾನು ಸಂಗೀತ ಕಲೆಕ್ಷನ್ ಮಾಡಿದಾಗ ಅವಾಗ ಟೇಪ್ಗಳು ನಾವು ತಗೊಂಡಾಗ ಅವ್ರ ಕ್ಯಾಸೆಟ್ಗಳು ಒಂದೇ ಇದ್ದಿದ್ದು. ಅಪ್ಪಾಜಿ ಅವ್ರು ಹೇಳ್ದಂಗೆ ಅದೊಂದು ಕ್ಯಾಸೆಟ್ ಅಲ್ಲಿ 10 ವಚನಗಳಿದ್ದು. ಆ 10 ವಚನಗಳು ಹೆಂಗಾಗಿತ್ತು ಅಂದ್ರೆ ಆ ಕೇಳಿ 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 ಮನನ ಆಗೋಗ್ಬಿಟ್ಟು ಆ ಅಷ್ಟು ವಚನಗಳನ್ನ. ಸೊ ಹಂಗೆ ಈ ವಚನಗಳು ಎಷ್ಟು ಸಾರಿ ಹಾಡಿದ್ರು ನಾವು ಎಷ್ಟೇ ವಚನಗಳಿಗೆ ಸಂಗೀತ ನಿರ್ದೇಶನ ಮಾಡಿರ್ಬೋದು, ಆದ್ರೆ ಈ ವಚನಗಳು ಹಾಡಿದಾಗ ಅವೆಲ್ಲ ಮರ್ತೋಗ್ಬಿಡ್ತಾವೆ ನಾವು ಮಾಡಿರೋದು ಈ ವಚನ. ಯಾಕಂದ್ರೆ
ನಾನು ಗುರುಗಳ ವಚನವನ್ನು ಕೇಳಿದಾಗ ಹೆಂಗ ಅನ್ಸುತ್ತಂದ್ರೆ, ಬರೀ ವಚನಗಳಿಗೆ ಸಂಗೀತ ನಿರ್ದೇಶನ ಮಾಡೋದಕ್ಕಿಂತಲೂ ಆ ವಚನವನ್ನ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡು ವಚನಕ್ಕೆ ಸಂಗೀತ ನಿರ್ದೇಶನ ಮಾಡಿದಾಗ ಪ್ರತಿಯೊಬ್ಬರ ಮನಸ್ಸಿಗೂ ಮುಟ್ಟುತ್ತೆ. ಯಾಕಂದ್ರೆ ಈ ವಚನ ಈ ಒಳಗಿದ್ರೆ ಇನ್ನೊಂದು ವಚನ, ಹಬ್ಬಕ್ಕೆ ತಂದ ಹರಕೆ ಹರಕೆಯ ಕುರಿ ಅನ್ನುವಂತ ಅದ್ಭುತವಾದಂತ ವಚನ. ಆ ವಚನವನ್ನ ಪರಮಪೂಜ ಗುರುಗಳ ಧ್ವನಿಯಲ್ಲಿ ಕೇಳಿದಾಗ ನಮಗ್ ತಿಳಿದಂಗೆ ನಮ್ಮ ಕಣ್ಣಲ್ಲಿ ಆ ನೀರು ತುಂಬಿಕೊಳ್ಳುತ್ತೆ. ಅಷ್ಟು ಅದ್ಭುತವಾಗಿರುವಂತ ಸಂಗೀತ ನಿರ್ದೇಶನ ಮಾಡಿರುವಂತಹ ವಚನ ಅದು. ಆ ಇನ್ನೊಂದು ವಚನವನ್ನ ಅದನ್ನ ಹಾಕ್ತೀನಿ ಬೇಗ. ಹಬ್ಬಕ್ಕೆ ತಂದ ಹರಕೆಯ ಕುರಿ, ಹಬ್ಬಕ್ಕೆ ತಂದ ಹರಕೆಯ ಕುರಿ, ಹಬ್ಬಕ್ಕೆ ತಂದ ಹರಕೆಯ ಕುರಿ, ತೋರಣಕ್ಕೆ ತಂದ ತಳಿರ ಮೇಯಿತು, ತೋರಣಕ್ಕೆ ತಂದ ತಳಿರ ಮೇಯಿತು, ಹಬ್ಬಕ್ಕೆ ತಂದ ಹರಕೆಯ ಕುರಿ, ಹಬ್ಬಕ್ಕೆ ತಂದ ಹರಕೆಯ ಕುರಿ, ತೋರಣಕ್ಕೆ ತಂದ ತಳಿರ ಮೇಯಿತು, ತೋರಣಕ್ಕೆ ತಂದ ತಳಿರ ಮೇಯಿತು, ಹಬ್ಬಕ್ಕೆ ತಂದ ಹರಕೆಯ ಕುರಿ, ಕೊಂದ ಹರೆಂಬುದ ನರಿಯದೆ, ಕೊಂದ ಹರೆಂಬುದ ನರಿಯದೆ, ಕೊಂದ ಹರೆಂಬುದ ನರಿಯದೆ, ಬೆಂದ ಕೊಡಲ ಹೊರೆಯ ಹೋಯಿತೆನ್ನದೆ, ಬೆಂದ ಕೊಡಲ ಹೊರೆಯ ಹೋಯಿತೆನ್ನದೆ, ಅಂದಂದೆ ಹುಟ್ಟಿತ್ತು ಬಂದಂದೆ ಹೊಂದಿತ್ತು, ಅಂದಂದೆ ಹುಟ್ಟಿತ್ತು ಅಂದಂದೆ ಹೊಂದಿತ್ತು, ಕೊಂದವರುಳಿವರೆ ಕೂಡಲ ಸಂಗಮ ದೇವ, ಕೊಂದವರುಳಿವರೆ ಕೂಡಲ ಸಂಗಮ ದೇವ, ಹಬ್ಬಕ್ಕೆ ತಂದ ಹರಕೆಯ ಕುರಿ, ಹಬ್ಬಕ್ಕೆ ತಂದ ಹರಕೆಯ ಕುರಿ, ಕೊಂದ ಹರೆಂಬುದ ನರಿಯದೆ, ಕೊಂದ ಹರೆಂಬುದ ನರಿಯದೆ, ಕೊಂದ ಹರೆಂಬುದ ನರಿಯದೆ, ಬೆಂದ ಕೊಡಲ ಹೊರೆಯ ಹೋಯಿತನದೆ, ಬೆಂದ ಕೊಡಲ ಹೊರೆಯ ಹೋಯಿತನದೆ, ಅಂದಂದೆ ಹುಟ್ಟಿತ್ತು ಬಂದಂದೆ ಹೊಂದಿತ್ತು, ಒಂದಂದೆ ಹುಟ್ಟಿತ್ತು ಬಂದಂದೆ ಹೊಂದಿತ್ತು, ಕೊಂದವರುಳಿವರೆ ಕೂಡಲ ಸಂಗಮ ದೇವ, ಕೊಂದವರುಳಿವರೆ ಕೊಂದವರುಳಿವರೆ, ಕೊಂದವರುಳಿವರೆ ಕೊಂದವರುಳಿವರೆ ಕೂಡಲ ಸಂಗಮ ದೇವ, ಕೊಂದವರುಳಿವರೆ ಕೂಡಲ ಸಂಗಮ ದೇವ, ಹಬ್ಬಕ್ಕೆ
ತಂದ ಹರಕೆಯ ಕುದಿ ತೋರಣಕ್ಕೆ ತಂದ ಹಳಿರ ಮೇಯಿತ್ತು ಹಬ್ಬಕ್ಕೆ ತಂದ ಹರಕೆಯ ಕುದಿ ಹಬ್ಬಕ್ಕೆ ತಂದ ಹರಕೆಯ ಕುದಿ ಹಬ್ಬಕ್ಕೆ ತಂದ ಹರಕೆಯ ಕುರಿ ಪ್ರತಿಯೊಂದು ವಚನ ಕೂಡ ಅಷ್ಟೇ ಅರ್ಥ ಗರ್ಭಿತವಾಗಿರುವಂತಹ ಸಂಗೀತ ನಿರ್ದೇಶವನ್ನು ಮಾಡದಿದೆ. ಬಹಳ ಒಂದು ಚಾಲೆಂಜಿಂಗ್ ಆಗಿರುವಂತಹ ಒಂದು ಕೆಲಸ. ಸುಮ್ಮನೆ ಒಂದು ವಚನಕ್ಕೆ ಸಂಗೀತ ನಿರ್ದೇಶನ ಮಾಡಬೇಕು, ಆ ವಚನವನ್ನ ಅರ್ಥ ಮಾಡಿಕೊಂಡು ಆ ವಚನ ಏನ್ ಹೇಳುತ್ತೆ, ಅದರೊಳ ಕರುಣರಸ ಇದೆಯಾ, ಭಕ್ತಿ ರಸ ಇದೆಯಾ, ಆ ಪ್ರತಿಯೊಂದನ್ನು ಪಂಡಿತ್ ಸಿದ್ಧರಾಮ ಸಂಬಂಧಿನಿ ಗುರುಗಳು ಅದನ್ನ ಯೋಚನೆ ಮಾಡಿ ಸಂಗೀತ ನಿರ್ದೇಶನ ಮಾಡಿರೋದಕ್ಕೆ ಇವತ್ತಿಗೂ ಕೂಡ ಆ ವಚನಗಳು ಇವತ್ತೇ ಎಲ್ಲೋ ಸಂಗೀತ ನಿರ್ದೇಶನ ಮಾಡಿ ಹಾಡಿದರೇನೋ ಅದು ಅಷ್ಟು ಪ್ರತಿಯೊಬ್ಬರ ಮನದಲ್ಲಿ ಕೂತಿದ್ದಾವೆ. ಇವತ್ತು ನಾನು ಕೂಡ ನನ್ನ ಸಂಗೀತದ ಒಂದು ಜರ್ನಿ ಶುರು ಮಾಡಿದಾಗ ಈ ವಚನಗಳನ್ನ ಕಲಿತು ಕೇಳಿ ಕೇಳಿ ಕಲಿತು ಇವತ್ತು ಈ ವಚನಗಳನ್ನ ಹಾಡೋದಕ್ಕೆ ಒಂಚೂರಾದ್ರೂ ಬರುತ್ತೆ ಅನ್ಕೊಂತಿದ್ದೀನಿ. ನಾನು ಕೂಡ ವಚನದ ಒಂದು ಒಂದು ಶರಣರ ಒಂದು ಕೆಲಸವನ್ನ ಮಾಡಬೇಕು ಅನ್ನೋ ಕಾರಣಕ್ಕೆ ಆಗ್ಲೇ 385 ವಚನಗಳನ್ನ ಸಂಗೀತ ನಿರ್ದೇಶನ ಮಾಡಿ ಪ್ರತಿನಿತ್ಯ ವಾಟ್ಸಪ್ ಗ್ರೂಪ್ ಇದೆ ವಚನವಾಣಿ ಅನ್ನೋದಲ್ಲಿ, ಪ್ರತಿ ದಿವಸ ಅದನ್ನ ಪೋಸ್ಟ್ ಮಾಡ್ತಿರ್ತೀನಿ. ಅದಕ್ಕೆ ಎಲ್ಲಾ ಶರಣರ ಆಶೀರ್ವಾದ ಮತ್ತೆ ಗುರುಗಳ ಆಶೀರ್ವಾದದಿಂದ ಅದು ಸಾಧ್ಯ ಆಗಿದೆ. ಇವತ್ತು ಈ ಸಿದ್ಧರಾಮ ಜಂಬಲ್ದಿನಿ ಅವರ ಸ್ಮರಣೆಗೆ ನನ್ನನ್ನ ಈ ವಿಚಾರವನ್ನ ಹೇಳೋದಕ್ಕೆ ಒಂದೆರಡು ವಿಚಾರವನ್ನ ಹಂಚಿಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಂತ ಶರಣ ಸಾಹಿತ್ಯ ಪರಿಷತ್ತಿನ ಪ್ರತಿಯೊಬ್ಬರಿಗೂ ಅನಂತ ಅನಂತ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಶರಣ ಶರಣ ಧನ್ಯವಾದಗಳು ಕುಮಾರ್ ಅವರೇ, ಬಹಳ ಚೆನ್ನಾಗಿ ಮಾತನಾಡಿದ್ರಿ. ಸಂಗೀತದ ಬಗ್ಗೆ ಮತ್ತೆ ವಚನ ಸಾಹಿತ್ಯವನ್ನು ಯಾವ ರೀತಿ ಬಳಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಕೂಡ ಒಳ್ಳೆಯ ನಮಗೆ ಒಂದು ಅಕಾಡೆಮಿಕ್ ಆದಂತ ಪಾಠವನ್ನ ಮಾಡಿದ್ರಿ. ಧನ್ಯವಾದಗಳು ಕಣವಿ ಅವರೇ. ಮತ್ತೊಮ್ಮೆ ನಿಮ್ಗೆ, ನಿಮ್ಮ ತಂದೆಯವ್ರಿಗೆ, ನಿಮ್ಮ ಸಹೋದರಿಗೆ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ಸಮರ್ಪಿಸ್ತೇನೆ. ಯಾಕಂದ್ರೆ ವಚನ ಸಾಹಿತ್ಯಕ್ಕೆ ನಿಮ್ಮ ಕುಟುಂಬ ಮಾಡ್ತಾ ಇರ್ಕಂತ ಸೇವೆ ಬಹಳ ದೊಡ್ಡ ಸೇವೆ. ನಾವ್ ಯಾವತ್ತೂ ಕೂಡ ಶರಣ ಸಾಹಿತ್ಯ ಪರಿಷತ್ತು ಅದನ್ನ ಸ್ಮರಿಸುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ನಮಸ್ಕಾರ. ಆತ್ಮೇರೆ, ಇನ್ನು ಮುಂದೆ ಪಂಡಿತ ಜಂಬಲ್ದೀನಿ ಅವರ ಶಿಷ್ಯರ ಶಿಷ್ಯರಾಗಿರ್ತಕ್ಕಂತ ಸುಗುರೇಶ್ ಅಸ್ಕಿಯಾಳ್ ಅವರು, ಸುಗುರೇಶ್ ಅಸ್ಕಿಯಾಳ್ ಅವರು ರಾಯಚೂರಿನಲ್ಲಿದ್ದಾರೆ. ಅವರು ರಾಯಚೂರಿನವರೇನೆ, ಮತ್ತೆ ನಮ್ಮ ವರ್ಸಿಮಲ್ ವಡವಾಟಿ ಅವರ ಆತ್ಮೀಯ ವಲಯದವರು ಅವರು. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಅವರು ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಿದ್ರು ಕೂಡ ಯಾವುದೇ ಎಕ್ಸೈಸ್ ಗುಣಗಳನ್ನು ಹೊಂದಿರದೆ ಒಂದು ಕೇವಲ ಸಾಂಸ್ಕೃತಿಕ ಗುಣಗಳನ್ನು ಹೊಂದಿರತಕ್ಕಂಥವ್ರು ಸನ್ಮಾನ್ಯ ಸುಗುರೇಶ್ ಅಸ್ಕಿಯಾಳ್ ಅವರು. ಅವರು ಈ ಸಂದರ್ಭದಲ್ಲಿ ಒಂದೆರಡು ಮಾತನಾಡಿ ಒಂದೆರಡು ವಚನಗಳನ್ನ ಹಾಡಬೇಕು ಅಂತ ಹೇಳಿ ವಿನಂತಿಸ್ಕೊಳ್ತಾ ಇದ್ದೀನಿ. ಆನ್ ಮಾಡ್ಕೊಳ್ಳಿ, ಇದು ನಾ ಮ್ಯೂಟ್ ಆಗಿದೆ ನೋಡಿ ನಿಮ್ಗೆ. ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು ಬೆಂಗಳೂರು ಹಾಗೂ ಬಸವ ಅಂತಾರಾಷ್ಟ್ರೀಯ ಪ್ರತಿಷ್ಠಾನ ಲಂಡನ್ ಇವರುಗಳು ಕೂಡಿ ಪ್ರಖ್ಯಾತ ಹಿಂದೂಸ್ತಾನಿ ಸಂಗೀತಗಾರರಾಗಿರತಕ್ಕಂಥ ಗ್ವಾಲಿಯರ್ ಜೈಪುರ್ ಘರಾಣೆಯ ಪಂಡಿತ ಶ್ರೀ ಸಿದ್ಧರಾಮ್ ಜಂಬಲ್ದಿನಿಯವರ ಸ್ಮರಣೆಯನ್ನು ಮಾಡ್ತಾ ಇರುವಂತಹ ಈ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಪೂಜ್ಯರಾದ ಚನ್ನಬಸಪ್ಪ ಗುರುಜಿಯವರಿಗೆ, ನರಸಿಂಹ ಒಡವಾಟಿ ಗುರುಜಿ ಅವರಿಗೆ, ಸ್ನೇಹಿತ ಕುಮಾರ್ ಕಣಿಯವರಿಗೆ ಹಾಗೂ ಉಷಾ ಕಿರಣ್ ಮೇಡಮ್ ಅವರಿಗೆ ಹಾಗೂ ಹಿರಿಯರು ಆತ್ಮೀಯರು ಆಗಿರ್ತಕ್ಕಂಥ ಇಲ್ಲಿ ಈ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಕೆ ವಿ ನಾಗರಾಜ ಮೂರ್ತಿ ಸರ್ ಅವರಿಗೆ ಮತ್ತು ಎಲ್ಲರಿಗೂ ಕೂಡ ಶರಣ ಶರಣಾರ್ಥಿಗಳು. ಪೂಜ್ಯ ಗುರುಗಳಾಗಿರ್ತಕ್ಕಂಥ ಸಿದ್ಧರಾಮ್ ಜಂಬಲ್ದಿನಿ ಅವರುಗಳ ಕುರಿತು ಯಾವುದೇ ಬಯೋಡೇಟಾವನ್ನು ನಾನು ಈ ಒಂದು ಸಂದರ್ಭದಲ್ಲಿ ಹಂಚಿಕೊಳ್ಳದೆ ಅವರೊಂದಿಗೆ ನನಗಿರ್ತಕ್ಕಂಥ ಒಡನಾಟವನ್ನ, ಶಿಷ್ಯತ್ವವನ್ನ ಅಥವಾ ಭಕ್ತಿಯಿಂದ ಅವರನ್ನು ಆರಾಧನೆ ಮಾಡಿರ್ತಕ್ಕಂಥ ಸಂದರ್ಭಗಳನ್ನ ನಾನಿಲ್ಲಿ ಹಂಚಿಕೊಳ್ಳ ಬಯಸ್ತೇನೆ.
ರಾಯಚೂರು ಜಿಲ್ಲೆ ನಿಜಕ್ಕೂ ಕೂಡ ಸಾಂಸ್ಕೃತಿಕವಾಗಿ ಬಹಳ ಸಿರಿವಂತಿಕೆ ಉಳ್ಳದ್ದು. ಇಲ್ಲಿ ಜನಪದ ಇರಬಹುದು, ಬಯಲು ನಾಟಕ ಇರಬಹುದು, ಹಾಗೂ ಸಂಗೀತಗಾರರು ಕೂಡ ಬಹಳ ಜನ ಇದ್ದಾರೆ. ಈಗಲೂ ಕೂಡ ಒಳ್ಳೆಯ ಸಂಗೀತ ರಾಯಚೂರಿನಲ್ಲಿ ತಾವುಗಳೆಲ್ಲ ನೋಡಬಹುದು. ಅಂತಹ ಒಂದು ಶ್ರೀಮಂತಿಕೆಗೆ ಪೂಜ್ಯರಾಗಿರ್ತಕ್ಕಂಥ ಪಂಡಿತ್ ಸಿದ್ದರಾಮ್ ಜಂಬಾಲದಿನ್ನಿ ಅವರ ಕೊಡುಗೆ ಅನನ್ಯವಾದದ್ದು ಮತ್ತು ಹೆಚ್ಚಿನ ಒಂದು ರೀತಿಯದು ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಅವರ ಸಂಗೀತವನ್ನು ಯಾರು ಕೇಳ್ತಾರೋ ಅವರು ಜಂಬಾಲದಿನ್ನಿ ಅವರ ಗಾಯನವನ್ನ ಎಂದಿಗೂ ಕೂಡ ಮರೆಯಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂತಂದ್ರೆ ಅವರು ಎಂದೂ ಕೂಡ ಬಹುಶಃ ಧ್ವನಿಯಿಂದ ಹಾಡಲಿಲ್ಲ. ಅವರು ಧ್ವನಿ ಬೇಕು ನಿಜ, ಆದ್ರೆ ನಾನು ಒಂದು ಸಂದರ್ಭದಲ್ಲಿ ಅವರಿಗೆ ಇಲ್ಲಿ ಎಸ್ ಪಿ ಆಫೀಸ್ನಲ್ಲಿ ರಾಯಚೂರಿನಲ್ಲಿ ಕಾರ್ಯಕ್ರಮ ನಡೆದಾಗ ತಾನ್ಪುರಿ ಸಾಧ್ಯ ಕೂತಾಗ ಧ್ವನಿ ಹಚ್ಚು ಧ್ವನಿ ಹಚ್ಚು ಅಂತ ಗುರುಗಳು ಹೇಳಿದ್ರು, ನಾನು ಹಚ್ಚಿದೆ. ಅದರಲ್ಲಿ ಅವ್ರು ಎಷ್ಟು ಅಂತಃಕರಣದಿಂದ ಹೇಳಿದ್ರು, ಅವರು ಧ್ವನಿ ಬಹಳ ಚಲೋ ಅದಾವ, ಧ್ವನಿ ಬಹಳ ಚಲೋ ಅದ, ರಾಸ ಆಗ್ಬೇಕಲ್ಲ ತಾನ್ಪುರದ ಶುಚಿಯೊಳಗೆ ರಾಸ ಆಗ್ಬೇಕಲ್ಲ ಅಂತ ಹೇಳಿದ್ರು ಗುರುಗಳು. ಆ ಮಾತು ಇವತ್ತಿಗೂ ಕಿವಿಯಲ್ಲಿ ಗುಯಿಗುಡ್ತಾ ಇದೆ. ಮತ್ತು ಅವರ ಸಾಧನೆ ನಾವು ಪೂಜ್ಯರಾಗಿರ್ತಕ್ಕಂಥ ಪಂಚಾಕ್ಷರ ಗವಾಯಿಗಳ ಒಂದು ಸನ್ನಿಧಾನದಲ್ಲಿ ಹಾಗೂ ಸಂಗೀತದ ಮೇರು ಪರ್ವತ ಸ್ವರ ಸಾಮ್ರಾಟ್ ರಸ ಋಷಿ ಪಂಡಿತ್ ಮಲ್ಲಿಕಾರ್ಜುನ ಮನ್ಸೂರ್ ಅವರ ಶಿಷ್ಯತ್ವದಲ್ಲಿ ಅವರು ಪಡ್ಕೊಂಡ್ರು. ಮತ್ತು ಈ ಸಂದರ್ಭದಲ್ಲಿ ಒಂದೆರಡು ಮಾತುಗಳನ್ನು ನಾನು ನನ್ನ ಅಭಿಪ್ರಾಯಗಳನ್ನಾಗಿ ಹೇಳ್ತೀನಿ. ಮೃತ್ಯುಂಜಯ ಸುಪ್ರಭಾತವನ್ನು ಮಾಡಿದಾಗ ಮಲ್ಲಿಕಾರ್ಜುನ ಮನ್ಸೂರ್ ಗುರುಜಿ ಅವರಿಗೆ ಜೊತೆಗೆ ಜಂಬುದಿನಿ ಗುರುಜಿ ಅವರು ಕೂಡಿ ಹಾಡಿದ್ದಾರೆ. ಬಹುಶಃ ಅಂತಹ ಸುಪ್ರಭಾತವನ್ನ ನಾನು ಸಾವಿರಾರು ಸುಪ್ರಭಾತಗಳನ್ನು ಕೇಳಿದ್ದೀನಿ. ಆ ಸುಪ್ರಭಾತಕ್ಕೆ ಸಮನಾದ ಸುಪ್ರಭಾತ ಯಾವುದೂ ಇಲ್ಲ ಅಂತ ನನ್ನ ಅಭಿಪ್ರಾಯ. ಜೊತೆಗೆ ಅಲ್ಲಿ ಗುರು ಶಿಷ್ಯರು ಕೂಡಿ ಹಾಡಿದ್ರು ಕೂಡ ಯಾವುದು ಮನ್ಸೂರ್ ಗುರುಗಳ ಧ್ವನಿ ಯಾವುದು ಜಂಬುದಿನಿ ಅವರ ಧ್ವನಿ ಅಂತ ಗೊತ್ತೇ ಆಗುವುದಿಲ್ಲ. ಹಂಗೆ ಅದೇ ಒಂದು ಎಲ್ ಪಿನಲ್ಲಿ ಲಾಂಗ್ ಪ್ಲೇಟ್ ಅಲ್ಲಿ ಶರಣಾರ್ಥಿ ಕೂಡ ಇದೆ, ಚಾಮರಸರ 18ನೇ ಶತಮಾನದ ಚಾಮರಸರ ಒಂದು ಶರಣಾರ್ಥಿ ಗೀತೆಯನ್ನ, ಅದು ಅದ್ಭುತ. ಬಹುಶಃ ಹಿಂದೂ ಯಾರು ಮಾಡಿಲ್ಲ, ಮುಂದೂ ಯಾರು ಮಾಡ್ಲಿಕ್ಕಿಲ್ಲ ಅಂತ ಕಂಪೋಸಿಷನ್. ಮತ್ತೆ ಅವರು ಹಾಡುವ ಒಂದು ರೀತಿ ಇತ್ತಲ್ಲ, ಅದು ಯಾವತ್ತೂ ಕೂಡ ಅಂತರಂಗದ ಒಂದು ನಮ್ಮಲ್ಲಿರ್ತಕ್ಕಂಥ ದೈವತ್ವವನ್ನ ಎಳೆದು ಹೊರಗೆ ತಂದು ನಿಲ್ಲಿಸಿ ದೇವರನ್ನ ನಮ್ಮ ಕಾಣಿಸ್ತಿತ್ತು. ಈ ಎಲ್ಲಾ ಭಾವನೆಗಳು ನನಗೆ 1981, 1982, 1983 ಆಸ್ಪಾಸ್ನಲ್ಲಿ ಅವ್ರ ಸಂಗೀತವನ್ನು ಕೇಳಿದಾಗ ನಾನು ಇನ್ನು ಅನುಭವವಾಗಲಿ ಅಥವಾ ಅನುಭವ ಸಾಹಿತ್ಯದ ಕಡೆಗೆ ಒಲವಾಗಲಿ ಯಾವುದು ನನಗೆ ಇರಲಿಲ್ಲ. ಅಥವಾ ವಚನ ಸಂಗೀತ ಹಾಡಬೇಕಂತ ಕೂಡ ಗೀಳು ನನಗಿರಲಿಲ್ಲ, ಶರಣ ಸಾಹಿತ್ಯದ ಗೀಳು ಕೂಡ ನನಗಿರಲಿಲ್ಲ. ನಾನು ಮೂಲತಃ ಸಂಗೀತಗಾರರ ಮನೆತನದಿಂದ ಬಂದಿಲ್ಲ. ನಾನು ನನ್ನ ಒಂದೆರಡು ಹಿನ್ನೆಲೆಯನ್ನು ಹೇಳ್ಕೊಳ್ತೇನೆ ವಿಚಾರವಾಗಿ. ಯಾಕಂದ್ರೆ ಸಂಗೀತದ ಆಸ್ವಾದನೆಯಾಗಲಿ ಸಂಗೀತದ ದಾರಿಯಾಗಲಿ ಹೋಗ್ಬೇಕಾದಾಗ ಯಾವ ರೀತಿ ಆದಂತ ಒಂದು ಅನುಭವವನ್ನು ನಮಗೆ ಕೊಡ್ತದಕ್ಕೆ ಮಾತ್ರ ಈ ಎಲ್ಲ ವಿಚಾರಗಳನ್ನ ನಾನು ಅಭಿಪ್ರಾಯಗಳನ್ನು ಹೇಳ್ತಾ ಇದ್ದೇನೆ. ನನ್ನ ತಂದೆ ನಾನು 7ನೇ ಕ್ಲಾಸ್ ಇದ್ದಾಗಲೇ ತಿಳ್ಕೊಂಡ್ರು, ನನ್ನ ತಾಯಿ ಈಗ ಮೊನ್ನೆ 1 ವರ್ಷದ ಹಿಂದೆ ತಿಳ್ಕೊಂಡ್ರು. ಅವರು ತುಂಬಾ ಕಡುಬಡತನದಲ್ಲಿ ಬಂದವರು, ಒಂದಿಷ್ಟು ವ್ಯಾಪಾರನೋ ಒಂದಿಷ್ಟು ಒಕ್ಕಲುತನ ಮಾಡಿಕೊಂಡು ಎಲ್ಲ ಜೀವನ ಕಟ್ಕೊಂಡವರು. ಆ ಸಂದರ್ಭದಲ್ಲಿ ನನ್ನ ತಂದೆಗೆ ಹಾಡಿನ ಹುಚ್ಚು ಅತ್ಯಂತ ಬಹಳ ದೊಡ್ಡ ಹುಚ್ಚು. ಆಮೇಲೆ ಅವರು ನಮ್ಮ ಊರಿನಲ್ಲಿಯೇ ಅಸ್ಕಿಹಾಳ ಅಂತ ಒಂದು ಗ್ರಾಮ, ಆ ಗ್ರಾಮದಲ್ಲಿ ಒಂದು 18 ಜನರು ಗುಂಪು ಕಟ್ಕೊಂಡು ಅಲ್ಲಲ್ಲೇ ಈ ಪೌರಾಣಿಕ ನಾಟಕಗಳನ್ನು ಹಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಅವ್ರಿಗೆ ರಾಗಬದ್ಧವಾಗಿ ಹಾಡೋದೇ ಹೆಚ್ಚು ಅವ್ರಿಗೆ ಇಷ್ಟ, ಮತ್ತು ಹಾಗೆ ಹಾಡ್ತಿದ್ರು, ಕಲ್ತಿರ್ಲಿಲ್ಲ. ನಮ್ಮ ತಾಯಿ ಕೂಡ ಜನಪದ ಗೀತೆಗಳು ತುಂಬಾ ಸೊಗಸಾಗಿ ಹಾಡ್ತಾ ಇದ್ರು. ನಮ್ಮ ಮನೆಯಲ್ಲಿ ನಾವು ನಮ್ಮ ತಂದೆಗೆ ನಾಲ್ಕು ಮಕ್ಕಳು, 3 ಗಂಡು 1 ಹೆಣ್ಣು, ಅದರಲ್ಲಿ ನಮ್ಮ ಅಣ್ಣನ ಬಿಟ್ಟರೆ ನನ್ನ ತಮ್ಮ, ನನ್ನ ಅಕ್ಕ ಮತ್ತು ನಾನು ಎಲ್ಲರೂ ಕೂಡ ಸಂಗೀತವನ್ನು ಚೆನ್ನಾಗಿ ಹಾಡ್ತಾ ಇದ್ವಿ. ಈ ಮಾತುಗಳನ್ನು ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ನನಗೆ ಶಾಸ್ತ್ರೀಯ ಸಂಗೀತದ ಹಿನ್ನೆಲೆ ಇರಲಿಲ್ಲ. ನಾನು ಊರಿನಲ್ಲಿ ಇರತಕ್ಕಂಥ ಭಜನೆ ಪದಗಳನ್ನು ಜಾನಪದ ಗೀತೆಗಳನ್ನು ಹಾಗೆ ಹಾಡ್ತಾ ಇದ್ದೆ, ಮತ್ತೆ ಸಿನಿಮಾ ಹಾಡುಗಳನ್ನು ಹಾಡ್ತಾ ಇದ್ದೆ. ನನಗೆ ಶಾಸ್ತ್ರೀಯ ಸಂಗೀತದ ಹಿನ್ನೆಲೆ ಇರಲಿಲ್ಲ. ಒಂದು ಸಂದರ್ಭದಲ್ಲಿ ಖ್ಯಾತ ಸಾಹಿತಿಗಳಾಗಿರ್ತಕ್ಕಂಥ ನನ್ನ ಗುರುಗಳಾಗಿರ್ತಕ್ಕಂಥ ಶಾಂತರಸರ ಒಂದು ಮುತುವರ್ಜಿಯಿಂದ ನಾನು ಪಂಡಿತ್ ನರಸಿಂಹಗೌಡರ ಗುರುಗಳಲ್ಲಿ ನಾನು ಕಲಿಯಲಿಕ್ಕೆ ಹೋಗ್ಬೇಕಾಯ್ತು, ಹೋದೆ. ಆ ಕಲಿಬೇಕಾದಂತ ಸಂದರ್ಭದಲ್ಲಿ ಕೂಡ ನನಗೆ ಈ ರಾಗಬದ್ಧವಾಗಿ ಹಾಡ್ಬೇಕನ್ನೋದು ಇರಲಿಲ್ಲ. ಈ ಜನಪ್ರಿಯವಾಗಿ ಹಾಡ್ಬೇಕು, ತುಂಬಾ 1000 ಜನ ಕೇಳ್ಬೇಕು, ಚಪ್ಪಾಳೆ ತಟ್ಟಬೇಕು, ಈಗೆಲ್ಲ ಇತ್ತು. ಅಂತ ಮನೋಭಾವನೆಯಲ್ಲಿ ನಾನು ಒಂದು ಸಂದರ್ಭದಲ್ಲಿ ಪಂಡಿತ್ ಶ್ರೀ ಸಿದ್ದರಾಮ್ ಎಂಬಲ್ದಿನ್ನಿ ಅವರನ್ನ ಕಂಡ ಮೇಲೆ, ಅವ್ರ ಹೆಸರು ಕೂಡ ಶಾಂತರಸರಾಗ್ಲಿ, ನಮ್ಮ ಗೆಳೆಯರಾಗಿರ್ತಕ್ಕಂಥ ಎಸ್ ಡಿ ಸ್ವಾಮಿ ಆಗ್ಲಿ, ಇವರೆಲ್ಲರೂ ಕೂಡ ಅವರ ಹೆಸರನ್ನು ಬಹಳ ಹೇಳ್ತಿರೋದ್ರಿಂದ ನಾನು ಕೂಡ ಹೋಗಿ ಒಂದು ಕಚೇರಿಯನ್ನ ನಾನು ಅವ್ರದ್ದು ನಾನು ಕೇಳ್ತೇನೆ.
ಆ ಅನುಭವವನ್ನ ನಾನು ಬಹಳ ದಿವಸ ಹಿಂದೆ ಒಂದು ಪತ್ರಿಕೆಗಾಗಿ ಬರೆದಿದ್ದೆ, ಅದನ್ನ ಯಥಾವತ್ತಾಗಿ ನಾನು ಓದಲು ಇಷ್ಟಪಡ್ತೇನೆ. ದಯವಿಟ್ಟು ಸಹಕರಿಸಿ. ಒಂದು ಶಿವರಾತ್ರಿ ಪಂಡಿತ್ ಶ್ರೀ ಸಿದ್ಧರಾಮ್ ಜಂಬದಿನ್ನಿ ಅವರ ಕಾರ್ಯಕ್ರಮ, ನಾನು ಅವರು ಹೇಗೆ ಹಾಡುತ್ತಾರೆ ಏನನ್ನು ಹಾಡುತ್ತಾರೆ ಕೇಳಿದರಾಯ್ತು ಎಂದು ಹೋಗಿದ್ದೆ. ಹಾರ್ಮೋನಿಯಂ, ತಬಲಾ ಹಾಗೂ ಝೇಂಕರಿಸುವ ಎರಡು ತಂಬೂರಿಗಳ ಮಧ್ಯೆ ಆ ಝೇಂಕಾರದ ನಾದದಲ್ಲಿ ಸಂಪೂರ್ಣ ಸ್ವರ ತಲ್ಲೀನತೆಯನ್ನು ಪಡೆದುಕೊಂಡ ಸಿದ್ಧರಾಮರು ಪರತರ ಶಿವಲಿಂಗ ಬೆಳಸಿ ನಿನಗಾಗೆ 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 ಎಂದು ಛಾಯನಟ್ ರಾಗದಲ್ಲಿ ಛಾಯನಟ್ ರಾಗದ ನಿನಾದದ ಗುಂಗಿನಲ್ಲಿ ಕುಳಿತವರ ಎಲ್ಲರ ಎದೆಯ ಭಾವದಲ್ಲಿ ಶಿವನನ್ನೇ ತಂದು ನಿಲ್ಲಿಸಿದರು. ರಾಗದ ಬೆಳವಣಿಗೆಯನ್ನು ನಿಜಗುಣರ ಒಂದು ಅನುಭಾವ ಗೀತೆಯ ಹಂದರದಲ್ಲಿ ರೇಷ್ಮೆಯ ಎಳೆಯಂತೆ ಸಮೃದ್ಧವಾಗಿ ಅಲ್ಲಲ್ಲಿ ಗಡುಸಲ್ಲದ ಗೊಂದಲವಿಲ್ಲದ ಸೂಕ್ಷ್ಮ ತಾನುಗಳು ರಾಗದ ಚಿತ್ರವನ್ನು ಸ್ಪಷ್ಟಪಡಿಸಲು ಬಿಡಿ ಬಿಡಿಯಾಗಿ ಹೇಳುವ ಸ್ವರ ಸಂಬಂಧಗಳು ಎಂಥವರನ್ನು ಕೂಡ ತೀರಾ ಹತ್ತಿರಕ್ಕೆ ಸೆಳೆಯಬಲ್ಲವಂತವಾಗುವುದು. ಹಾಗೆಯೇ ಅಲ್ಲಮ್ಮ, ಬಸವ, ಅಕ್ಕ ಮಹಾದೇವಿ, ನಿಜಗುಣ ಶಿವಿಗಳು ಅಲ್ಲದೆ ಇನ್ನೂ ಅನೇಕ ಶರಣರ ಅನುಭಾವ ಗೀತೆಗಳನ್ನು ವಚನಗಳನ್ನು ಕಾಯವ ದಂಡಿಗೆಯ ಮಾಡಿ ಹಾಡಿದರು. ಅಂದು ಒಂದು ದಿವ್ಯಸ್ವರ ತಪಸ್ಸಿನಲ್ಲಿ ಸಿದ್ಧರಾಮರ ಚಿತ್ತಶುದ್ಧಿಯ ಅಪೂರ್ವತೆಯನ್ನು ಅನನ್ಯತೆಯನ್ನು ಕಾಣಬಹುದಿತ್ತು. ಅನುಭಾವವೆಂಬುದು ಕೂಸಕಂಡ ಕನಸಂತೆ, ಮುಖಮೆದ್ದ ಬೆಲ್ಲದಂತೆ ಎನ್ನುವ ಹಾಗೆ ಅಂದಿನ ಕಾರ್ಯಕ್ರಮದಲ್ಲಿ ನಾನು ಪಡೆದ ಆನಂದವನ್ನು ಹಂಚಿಕೊಳ್ಳುವುದು ದುಸ್ತರ. ಪಂಡಿತ್ ಸಿದ್ಧರಾಮ್ ಜಂಬಲ್ದಿನ್ನಿಯವರು ಶರಣ ಸಾಹಿತ್ಯವನ್ನು ಹಾಡುವುದಿಲ್ಲ, ಬೋಧಿಸುತ್ತಾರೆ ಎನ್ನುವ ಪ್ರತೀತಿ ಮನೆ ಮಾತಾಗಿದೆ. ಹಲ ಹಿರಿಯರು ಈ ಮಾತನ್ನು ಪ್ರಸ್ತಾಪಿಸಿದಾಗ ಜಂಬಲ್ದಿನ್ನಿಯವರು ಕೇವಲ ಸಂಗೀತವನ್ನಷ್ಟೇ ಸಿದ್ಧಿಸಿಕೊಂಡಿಲ್ಲ, ಅದರ ಜೊತೆಗೆ ಅನುಭಾವದಲ್ಲಿಯೂ ಪಳಗಿದ್ದಾರೆ, ಸಾಹಿತ್ಯವನ್ನು ಕೂಡ ಚೆನ್ನಾಗಿ ಅರಗಿಸಿಕೊಂಡಿದ್ದಾರೆ ಎಂದು ಹೇಳುತ್ತಾರೆ. ಗ್ವಾಲಿಯರ್ ಮತ್ತು ಜೈಪುರ್ ಅಥ್ರೌಲಿ ಘರಾಣೆಯಲ್ಲಿ ಸಮರ್ಥವಾಗಿ ಶಾಸ್ತ್ರೀಯ ಗಾಯನವನ್ನು ಹಾಡಬಲ್ಲ ಇವರು ಶರಣ ಸಾಹಿತ್ಯ ಹಾಗೂ ಕನ್ನಡ ಸಾಹಿತ್ಯವನ್ನು ಚೆನ್ನಾಗಿ ಹಾಡಬಲ್ಲವರಾಗಿದ್ದರು. ಈ ಒಂದು ಪತ್ರಿಕೆಯ ಜೊತೆಗೆ ಇನ್ನೊಂದಿಷ್ಟು ಅನುಭವಗಳು ಏನಂತಂದ್ರೆ, ಜಂಬುಲ್ದಿನ್ನಿಯವರ ಕಂಪೋಸಿಷನ್ ತಾಳಕ್ಕೆ ಹೆಂಗಿರ್ತಾವಂತಂದ್ರೆ ಇದೇ ಮಾತ್ರ ಇಲ್ಲೇ ಬರಬೇಕು, ಮತ್ತು ನಾವು ಭಜನೆಯಲ್ಲಿ ಹಾಡಿರ್ತಕ್ಕಂತ ಒಂದು ಒಂದು ಹಾಡನ್ನು ಕೂಡ ಅವರು ಎಷ್ಟು ಶಾಸ್ತ್ರಬದ್ಧವಾಗಿ ಹಾಡ್ತಾ ಇದ್ರು ಅಂತ ಅನ್ನೋದಕ್ಕೆ ಒಂದು ಉದಾಹರಣೆಯಾಗಿ ನಾನೊಂದು ನಿಜಗುಣರ ಒಂದು ಅನುಭವ ಗೀತೆಯನ್ನ ಇಲ್ಲಿ ಜೊತೆ ಹೇಳ್ತೇನೆ. ಜಪ್ತಾದಲ್ಲಿದೆ. ವಚನೋಪದೇಶವಾ ಆನೇಸೆ ದಾಗ ಅಹುದೋ ನರರಿಗೆ ಮುಕುತಿ ಶ್ರೀ ಗುರು. ಹೀಗೆ ಪ್ರತಿ ಸಲ ಪಲ್ಲವಿ ಬರಬೇಕಾದ್ರೆ ಮತ್ತು ಅಲ್ಲಿನ ಒಂದು ಸ್ತಂಭಿನ ಮೇಲೆ ಆಘಾತವನ್ನು ಒಂದು ಪೆಟ್ಟನ್ನು ತೋರಿಸ್ಬೇಕಾದಾಗ ಎಷ್ಟು ಅಲ್ಲಿ ಒಂದು ಫೋರ್ಸ್ ಇರ್ತದೆ, ಇದು ಎಲ್ಲ ಕೂಡ ಅವರ ಹಲವಾರು ವಚನಗಳಲ್ಲಿ ನಾವು ನೋಡಬಹುದು. ಆದರೂ ಕೂಡ ಜಂಬುಲ್ದಿನ್ನಿಯವರು ವಚನ ಗಾಯಕರಿಗೆ ಮತ್ತು ಸಂಗೀತ ಕಲಿಯವರಿಗೆಲ್ಲ ಬಹಳ ಪ್ರತಸ್ಮರಣೀಯರು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಬಹುಶಃ ಜಾಸ್ತಿ ಮಾತಾಡ್ಲಿಕ್ಕೆ ನನಗೆ ಬರ್ಲಿಕ್ಕಿಲ್ಲ, ಒಂದು ವಚನವನ್ನ ಅಥವಾ ಎರಡು ವಚನಗಳನ್ನ ನಾನು ಹೇಳಿ ನಮ್ಮ ಈ ಮಾತನ್ನು ಮುಗಿಸ್ತೇನೆ. ವಾರ ಏಳೆಂಬರಯ್ಯ ವಾರ ಏಳೆಂಬರಯ್ಯ
ಮಾರ್ಕೋ ಸಾಗರದಲ್ಲಿ ಅದ್ಭುತವಾದ ವಚನವನ್ನ ಕೇಳಿದ್ದಾರೆ. ಅದೇ ರೀತಿ ಇನ್ನೊಂದು ವಚನವನ್ನ ಭೂಪ್ರಾಗದಲ್ಲಿ ಕೂಡ ಅವ್ರು ಹೇಳಿದ್ದಾರೆ. ಪವಿತ್ರ ಸಾಧಕರೆಲ್ಲ ಕಳವಳಿಸಿ ಹೋದ ಕವಿತ್ವ ಸಾಧಕರೆಲ್ಲ ಕಳವಳಿಸಿ ಹೋದರು ವಿದ್ಯಾ ಸಾಧಕರೆಲ್ಲರೂ ಬುದ್ಧಿಗೆಟ್ಟು ಹೋದರು ವಿದ್ಯಾ ಸಾಧಕರೆಲ್ಲರೂ ಬುದ್ಧಿಗೆಟ್ಟು ಹೋದರು ತತ್ವ ಸಾಧಕರೆಲ್ಲರೂ ಭಕ್ತಿಹೀನರಾದರು ತತ್ವ ಸಾಧಕರೆಲ್ಲರೂ ಭಕ್ತಿಹೀನರಾದರು ಲಿಂಗ ಸಾಧಕರೆಲ್ಲರೂ ಭೂಭಾರಿಗಳಾದರು ಲಿಂಗ ಸಾಧಕರೆಲ್ಲರೂ ಭೂಭಾರಿಗಳಾದರು ಕೂಡಲ ಚನ್ನ ಸಂಗಮ ದೇವ ನಮ್ಮ ಬಸವಣ್ಣ ಜಂಗಮ ಸಾಧಕನಾಗಿ ಸ್ವಯಂ ಲಿಂಗವಾದ ಕವಿತ್ವ ಸಾಧಕರೆಲ್ಲರೂ ಕಳವಳಿಸಿ ಹೋದ ಸುಗುರೇಶ್ ಅವರೇ ಇನ್ನೊಂದು ಇದನ್ನ ಒಂದು ರಂಗಗೀತೆ ಯಾವ್ದಾನ ಹಾಡ್ಬೋದ ಅವ್ರದ್ದು ಅವರು ಬಸವೇಶ್ವರ ನಾಟಕ ಮಾಡಿದೆ ಅಂತಿದೆ ಯಾವ್ದಾನ ಒಂದು ಗೀತೆ ಹಾಡ್ಬೋದ ಅಥವಾ ಇನ್ನೊಂದು ವಚನನೇ ಹಾಡಿ ಬೇರೆ ಯಾವ್ದಾನ ಏನೇ ಬಂದಿರಿ ಅದುಳಾವಿದ್ದೀರೆ ಎಂದರೆ ನಿಮ್ಮ ಮೈಸಿರಿ ಹಾರಿಬಹುದೇ ಎಂದರೆ ನಿಮ್ಮ ಮೈಸಿರಿ ಹಾರಿಬಹುದೇ ಉಳ್ಳಿರೆಂದರೆ ನಿಮ್ಮ ನೆಲ ಕುಳಿಬಹುದೇ ಉಳ್ಳಿರೆಂದರೆ ನಿಮ್ಮ ನೆಲ ಕುಳಿಬಹುದೇ ಒಡನೆ ಗುಡಿದರೆ ನಿಮ್ಮ ಶಿರ ಹೊಟ್ಟೆ ಒಡೆವುದೇ ಏನೇ ಬಂದಿರಿ ಕೊಡಲಿಲ್ಲದೀರ್ತಡೋದು ಗುಣವಿಲ್ಲದೀರ್ತಡೆ ಕೊಡಲಿಲ್ಲದೀರ್ತಡೆ ಕೆಡಹಿಮೂದ ಕೊಯ್ವಾನಮ್ಮ ಕೂಡಲ ಸಂಗಮ ದೇವ ಕೆಡಹಿಮೂದ ಕೊಯ್ವಾನಮ್ಮ ಕೂಡಲ ಸಂಗಮ ದೇವ ಏನೇ ಬಂದಿರಿ ಧನ್ಯವಾದಗಳು ಸರ್. ಬಹಳ ಚೆನ್ನಾಗಿ ಹಾಡಿದ್ರಿ. ಆದ್ಮೇಲೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಸುಗುರೇಶ್ ಅಸ್ಕಿಯಾಳ್ ಅವರು ಅನೇಕ ಕಾರ್ಯಕ್ರಮಗಳು ಬೆಂಗಳೂರಲ್ಲಿ ದೆಹಲಿನಲ್ಲಿ ಹೀಗೆ ಅನೇಕ ರಾಜ್ಯ ಮಟ್ಟದ ಕಾರ್ಯಕ್ರಮಗಳಲ್ಲಿ ಸಂಗೀತವನ್ನು ಕೊಟ್ಟಿರ್ತಕ್ಕಂಥವ್ರು ಅವ್ರಿಗೆ ಧನ್ಯವಾದಗಳು ನಾನು ಸಮರ್ಪಿಸ್ತಾ ಇದ್ದೀನಿ. ನಾಳೆ ಒಂದು ವಿಶೇಷ ಪ್ರಕಟಣೆಯನ್ನ ಮಾಡಿ ನಾವು ಮುಂದೋಗೋಣ. ನಾಳೆ ಬೆಳಿಗ್ಗೆ 11 ಗಂಟೆಗೆ ಶರಣ ಸಾಹಿತ್ಯ ಪರಿಷತ್ತು ಭಾರತೀಯ ಯಾತ್ರಾ ಕೇಂದ್ರದ ಸಂಯುಕ್ತ ಆಶ್ರಯದಲ್ಲಿ ನಮ್ಮನ್ನೆಲ್ಲ ಅಗಲಿದಂತಹ
ನಿಜವಾಗ್ಲೂ ಕೂಡ ಬಸವನ ತತ್ವದ ಅನುಯಾಯಿಗಳು ಯಾರಾದ್ರೂ ಇದ್ರೆ ಅವರಿಗೆ ಉದಾಹರಿಸಬಹುದಂತ ಹೆಸರು ಅಂತ ಅಂದ್ರೆ ನಮ್ಗೆಲ್ಲರೂ ಗೊತ್ತಿರೋ ಹಾಗೆ ನಿನ್ನೆ ತಾನೇ ನಮ್ದೇನ ಅಗಲದಂತ ಸನ್ಮಾನ್ಯ ಎಚ್ ಎಸ್ ದೊರೆಸ್ವಾಮಿ ಅವರು ನುಡಿದಂತೆ ನಡೆದಂಥವ್ರು ಸತ್ಯ ಕಾಯಕವನ್ನ ಮಾಡಿದಂಥವ್ರು ಅದೆಲ್ಲದಕ್ಕಿಂತ ಹೆಚ್ಚಾಗಿ ಎಲ್ಲೇ ಅನ್ಯಾಯ ಆದರೂ ಕೂಡ ಅದನ್ನ ಸ್ಪಷ್ಟವಾಗಿ ಪ್ರತಿಭಟಿಸಿ ಎಲ್ಲರಿಗೂ ಕೂಡ ಪ್ರತಿಭಟನಾ ಶಕ್ತಿಯನ್ನ ತುಂಬಿದಂತ ಮಹಾನ್ ಚೇತನ ಅಂದ್ರೆ ಸನ್ಮಾನ್ಯ ಎಚ್ ಎಸ್ ದೊರೆಸ್ವಾಮಿ ಅವರು. ದೊರೆಸ್ವಾಮಿ ಅವರನ್ನ ಕುರಿತಂತೆ ನಾಳೆ ಬೆಳಗ್ಗೆ ಶ್ರದ್ಧಾಂಜಲಿ ಸಭೆಯನ್ನ ಏರ್ಪಡಿಸಿದೀವಿ. ಗುರು ಚನ್ನಬಸಪ್ಪನವರು, ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿ ಅವರು, ಹಾಗೇನೆ ವೈಎಸ್ವಿ ದತ್ತ ಅವರು, ಡಾಕ್ಟರ್ ಬಿ ಎಲ್ ಶಂಕರ್ ಅವರು, ಎಸ್ ಜಿ ಸಿದ್ದರಾಮಯ್ಯ ಅವರು, ಬಿ ಸುರೇಶ್ ಅವರು, ಮತ್ತು ಇಂದಿರಾ ಕೃಷ್ಣಪ್ಪ ಅವರು, ಹೀಗೆ ಹಲವಾರು ಜನ ನಾಳೆ ತಮ್ಮ ವಿಚಾರಗಳನ್ನ ನಾಳೆ ಬೆಳಗ್ಗೆ 10 ಗಂಟೆಗೆ 11 ಗಂಟೆಗೆ ಹಂಚ್ಕೊಳ್ತಾ ಇದ್ದಾರೆ. ದಯಮಾಡಿ, ಯಾಕಂದ್ರೆ ನಮ್ಗೆ ಶರಣ ಸಾಹಿತ್ಯ ಪರಿಷತ್ತಿನ ಈ ಕಾರ್ಯಕ್ರಮಗಳು ಎಷ್ಟು ಮುಖ್ಯನೋ ಆ ಕಾರ್ಯಕ್ರಮ ಕೂಡ ಅಷ್ಟೇ ಮುಖ್ಯ. ಯಾಕಂದ್ರೆ ಈ ಸ್ವಾತಂತ್ರ್ಯದ ಕೊನೆಯ ಕೊಂಡಿ ಅಂತ ನಾನು ಹೇಳ್ಬೋದು. ಒಂದು ಪ್ರತಿಭಟನೆ, ಸತ್ಯ, ನಿಷ್ಠೆ ಅಂತಹ ಒಂದು ಕೊಂಡಿ ಕಳಚಿ ಹೋಗಿದೆ. ಅಂತಹ ಮಹಾತ್ಮನ ನಾವಂತೂ ಗಾಂಧಿ ನೋಡಿಲ್ಲ, ಆದ್ರೆ ಅಂತ ಮಹಾತ್ಮನ ಸ್ಮರಣೆ ಏನಾದ್ರೂ ನಾವು ಮಾಡೋಣ ಅಂತ ಹೇಳಿ ನಾಳೆ ಬೆಳಗ್ಗೆ ದಯಮಾಡಿ ಇಲ್ಲಿರ್ತಕ್ಕಂಥವ್ರೆಲ್ಲರೂ ನಾಳೆ ಭಾಗವಹಿಸಬೇಕು ಅಂತ ಹೇಳ್ತಾ ಈಗ ತಮ್ಮನ್ನ ಉದ್ದೇಶಿಸಿ ಶ್ರೀಮತಿ ಉಷಾ ಕಿರಣ್ ರವರು ಶರಣ ಚಿಂತಕರಿದ್ದಾರೆ. ಅವರು ಶರಣ ಸಾಹಿತ್ಯ ಪರಿಷತ್ತಿನ ಅನೇಕ ಕೆಲಸಗಳಲ್ಲಿ ನಮಗೆ ನೆರವಾಗಿದ್ದಂಥವ್ರು. ಮಹಾಮನೆ ಪ್ರಕಟಣೆಯಲ್ಲೂ ಕೂಡ ನೆರವಾಗ್ತಿದ್ದಂಥವ್ರು ಹಿಂದೆ ಎಲ್ಲ. ಅವ್ರಿಗೆ ನಾನು ಈ ಸಂದರ್ಭದಲ್ಲಿ ಸ್ವಾಗತಿಸ್ತಾ ಕೆಲವು ಒಂದು 5-10 ನಿಮಿಷ ಅವ್ರು ಮಾತನಾಡಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊಳ್ತೀನಿ. ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮಾನ್ಯ ಡಾಕ್ಟರ್ ಗೌರುಚಾರ್ ಅವರಿಗೆ ನನ್ನ ಗೌರವಪೂರ್ವಕ ಪ್ರಣಾಮಗಳು. ಇಂಟರ್ನ್ಯಾಷನಲ್ ಬಸವ ಪ್ರತಿಷ್ಠಾನದ ಶ್ರೀ ಮಹಾದೇವಯ್ಯನವರು ಹಾಗೂ ಇಂದಿನ ಕಾರ್ಯಕ್ರಮವನ್ನು ಆಯೋಜಿಸಿರುವಂತಹ ಮಾನ್ಯ ನಾಗರಾಜ್ ಮೂರ್ತಿಯವರು ಮತ್ತು ಇತರ ಎಲ್ಲ ಪದಾಧಿಕಾರಿಗಳು ಹಾಗೂ ಭಾಗವಹಿಸಿರುವ ತಮಗೆಲ್ಲರಿಗೂ ಸಹ ಅಭಿನಂದನೆಗಳು. ಇಂದು ಮಾರ್ಗದ ಮಲ್ಲಪ್ಪನವರ ದತ್ತಿ ಕಾರ್ಯಕ್ರಮದಲ್ಲಿ ಹಿಂದೂಸ್ತಾನಿ ಸಂಗೀತ ಸಾಮ್ರಾಜ್ಯದ ದೊಡ್ಡ ಹೆಸರು ಹಾಗೂ ವಚನ ಸಂಗೀತ ವೈಭವದ ಮಹಾನ್ ಸ್ವರಕಾರರಾದ ಶ್ರೀ ಸಿದ್ದರಾಮ ಜಂಬಲದಿನ್ನಿಯವರ ಸ್ಮರಣೆಯನ್ನು ನಾವು ಆಚರಿಸುತ್ತಿರುವುದು ಬಹಳ ಅರ್ಥಪೂರ್ಣವಾಗಿದೆ. ವಚನ ಸಂಗೀತದ ಉತ್ಸವದಂತೆ ಇಂದು ಕಾರ್ಯಕ್ರಮ ತುಂಬಾ ಅರ್ಥಪೂರ್ಣವಾದ ರೀತಿಯಲ್ಲಿ ಮಾನ್ಯ ಗುರುಚಾರ್ ಅವರ ಮಾರ್ಗದರ್ಶನದಲ್ಲಿ ಬಹಳ ಆಸಕ್ತಿಪೂರ್ಣವಾಗಿ ನಡೆದಿದೆ. ಇಂದಿನ ದತ್ತಿ ದಾನಿಗಳಾದ ಶ್ರೀ ವಿಶ್ವನಾಥರವರ ಸಹಧರ್ಮಿಣಿಯಾದ ಹಾಗೂ ಮಾನ್ಯ ಮಾರ್ಗದ ಮಲ್ಲಪ್ಪನವರ ಸೊಸೆಯವರಾದ ಕವಿತಾ ವಿಶ್ವನಾಥ್ ಅವರು ನನ್ನ ಆತ್ಮೀಯರು. ಇವರು ವಚನ ಸಾಹಿತ್ಯದಲ್ಲಿ ತುಂಬಾ ಅಭಿರುಚಿಯುಳ್ಳವರು ಹಾಗೂ ಬೆಂಗಳೂರಿನ ತರಳಬಾಳು ಕೇಂದ್ರದಲ್ಲಿ ವಿದ್ಯಾರ್ಥಿಗಳಿಗೆ ಹಾಗೂ ಇತರ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿದ್ದಾರೆ. ಅಲ್ಲದೆ ಇನ್ನೂ ಹಲವಾರು ಸಂಸ್ಥೆಗಳಲ್ಲಿ ಇವರು ಕಾರ್ಯಶೀಲರಾಗಿದ್ದಾರೆ. ಸಂಗೀತ ಮಾರ್ಗದ ಮಲ್ಲಪ್ಪನವರಂತಹ ರಾಜಕಾರಣಿಗಳು ನಮಗೆ ಇಂದು ನೋಡಲು ಸಾಧ್ಯವಿಲ್ಲದಿರುವುದೇ ನಮ್ಮ ದುರಾದೃಷ್ಟ ಅಂತ ನನ್ನ ಭಾವನೆ ಆಗಿದೆ. ಆದರೂ ಇವತ್ತು ಅವರ ಹೆಸರಿನಲ್ಲಿ ದತ್ತಿ ಕಾರ್ಯಕ್ರಮ ನಡೆಸುತ್ತಿರುವುದನ್ನು ನನಗೆ ಬಹಳ ಸಂತೋಷ ತಂದಿದೆ. ಮತ್ತೆ ಇಂದಿನ ಕಾರ್ಯಕ್ರಮ ನೋಡಿದಾಗ ಸಂಗೀತ ಕಲೆ ಲಲಿತ ಕಲೆಗಳಲ್ಲಿ ಅತ್ಯಂತ ಮಧುರವಾದದ್ದು ಎಂಬುದು ನಮ್ಮ ಅರಿವಿಗೆ ಬರುತ್ತದೆ. ಇದು ಗಾಯನ, ವಾದನ, ಕೆಲವೊಮ್ಮೆ ನರ್ತನಗಳಿಂದಲೂ ಸಹ ಕೂಡಿದ್ದು ಕೇಳುವವರಿಗೆ ನೋಡುವವರಿಗೆ ಬೇರೊಂದು ಲೋಕಕ್ಕೆ ಒಯ್ಯುವಂತಹ ರಸಾನಂದವನ್ನು ನೀಡುವಂಥದ್ದು. ಒಂದು ಉತ್ತಮ ಕಾವ್ಯವನ್ನು ಹೇಗೆ ಬ್ರಹ್ಮಾನಂದ ಸಹೋದರ ಎನ್ನುತ್ತೇವೆಯೋ ಹಾಗೆಯೇ ಸಂಗೀತ ಶ್ರವಣದಿಂದ ದೊರಕುವ ಆನಂದವೂ ಕೂಡ ಬ್ರಹ್ಮಾನಂದವನ್ನೇ ಉಣಬಡಿಸುತ್ತದೆ. ಕೇಳುವ ಕಿವಿಗಳು ಮಾತ್ರವಲ್ಲ, ಅಂತರಂಗದ ಆತ್ಮವೂ ಕೂಡ ಮೂಕವಾಗಿ ಆನಂದಿಸುವುದು ಅನುಭವಕ್ಕೆ ಬರುತ್ತದೆ. ಈಗ ತಾನೇ ನಮ್ಮ ಸಹೋದರರು ಹೇಳಿದರು ಧ್ವನಿಗಿಂತ ಅಂತಃಕರಣ ಮುಖ್ಯ ಎಂದು. ಹಾಗೆ ಅದು ನಮ್ಮ ಅನುಭವಕ್ಕೂ ಕೂಡ ಈ ದಿನ ಬಹಳ ತುಂಬಾ ಸುಂದರವಾದಂತ ಒಂದು ಕಾರ್ಯಕ್ರಮವಾಗಿ ನಮಗೆ ಬಂದಿದೆ. ಬಸವಣ್ಣನವರು ಹೇಳಿದಂತೆ ತಾಳಮಾನ ಸರಿಸವ ನರಿಯೇ, ಓಜ ಬಜಾವಣೆಯ ನರಿಯೇ,
ಎನ್ನುವಂತವರಿಗೂ ಕೂಡ ಇದರಲ್ಲಿ ಮನಸ್ಸು ತೇಲಿ ಹೋಗುತ್ತದೆ. ವಚನಗಳನ್ನು ಹಾಡುವವರಿಗೂ ಸಹ ಎನ್ನ ಕಾಯುವ ದಂಡಿಗೆಯ ಮಾಡಯ್ಯ ಎಂಬ ತಲ್ಲೀನತೆಯ ಸಾರ್ಥಕತೆ ಕಾಣುತ್ತದೆ. ಇಂತಹ ಸಂಗೀತ ಲೋಕಕ್ಕೆ ಪ್ರಯಾಣ ಮಾಡಿ ಬಂದ ಅನುಭವ ನಮಗೆ ಇಂದು ನಮ್ಮ ಮನಸ್ಸಿನ ಆರೋಗ್ಯಕ್ಕೆ ತುಂಬಾ ಮುಖ್ಯವಾಗಿದೆ. ಈ ಕೊರೋನಾ ಆಪತ್ತು ಬೇಗ ಕಳೆದು ಎಲ್ಲರೂ ಆರೋಗ್ಯವಾಗಿ ಮುಂದಿನ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಂತೆ ಆಗಲಿ ಎಂದು ಆಶಿಸುತ್ತಾ, ಹಾಗೂ ನನಗೆ ಈ ಅವಕಾಶ ಮಾಡಿಕೊಟ್ಟ ಮತ್ತು ಈ ಕಾರ್ಯಕ್ರಮ ವ್ಯವಸ್ಥೆಗೊಳಿಸಿ ನಡೆಸಿಕೊಟ್ಟ ಪ್ರತಿಯೊಬ್ಬರಿಗೂ ಸಹ ಅನಂತ ಧನ್ಯವಾದಗಳು, ಪ್ರಣಾಮಗಳು, ಶರಣಾರ್ಥಿಗಳು. ಧನ್ಯವಾದಗಳು ಮೇಡಮ್. ನಮಗೆ ಮಾರ್ಗದ ಮಲ್ಲಪ್ಪನವರ ಬಗ್ಗೆ ಮತ್ತು ಅವರ ಸೊಸೆ ಅವರ ಎಲ್ಲ ಬಗ್ಗೆ ಪರಿಚಯವನ್ನು ಮಾಡಿಕೊಟ್ರಿ, ಧನ್ಯವಾದಗಳು. ಮತ್ತೊಮ್ಮೆ ಆತ್ಮೀಯರೇ, ನಮಗೆ ಸಿದ್ದರಾಮ್ ಜಂಬಲ್ದಿನಿ ಅವ್ರ ಬಗ್ಗೆ ಬಹಳಷ್ಟು ವಿಚಾರಗಳನ್ನ ಹೇಳೋದು ಬೇಕಾದಷ್ಟು ಇರ್ತವೆ. ಆದರೆ ಒಂದಂತೂ ನನಗೆ ಶಾಂತರಸರು ಸಿದ್ದರಾಮ್ ಜಂಬಲ್ದಿನಿ ಅಂದರೆ ಒಂಥರ ಅವ್ರಿಗೆ ಅವ್ರ ಹೆಸರು ಕೇಳ್ದಂಗೆ ಪುಳಕಿತರಾಗ್ತಿದ್ರು. ಯಾಕಂದರೆ ಸಿದ್ದರಾಮ್ ಜಂಬಲ್ದಿನಿ ಅವರು ಶಾಂತರಸರ ಅತ್ಯಂತ ಆತ್ಮೀಯ ಸ್ನೇಹಿತರು. ನನಗೆ ಒಂದು ಸಂತೋಷ ಏನಾಗ್ತಾ ಇತ್ತು ಅಂತ ಅಂದರೆ, ಸಿದ್ದರಾಮ್ ಜಂಬಲ್ದಿನಿ ಅವರು ಒಂದ್ಸರ್ತಿ ಶಾಂತರಸರು ಮನೆಗೆ ಹೋಗ್ತಾರೆ, ಪ್ರಭುಲಿಂಗಲಿಯ ಬಗ್ಗೆ ಒಂದಷ್ಟು ಪ್ರಸ್ತಾಪಗಳನ್ನು ಮಾಡ್ತಾರೆ. ಆಗ ನಿಮಗೆ ಹಾಡಕ್ಕೆ ಸಾಧ್ಯ ಆಗುತ್ತಾ ನೋಡಿ ಅಂತ ಅಂದ್ಬಿಟ್ಟು ಒಂದೆರಡು ಮಂಗಳದ ಗೀತೆಗಳು ಮತ್ತು ಅನೇಕ ಗೀತೆಗಳನ್ನು ಪ್ರಭುಲಿಂಗಲಿಯಿಂದ ತೆಗೆದು ಶಾಂತರಸರು ಅವ್ರಿಗೆ ಕೊಡ್ತಾರೆ. ಶಾಂತರಸರು ಮತ್ತೆ ಜಂಬಲ್ದಿನಿ ಅವರು ಇನ್ನೊಂದು ಯಾವುದೋ ಒಂದು ಕಾರ್ಯಕ್ರಮ, ಒಂದು ಮದುವೆ ಕಾರ್ಯಕ್ರಮಕ್ಕೆ ಹೋಗಿರ್ತಾರೆ. ಮದುವೆ ಕಾರ್ಯಕ್ರಮದಲ್ಲಿ ಜಂಬಲ್ದಿನಿ ಅವ್ರನ್ನ ಅವರೆಲ್ಲರೂ ಕೂಡ ನೀವು ಒಂದು ಹಾಡು ಹೇಳಿ ಅಂತ ಕರೆದಾಗ ಜಂಬಲ್ದಿನಿ ಅವರು ಶಾಂತರಸರು ಕೊಟ್ಟಿದ್ದಂತಹ ಪ್ರಭುಲಿಂಗಲೀಲೆಯ ಕೆಲವು ಹಾಡುಗಳನ್ನ, ಅದು ವಿಶೇಷವಾಗಿ ಮಂಗಳ ಗೀತೆಯನ್ನ ಅದ್ಭುತವಾಗಿ ಹಾಡ್ತಾರೆ. ಎಷ್ಟು ಮಟ್ಕ ಹಾಡ್ತಾರೆ ಅಂದ್ರೆ ಇದೀ ಮದುವೆ ಮನೇಲಿ ಇದ್ದಂತ ಎಲ್ಲರೂ ಕೂಡ ನಾನು ಒಂಥರ ಸಂತೋಷ ಪಟ್ಟು ಅದನ್ನ ಅನುಭವಿಸಕ್ ಶುರು ಮಾಡ್ತಾರೆ. ಅಂತಹ ಒಂದು ಅವತ್ತೇ ಅವ್ರಿಗೆ ಏನನ್ಸುತ್ತೆ ಅಂತ ಅಂದ್ರೆ, ಎಂತಹ ಅದ್ಭುತವಾದಂತ ಶಕ್ತಿ ನಮ್ಮ ಜಂಬಲ್ದಿನಿದು ಅಂತ. ಯಾವುದೇ ಕಾರ್ಯಕ್ರಮ ಆದರೂ ಕೂಡ ಜಂಬಲ್ದಿನಿ ಅವ್ರನ್ನ ಶಾಂತರಸರು ನೀವು ಇರಲೇಬೇಕು ಅಂತೇಳಿ ಅವತ್ತಿನ ಕರ್ಕೊಂಡು ಹೋಗ್ತಿರ್ತಾರೆ. ಅಂತ ಮಹಾನ್ ಚೇತನದ ಅನೇಕ ಘಟನೆಗಳು ನೆನೆಸ್ಕೊಳ್ಬೋದು. ವಿಶೇಷವಾಗಿ ವಚನ ಸಾಹಿತ್ಯಕ್ಕೆ ಎಷ್ಟು ಮಟ್ಟಿಗೆ ಕೊಡುಗೆಯನ್ನ ಕೊಟ್ಟಿದ್ದಾರೋ ಅಷ್ಟೇ ದೊಡ್ಡ ಕೊಡುಗೆಯನ್ನ ಜಂಬಲ್ದಿನಿ ಅವರು ರಂಗಭೂಮಿ ಕೊಟ್ಟಿದ್ದಾರೆ. ಮರಾಠಿ ಗೀತೆಗಳು ಏನು ರಂಗಭೂಮಿನಲ್ಲಿ ಬಹಳ ವ್ಯಾಪಕವಾಗಿದ್ವು ಮತ್ತು ಸ್ಟೇಜ್ ಆಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಕನ್ನಡ ರಂಗಭೂಮಿಗೆ ಒಂದು ಹೊಸತನವನ್ನ ರಂಗಗೀತೆಗಳ ಮೂಲಕ ತಂದುಕೊಟ್ಟಂಥವ್ರು ಯಾರು ಇದ್ರೆ ಅದು ಸಿದ್ದರಾಮ್ ಜಂಬಲ್ದಿನಿ ಅವರು ಅಂತ ನಾವು ಬಹಳ ಧೈರ್ಯದಿಂದ ಹೇಳ್ಬೋದು. ಅದೇ ರೀತಿಯಾಗಿ ಇವತ್ತು ಏಣಗಿ ಬಾಳಪ್ಪನವರು ಮತ್ತು ಜಂಬಲ್ದಿನಿ ಅವರು ಮಾಡಿದಂತಹ ಸಾಹಸಗಳಿದಾವಲ್ಲ, ಅದು ಬಹಳ ದೊಡ್ಡ ಸಾಹಸಗಳು. ನಾನು ಸುಭಾಷ್ ಏಣಗಿ ಅವ್ರನ್ನ ಬೆಳಗ್ಗೆ ಕೇಳ್ಕೊಂಡಿದ್ದೀನಿ ಒಂದು 10 ನಿಮಿಷ ಮಾತಾಡಿ ಅಂತ. ಇನ್ನೊಂದು ಸರ್ತಿ ಯಾವಾಗಲಾದ್ರೂ ಮಾತನಾಡ್ತಾರ ಅವರು. ನಿಮ್ಮೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಗೆಲ್ಲರೂ ಕೂಡ ಅಪಾರ ಮನ್ನೆಗಳನ್ನ ಸಲ್ಲಿಸ್ತಾ ಇದ್ದಾರೆ. ಬೆಂಗಳೂರು ನಗರ ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿಗಳಾಗಿರ್ತಕ್ಕಂತ ಸನ್ಮಾನ್ಯ ಜಗದೀಶ್ ಚಾಲಾ ಅವರು. ಆತ್ಮೀಯರೇ, ಬೆಂಗಳೂರು ನಗರ ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ತು, ಬಸವ ಅಂತಾರಾಷ್ಟ್ರೀಯ ಕೇಂದ್ರ ಲಂಡನ್, ಈ ಎರಡೂ ಸಹಯೋಗದೊಂದಿಗೆ ಶ್ರೀ ಸಿದ್ದರಾಮ ಜಂಬಲದಿನಿ ಅವರ ಸ್ಮರಣೆ ಕಾರ್ಯಕ್ರಮ ಇಲ್ಲಿವರೆಗೂ ಆಗಿದೆ. ಬಹುಶಃ 1.75 ಗಂಟೆಗಳ ಕಾಲ ಅವರ ಶಿಷ್ಯರು ಹಾಡಿದ್ದಾರೆ ಮತ್ತು ಸಂಗೀತದ ಬಗ್ಗೆ ಕೇಳಿದ್ದಾರೆ. ಈ ಎಲ್ಲ ಕಾರ್ಯಕ್ರಮಗಳ ರೂಬಾರಿಗಳಾದ ನಾಗರಾಜ ಮೂರ್ತಿಯವರು, ಮೊದಲಿಗೆ ನಾನು ಇದರದ ಈ ಸಿದ್ದರಾಮ ಜಂಬಲದಿನಿ ಸ್ಮರಣೆಯ ನೇತೃತ್ವವನ್ನು ವಹಿಸಿದಂತಹ ಡಾಕ್ಟರ್ ಗುರು ಚನ್ನಬಸಪ್ಪ ಅವರು ಅಧ್ಯಕ್ಷರು, ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು, ಅವರಿಗೆ ಶರಣ ಸಾಹಿತ್ಯ ಪರಿಷತ್ತು ಮತ್ತು ಬಸವ ಅಂತಾರಾಷ್ಟ್ರೀಯ ಪ್ರತಿಷ್ಠಾನದ ಪರವಾಗಿ ಅನಂತಾನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆ ಪ್ರಧಾನ ಭಾಷಣ ಮಾಡಿದಂತಹ ಈ ನಾಡು ಕಂಡ ಅದ್ವಿತೀಯ ಕ್ಲಾರಿಯೋನೆಟ್ ವಾದಕ ಹಾಗೂ ಜಂಬಲದಿನಿ ಅವರ ನೇರ ಶಿಷ್ಯರು, ನಮ್ಮ ಭಾರತ ವಿಶೇಷವಾಗಿ ನಮ್ಮ ಕರ್ನಾಟಕದ ಸಂಸ್ಕೃತಿಯನ್ನ ಕಲೆಯನ್ನ ದೇಶ ವಿದೇಶಗಳಲ್ಲಿ ಅಲ್ಲಿನ ವಿಸಿಟಿಂಗ್ ಪ್ರೊಫೆಸರ್ ಆಗಿ ಸಂಗೀತದ ಸುದೆಯನ್ನು ಉಣಿಸಿದಂತಹ, ನಮಗಿವತ್ತು ಅವರ ಪರಿಚಯವನ್ನು ಮಾಡಿಕೊಟ್ಟು ಒಂದು ವಚನವನ್ನು ಆಡಿದಂತಹ ಡಾಕ್ಟರ್ ಪಂಡಿತ್ ನರಸಿಂಹಲು ವಡಬಾಟಿ ಅವರಿಗೆ ಈ ಎರಡೂ ಸಂಸ್ಥೆಗಳ ಪರವಾಗಿ ಅನಂತಾನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆ ಇವತ್ತು ನಮ್ಮೊಂದಿಗೆ ಮುಖ್ಯ ಅತಿಥಿಗಳಾಗಿ ಕುಮಾರ ಕಣವಿಯವರು,
ಅವರ ವಚನವನ್ನ ಆಗ್ಲೇ ಪ್ರಸ್ತಾಪ ಮಾಡಿದಾಗೆ ನಾನು ಪ್ರತಿದಿನ ಅವರ ಒಂದೊಂದು ವಚನವನ್ನ ಕೇಳ್ತೇನೆ, ಸಾದರ್ ಅವರ ವ್ಯಾಖ್ಯಾನ ಮತ್ತೆ ಕಣವಿ ಅವರ ಕಂಠದಲ್ಲಿ. ಸೊ ಅವರು ಇವತ್ತು ಅವರ ಬಗ್ಗೆ ಸಂಗೀತದ ಬಗ್ಗೆ ಹೇಳಿದ್ದಾರೆ, ಜಂಬಲದಿನ್ನಿ ಅವರ ಹಾಡುಗ ಅವರೇ ರಾಗ ಸಂಯೋಜಿಸಿದಂತಹ ವಚನಗಳನ್ನು ನಮ್ಗೆ ಹಾಡಿ ಕೇಳಿಸಿದ್ದಾರೆ. ಅವರು ಎರಡೂ ಸಂಸ್ಥೆಗಳ ಪರವಾಗಿ ಅನಂತಾನಂತ ಧನ್ಯವಾದಗಳು. ಹಾಗೆ ಸುಗರೇಶ್ ಹಸ್ಕೆಯಾಳ್ ಅವರು ಸಹ ವಿಶೇಷವಾದ ಕೆಲವು ವಿಷಯಗಳನ್ನ ಎಲ್ರಿಗೂ ತಿಳಿಸಿದ್ದಾರೆ, ಅವ್ರಿಗೂ ಸಹ ಎರಡೂ ಸಂಸ್ಥೆಗಳ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ, ಹಾಗೆ ಇಂದಿನ ಉಪಸ್ಥಿತಿ ಇದ್ದ ಶರಣ ಚಿಂತಕರಾದ ಡಾಕ್ಟರ್ ಉಷಾ ಕಿರಣ್ ಅವರಿಗೆ ಎರಡೂ ಸಂಸ್ಥೆಗಳ ಪರವಾಗಿ ಅನಂತಾನಂತ ಧನ್ಯವಾದಗಳು. ಹಾಗೆ ಇಂದು ನಮ್ಮ ಜೊತೆಯಲ್ಲಿ ಹಿರಿಯರಾದ ಕೊಂಡಜ್ಜಿ ಷಣ್ಮುಖಾಪ ಅವರಿದ್ರು, ಸುಭಾಷ್ ಏಣಿಗೆಯವರಿದ್ರು, ಮತ್ತೆ ಮಾರ್ಗದ ಮಲ್ಲಪ್ಪ ಅವರ ಸ್ಮರಣೆಯನ್ನು ಏನ್ ಮಾಡ್ತಾ ಇದ್ದೀವಿ ಈ ದತ್ತಿಯಲ್ಲಿ, ಅದರ ಮಲ್ಲಪ್ಪ ಮಾರ್ಗದ ಮಲ್ಲಪ್ಪ ಚಾರಿಟಬಲ್ ಟ್ರಸ್ಟ್ ನ ಪದಾಧಿಕಾರಿಗಳು ವಿಶ್ವನಾಥ್ ಅವರು, ಮತ್ತೆ ಅವರ ಮಗಳು ಅಂತ ಕಾಣಿಸುತ್ತೆ ಮಗಳಿಯ ಸಂತೃಪ್ತಿ ಮಾರ್ಗದ ಮಲ್ಲಪ್ಪ ಅಂತ ಒಬ್ರು ಇದ್ರು, ಮತ್ತೆ ಲಂಡನ್ನ ಮಹದಯ್ಯ ಅವರು, ಪ್ರಮೀಳಾ ಗರಡಿ ಅವರು, ಪ್ರೇಮಾ ಸೋಮಸುಂದರಂ ಅವರು, ಗೀತಾ ಜಯಂತ್ ಅವರು, ಸತ್ಯಭಾಮ ಅವರು, ಮುಕ್ತಾ ಕಾಗಲಿ ಅವರು, ಮತ್ತೆ ಅಡವಿಯಪ್ಪ ಅವರು, ಮತ್ತೆ ಡಾಕ್ಟರ್ ಹೊಲ್ಲಗಿ ಅವರು, ವನಲಿಂಗಯ್ಯನ ಅವರು, ಗುರುಪ್ರಸಾದ್ ಉಚ್ಚಂಗಿ ಅವರು, ಡಾಕ್ಟರ್ ಕೆ ವಿ ಮಂಜುನಾಥ್ ಅವರು, ಪ್ರಭುಸ್ವಾಮಿ ಅವರು, ಕೇಶವಕುಮಾರ್ ಅವರು, ದಯಾನಂದ್ ಪಾಟೀಲ್ ಅವರು, ಬಸವರಾಜ್ ಅವರು, ನಾ ಮಲ್ಲಿಕಾರ್ಜುನ್ ಅವರು, ಈ ಎಲ್ಲರು, ಮತ್ತೆ ಮುಕ್ತಾ ಕಾಗಲಿ ಅವರು, ಈ ಎಲ್ಲರಿಗೂ ಎರಡೂ ಸಂಸ್ಥೆಗಳ ಪರವಾಗಿ ಭಾಗವಹಿಸಿದ ಕೋಶ 90ಕ್ಕೂ ಮೇಲೆ ಇದ್ದಂತಹ ಎಲ್ಲ ಶರಣ ಅಭಿಮಾನಿಗಳಿಗೆ ಬೆಂಗಳೂರು ನಗರ ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ತು ಮತ್ತು ಬಸವೇದಿಕೆ ಲಂಡನ್ ಪರವಾಗಿ ಅನಂತಾನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ವಿಶೇಷವಾಗಿ ಈ ಎಲ್ಲ ಶರಣ ಸಾಹಿತ್ಯ ಪರಿಷತ್ನ ಎಲ್ಲ ಜೂಮ್ ಮೀಟಿಂಗ್ ಗಳನ್ನ ಮಾಡಲು ಅನುವು ಮಾಡಿಕೊಡ್ತಿರುವಂತಹ ಶಂಭು ನಾಗರಾಜ ಮೂರ್ತಿ ಅವರಿಗೂ ಸಹ ಎರಡು ಸಂಸ್ಥೆಗಳ ಪರವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ ಅನಂತಾನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೇವೆ. ನಾಗರಾಜ್ ಧನ್ಯವಾದಗಳು. ಜಗದೀಶ್ ಮತ್ತೊಮ್ಮೆ ನಾನು ಜ್ಞಾಪಿಸ್ಕೊಳ್ತಾ ಇದ್ದೀನಿ, ನಾಳೆ ಬೆಳಗ್ಗೆ 11 ಗಂಟೆಗೆ ಕಾರ್ಯಕ್ರಮ ಪ್ರಾರಂಭವಾಗುತ್ತೆ. ದಯವಿಟ್ಟು ತಾವೆಲ್ಲರೂ ಕೂಡ ಬರಲೇಬೇಕು. ವಿಶೇಷವಾಗಿ ಭಾರತ ಯಾತ್ರಾ ಕೇಂದ್ರ, ಶರಣ ಸಾಹಿತ್ಯ ಪರಿಷತ್ತು, ಗಾಂಧಿ ಪಾರ್ಕ್ ನಡಿಗೆದಾರರ ಕೂಟ, ಭಾರತ್ ನಗರ, ಈ ಮೂರು ಸಂಸ್ಥೆಗಳು ಆಯೋಜಿಸಿರ್ತಕ್ಕಂಥ ಕಾರ್ಯಕ್ರಮ, ದಯಮಾಡಿ ಬನ್ನಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀವಿ. ನಮಸ್ಕಾರ.